ಅವ್ರೇನು ಕೆಲಸ ಮಾಡ್ಬೇಕು ಅದ್ರಲ್ಲಿ ಬರೀ ಶಿವಪುರ್ ನಾರಾಯಣಪುರ ಅಷ್ಟೇ ಇರ್ತದೆ. ಉಳಿತು ಅಂತ ಹೇಳ್ತೀನಂದ್ರೆ ಇದ್ರ ಕಡೆ ಹೋಗು. ನಮಸ್ಕಾರ. ನಮಸ್ಕಾರ ಅಣ್ಣ. ನಮಸ್ಕಾರ. ನಮಸ್ಕಾರ. ನಮ್ದು ಕೆಲವು ಧ್ವನಿ ಕ್ಲಿಯರ್ ಅದರಿ? ಹಾ, ಧ್ವನಿ ಕ್ಲಿಯರ್ ಆಗಿದೆ. ಹಾ, ನಮ್ದು ಕ್ಲಿಯರ್ ಆಗಿದೆಯಲ್ಲ ಧ್ವನಿ? ಹಾ ಹಾ ಹಾ, ಕ್ಲಿಯರ್ ಅದ. ಧ್ವನಿ ಕ್ಲಿಯರ್ ಆಗಿದೆ ಅಣ್ಣ. ನಮ್ದು ಸ್ವಲ್ಪ ಸಮಯ ಆದ ತಕ್ಷಣ ವಿಲ್ ಶುರು ಮಾಡೋಣ. ಇನ್ನು ಸ್ವಲ್ಪ ದಿನ ಸ್ವಲ್ಪ. ಹಾ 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 ಹಾ, ಅದೇ 9:00 ಈ ಸಲ ಇದು ಮಾಡ್ತೀರೇನ ಅಂತ ಅನ್ಕೊಂಡಿದ್ದೇರಿ. ಹೌದಾ? ಇನ್ನು ಸ್ವಲ್ಪ ರೆಡಿ ಆಗಿದ್ರೆ ನೋಡಿ, ಇದು ಲೈವ್ ಸ್ಟ್ರೀಮ್ ಎಲ್ಲ ಆಗ್ತಾ ಇದೆ ಇವಾಗ, ಕರೆಕ್ಟ್ ಆಗಿ ಎಲ್ಲ ಸರಿ ಸರಿ ಆಗುತ್ತೆ. ಅದೇ ಅದೇ ಅದೇ. ಸ್ವಲ್ಪ ಹೆಚ್ಚು ಕಡಿಮೆ ಆಗಬಾರ್ದು ಅಂತ. ಹಾ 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 ಹಾ, ನಮಸ್ಕಾರ ರಾಜೇಶ್ವರಿ ಅವ್ರಿಗೆ. ಅಲ್ಲಿ ಕುಂತ್ರೆ ಒಂದ್ ಸ್ವಲ್ಪ ಗಾಳಿ ಸಮಸ್ಯೆ. ಅಲ್ಲಿ ನಿಮ್ಮ ಕ್ಲೈಮೇಟ್ ಎಲ್ಲ ಹೆಂಗಿದೆ ಅಣ್ಣ? ಕಲಬುರಗಿಯಲ್ಲಿ ಬಹಳ ಹೀಟ್ ಇವಾಗ, ಸಿಕ್ಕಪಟ್ಟೆ ಮಳಿ ಬರ್ಲಿಕ್ಕೆ ನೋಡ್ರಿ. ಒಂದ್ ವಾರ ಐತ್ರಿ, ಹಗಲ ಬಿಸಿಲು ಇರ್ತದ, ರಾತ್ರಿ ಎಲ್ಲ ಮಳಿ ಬರ್ತದೆ. ಈಗ ಸದ್ದ ಒಂದ್ ತಾಸ ಐತ್ರಿ, ಸಿಕ್ಕಪಟ್ಟೆ ಮಳಿ ಬಂತ್ರಿ. ಈಗನು ಬರ್ತಾ ಇದ್ದಾರೆ. ನಾ ಎಲ್ಲಿ ಇದಕ್ಕೆ ಗುಡುಗು ಸಿಡಿಲು ಬಾಳ ಐತ್ರಿ. ಮತ್ ಇದು 9:00 ತನಕ ಇರ್ತದೇನೋ ಅಂತ ಅನ್ಕೊಂಡಿದ್ದೆ, ಕಮ್ಮಿ ಆಗಿದ್ರಿ ಈಗ. ಅಂದ್ರೆ ನಿಮ್ದು ಇಂಟರ್ನೆಟ್ ಕನೆಕ್ಷನ್ ತುಂಬಾ ಚೆನ್ನಾಗಿದೆ ಅಣ್ಣ. ವೆರಿ ಇಂಪ್ರೆಸ್ಡ್, ಬಹಳ ಚೆನ್ನಾಗಿದೆ ನಿಮ್ದು ಇಂಟರ್ನೆಟ್ ಕನೆಕ್ಷನ್. ಅದೇ ಈ ಗುಡುಗು ಸಿಡಿಲಿಗೆ ಏನ ಎಫೆಕ್ಟ್ ಆಗ್ತದೆ ಅಂತ ಅಂತಾರಲ್ರಿ. ಹೌದಣ್ಣ. ಅದು ನಾನು ಇವತ್ತ ಸ್ವಲ್ಪ ಇವಾಗ ನಾನು ಬಾಸ್ಟನ್ ಬಂದಿದ್ದೀನಲ್ಲ, ಹಂಗಾಗ್ಬಿಟ್ಟು ಎಲ್ಲ ನ್ಯೂ ಸೆಟಪ್ ಇಲ್ಲಿ ಕಂಪ್ಲೀಟ್ ಆಗಿ ಎಲ್ಲ ಕರೆಕ್ಟ್ ಆಗಿ ವರ್ಕ್ ಆಗ್ತಿದೆಯಲ್ಲ ಚೆಕ್ ಮಾಡಿದೆ. ಬೇರೆ ಕಡೆ ಇದ್ದೀರಿ ಅಂದ್ರೆ ಹೆಂಗ? ಹಾ, ಈಗ ನಾನು ಹೋದ ವಾರ ಇಲ್ಲಿ ಬಂದ ಅಣ್ಣ, ಬಾಸ್ಟನ್ಗೆ ಬಂದೆ. ಹಾ ಹಾ, ಅಂದ್ರೆ ಮೆಸಾಚುಸೆಟ್ಸ್ ಅಂತ ಇದೆಯಲ್ಲ ಅಲ್ಲಿದ್ದೀನಿ. ಈ ಹಾರ್ವರ್ಡ್ ಯೂನಿವರ್ಸಿಟಿ ಇದೆಯಲ್ಲ ಅಣ್ಣ, ಹಾ ಹಾ, ಆ ಟೌನಿಗೆ ಬಂದಿದ್ದೀನಿ. ಹಾ, ಅಂದ್ರೆ ನಿಮ್ಮ ಜಾಬ್ ನಿಮಿತ್ತ ಏನ್ರಿ ಓಡಾಟ? ಇಲ್ಲ ಅಣ್ಣ, ನನ್ನ ಮಗ ಇಲ್ಲಿ ಓದ್ತಾ ಇದ್ದಾರಣ್ಣ. ಅಚ್ಚಾ ಅಚ್ಚಾ ಅಚ್ಚಾ, ಹಾ, ಬಹಳ ದಿನದಿಂದ ಬಾ ಅಂತ ಕರಿತಾ ಇದ್ದ, ಹಾಗಾಗಿ ಇಲ್ಲಿ ಬಂದಿದ್ದೀನಿ. ಇದು 45 ನಿಮಿಷನೇ ಬೇಕ್ರಿ? ಏನ್ ಸ್ವಲ್ಪ ಹೆಚ್ಚಿಗಾದ ನಡೀತದ್ರಿ? ಹೆಚ್ಚೇ ಆಗಲಿ ಅಣ್ಣ, ಪರವಾಗಿಲ್ಲ. ನೀವು 1 hour 15 minutes ಮಾಡಿದ್ರೆ ಪರವಾಗಿಲ್ಲ ಅಣ್ಣ. ಹಂಗ್ರಿ? ಹಾ, ನಾವು ಕರೆಕ್ಟ್ ಟೈಮಿಗೆ ಶುರು ಮಾಡ್ಬಿಡ್ತೀವಿ, ಹಂಗಾಗಿ ತಗೊಂಡ್ರು ಪರವಾಗಿಲ್ಲ. ಯಾಕಂದ್ರೆ ಬಹಳ ಆಸಕ್ತಿದಾಯಕವಾಗಿದೆ ಅಂತ ಬಹಳ ಜನ ಹೇಳಿದ್ದಾರೆ. ನಿಂಬಲ್ಲಿ ಎಷ್ಟಾಗಿದ್ರಿ ಟೈಮ್? ಈಗ ಇಲ್ಲಿ ನಮ್ಮ ಈಸ್ಟ್ ಕೋಸ್ಟ್ ಅಲ್ಲಿ 12 ಗಂಟೆ ಅಣ್ಣ, ಮಧ್ಯಾಹ್ನ. ಈ ಹ್ಯೂಸ್ಟನ್ ಸೆಂಟ್ರಲ್ ಅಲ್ಲಿ 11 ಗಂಟೆ, ಅದೇ ನೀವು ಕ್ಯಾಲಿಫೋರ್ನಿಯಾದಲ್ಲಿ ಬೆಳಿಗ್ಗೆ 9 ಗಂಟೆ.
ಅಂದ್ರೆ ಕ್ಯಾಲಿಫೋರ್ನಿಯಾಕ ನಮಗ 12 ತಾಸು ವ್ಯತ್ಯಾಸ ಅಂತಂದಂಗೈತಿ. 12 ವರೆಯಣ, ಯಾಕಂದ್ರೆ ಅವ್ರಿಗೆ 9 ಗಂಟೆ ಇರುತ್ತೆ, ನಿಮ್ಗೆ 9:30 ಆಗುತ್ತೆ ಇವಾಗ. ನಮಸ್ಕಾರ ರಾಜೇಶ್ವರಿ ಅವ್ರಿಗೆ. ನಮಸ್ಕಾರ ಪಾಟೀಲ್ ಅವ್ರಿಗೆ. ಹರೀಶ್ ಅಣ್ಣ, ಹಾರ್ವರ್ಡ್ ಯೂನಿವರ್ಸಿಟಿ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀನಿ. ಹಾರ್ವರ್ಡ್ ಯೂನಿವರ್ಸಿಟಿ ಪ್ರಾರಂಭ ಮಾಡಿದ್ದೆ ಒಂದು ವಿಚಿತ್ರ ಸ್ಟೋರಿ. ಇವರಿಬ್ರು ಗಂಡ ಹೆಂಡತಿ, ಅವ್ರ ಮಗ ಒಂದು ಯೂನಿವರ್ಸಿಟಿನಲ್ಲಿ ಓದ್ತಿರ್ತಾನೆ, ಓದ್ತಿರ್ಬೇಕಾದ್ರೆ ಅವನು ಸತ್ತಿರ್ತಾನೆ. ಅವರಿಬ್ರು ಪೇರೆಂಟ್ಸ್ ಅಲ್ಲಿ ಹೋಗ್ತಾರೆ, ಹೋಗಿ ನನ್ನ ಮಗಂದು ಜಾಬ್ ಕಾರ್ಡ್ ಹೋಗಿ ಒಂದು ಡಿಪಾರ್ಟ್ಮೆಂಟ್ ಸ್ಟಾರ್ಟ್ ಮಾಡ್ಬೇಕು, ಮಾಡ್ತೇನು ಅಂತ ಕೇಳ್ತಾರೆ. ಅವಾಗ ಇಲ್ಲ ಇದನ್ನ ಅಂತಾರೆ ಆ ಯೂನಿವರ್ಸಿಟಿನವರು. ಅವಾಗ ಹೊರಗಡೆ ಬಂದು ಎಕ್ಸ್ಪರ್ಟ್ಸ್ ಅಂತ ಕೇಳ್ತಾರೆ, ಒಂದು ಯೂನಿವರ್ಸಿಟಿ ಮಾಡ್ಬೇಕಾದ್ರೆ ಎಷ್ಟು ಆಗುತ್ತೆ ಅಂತ. ಸೊ ಅವರು 100 ಏನೋ ಸಮ್ ಇದನ್ನ ಹೇಳ್ತಾರೆ. ಹೌದಾ, ಹಾಗಾದ್ರೆ ನಾವೇ ಒಂದು ಯೂನಿವರ್ಸಿಟಿ ಸ್ಟಾರ್ಟ್ ಮಾಡೋಣ ಅಂತ ದಿಸ್ ಹಾರ್ವರ್ಡ್ ಯೂನಿವರ್ಸಿಟಿ ಅಸ್ ಬಿನ್ ಸ್ಟಾರ್ಟೆಡ್. ಅವಾಗ ಅವ್ರ ಮಗನ ಹೆಸರಲ್ಲಿ ಡಿಪಾರ್ಟ್ಮೆಂಟ್. ಹೌದು ನೋಡಿ, ಆ ರೀತಿ ಶುರು ಮಾಡಿದ್ದು ಇವಾಗ ಎಷ್ಟು ಒಂದು ದೊಡ್ಡ ಒಂದು ಮಹಾವಿದ್ಯಾಲಯ ಆಗಿ ಬೆಳೆದ ಡೆವಲಪ್ ಆಗಿದೆ ನೋಡಿ ಇವಾಗ. ಹೌದು, ನಾನು 2 ಸರಿ ಅಲ್ಲಿ ಲೆಕ್ಚರ್ ಕೊಟ್ಟಿದ್ದೀನಿ ಹೌಡ್ ಯೂನಿವರ್ಸಿಟಿನಲ್ಲಿ. ಆಯ್ತು, ನಿಮ್ಮ ಅಪ್ಪಣೆ ಕೊಟ್ರೆ ವೀರಣ್ಣ ಅವರೇ, ನಾನೀಗ ಓಂ ಚಾಂಟಿಂಗ್ ಮಾಡಿ ಒಂದು ವಚನವನ್ನು ಹೇಳಿ ಈ ಕಾರ್ಯಕ್ರಮವನ್ನ ಶುರು ಮಾಡ್ಬಿಟ್ರಿ. ವೀರಶೈವ ಸಮಾಜದ ಸದಸ್ಯರಿಗೂ ಹಾಗೂ ನಮ್ಮ ಕರ್ನಾಟಕದಿಂದ ಭಾಗವಹಿಸುತ್ತಿರುವಂತಹ ಬಂಧುಗಳಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಹೋದ ವಾರ ಈ ಕಾರ್ಯಕ್ರಮವನ್ನ ನಮ್ಮ ವೀರಣ್ಣ ದಂಡೆಯವರು ಶುರು ಮಾಡಿಕೊಟ್ರು. ಈ ಕಾರ್ಯಕ್ರಮವನ್ನ 2ನೇ ಕಾರ್ಯಕ್ರಮ ಇದು. ಮೊದಲನೇ ಕಾರ್ಯಕ್ರಮ ಬಹಳಷ್ಟು ಜನಗಳಿಗೆ ಬಹಳಷ್ಟು ಇಷ್ಟವಾಯಿತು. ಅದರಿಂದ ಈ ಕಾರ್ಯಕ್ರಮವನ್ನು ನಾವು ಹೀಗೆ ಮಾಡ್ತಾ ಹೋಗ್ತೀವಿ ಮುಂದೆ ವೀರಣ್ಣವರ ಅನುಗ್ರಹದಿಂದ ಅಂತ ಅನ್ಕೊಂಡು ಈ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೀನಿ. ಈಗ ಓಂ ಚಾಂಟಿಂಗ್. ಓ ಶಿವಾಯ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓ ನಮ ಶಿವಾಯ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓ ನಮ ಶಿವಾಯ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮಸ್ಕಾರ. ಇವತ್ತು ಅಣ್ಣವರು ನಮ್ಮ ಕಲ್ಯಾಣದ ಬಗ್ಗೆ ತೋರಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಂಗೆ ಒಂದು ವಚನ ನನ್ನ ಕಣ್ಣಿಗೆ ಬಂತು. ಅದೇನಂತ ಹೇಳಿದ್ರೆ, ಈ ಕಲ್ಯಾಣದಲ್ಲಿ ಕಲ್ಯಾಣ ಕ್ರಾಂತಿ ಆದ ನಂತರ ಬಸವಣ್ಣನವರು ಬರೆದಂತಹ ಒಂದು ವಚನವಾಗಿರಬಹುದು, ಬಹಳಷ್ಟು ಮಾರ್ಮಿಕವಾಗಿದೆ. ಅದರಿಂದ ಅದನ್ನು ನಿಮ್ಮ ಹತ್ರ ನಾನು ಹಂಚಿಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಮೊದಲು, ನಾವು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನಾವು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾವು ಬಂದೆವಯ್ಯ, ನೀವು ಬಂದ ಕಾರ್ಯಕ್ಕೆ ನಾವು ಬಂದೆವಯ್ಯ, ನಾವು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರಯ್ಯ, ನಾವು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರಯ್ಯ. ಕಲ್ಯಾಣವೆಂಬುದು ಪ್ರಣತೆಯಾಯಿತು,
ನಾನು ತೈಲವಾದನು, ನೀವು ಬತ್ತಿಯಾದಿರಿ, ಪ್ರಭುದೇವರು ಜ್ಯೋತಿಯಾದರು. ಕಲ್ಯಾಣವೆಂಬುದು ಪ್ರಣತೆಯಾಯಿತು. ನಾನು ತೈಲವಾದನು, ನೀವು ಬತ್ತಿಯಾದಿರಿ, ಪ್ರಭುದೇವರು ಜ್ಯೋತಿಯಾದರು. ಪ್ರಣತೆ ಹೊಡೆದಿತ್ತು, ಪ್ರಣತೆ ಹೊಡೆದಿತ್ತು, ತೈಲ ಚೆಲ್ಲಿತ್ತು, ತೈಲ ಚೆಲ್ಲಿತ್ತು, ಬತ್ತಿ ಜಾರಿತ್ತಯ್ಯ, ಬತ್ತಿ ಜಾರಿತ್ತಯ್ಯ, ಜ್ಯೋತಿ ನಂದಿತ್ತಯ್ಯ, ಜ್ಯೋತಿ ನಂದಿತ್ತಯ್ಯ, ನಮ್ಮ ಕೂಡಲ ಸಂಗನ ಶರಣರ ಮನ ನೊಂದಿತ್ತಯ್ಯ, ನಮ್ಮ ಕೂಡಲ ಸಂಗನ ಶರಣರ ಮನ ನೊಂದಿತ್ತಯ್ಯ. ನೋಡಿ, ಈ ಒಂದು ವಚನವನ್ನು ಬಸವಣ್ಣನವರು ಕಲ್ಯಾಣ ಕ್ರಾಂತಿ ಆದ ಮೇಲೆ ಬರೆದಿರಬಹುದು ಅಂತ ಅನಿಸುತ್ತೆ. ಈ ಕಾರ್ಯಕ್ರಮವನ್ನು ವಚನವನ್ನು ಕೇಳಿ ಈಗ ನಮ್ಮ ಎರಡನೇ ಕಾರ್ಯಕ್ರಮ ಬಸವ ಕಲ್ಯಾಣ ಶಿವಪುರ ಮತ್ತು ನಾರಾಯಣಪುರವನ್ನು ನಮ್ಮ ಅಣ್ಣರವರಾದ ವೀರಣ್ಣವರ ಜೊತೆಗೆ ಹೋಗಿ ಅದನ್ನು ನೋಡ್ಕೊಂಡು ಬರೋಣ. ವೀರಣ್ಣ, ಡಾಕ್ಟರ್ ವೀರಣ್ಣ ದಂಡೆಯವರು ಕಲಬುರಗಿ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರೊಫೆಸರ್ ಆಗಿ ನಿವೃತ್ತಿಯಾಗಿದ್ದಾರೆ. 10-12 ವರ್ಷದಿಂದ ಇದನ್ನು ಬಹಳ ಆಳವಾಗಿ ಸಂಶೋಧನೆ ಮಾಡಿ ಈ ಶರಣ ಸ್ಮಾರಕಗಳು, ಶರಣ ಮಾನ್ಯುಮೆಂಟ್ಗಳನ್ನು ನಮ್ಮನ್ನು ತರ್ತಾ ಇದ್ದಾರೆ. ಅವರು ಶರಣ ಮಾನ್ಯುಮೆಂಟ್ಗಳಲ್ಲಿ ಹೇಗೆ ಹೋಗಿ ನೋಡಬೇಕು, ಆ ಸ್ಮಾರಕಗಳ ವಿವರ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಶರಣ ಸಾಹಿತ್ಯದಲ್ಲಿ ಬರುವಂತಹ ಘಟನೆಗಳು, ವೃತ್ತಾಂತಗಳನ್ನು ನಮ್ಮ ಹತ್ರ ಹಂಚಿಕೊಳ್ತಾ ಇದ್ದಾರೆ. ಈಗ ಈ ಕಾರ್ಯಕ್ರಮವನ್ನು ವೀರಣ್ಣ ದಂಡೆಯವರು ಪ್ರಾರಂಭಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅಣ್ಣ, ಶುರು ಮಾಡಿ ಅಣ್ಣ. ವೀರಶೈವ ಸಮಾಜದ ಎಲ್ಲ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಮ್ಮ ಹರೀಶ್ ಹಿರೇಮಠ ಅವರ ಒತ್ತಾಯದ ಮೇರೆಗೆ ಪುನಃ ಪುನಃ ಮತ್ತೆ ನಿಮ್ಮ ಮುಂದೆ ಬರುವಂತೆ ಆಗ್ತಾ ಇದೆ. ಹೋದ ಸಲ ನಾವು ಬಸವ ಕಲ್ಯಾಣದ ಸುತ್ತಮುತ್ತಲಿರುವಂತಹ ಶರಣರ ಸ್ಥಳಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಮಾಡಿಕೊಂಡು ಬಸವ ಕಲ್ಯಾಣ ನಗರದಲ್ಲಿ ಉಳಿದಿರುವಂತಹ ಶರಣರ ಅವಶೇಷಗಳೇನು ಅಂತ ಅನ್ನೋದನ್ನ ನಾವು ಗಮನಿಸ್ತೇವೆ. ಹಂಗೆ ನೋಡಿದ್ರೆ ಬಸವ ಕಲ್ಯಾಣ, ನಾನು ಮೇಲಿನ ಮೇಲೆ ಹೇಳೋದೇನು ಅಂತಂದ್ರೆ, ಬಸವ ಕಲ್ಯಾಣ ನೋಡ್ಲಿಕ್ಕೆ ಬರೋರು ಮತ್ತೆ ಬಸವ ಕಲ್ಯಾಣ ಅಧ್ಯಯನ ಮಾಡಲಿಕ್ಕೆ ಬರುವಂಥವ್ರು ಕೇವಲ ಬಸವ ಕಲ್ಯಾಣ ನಗರ ನೋಡಿದ್ರೇನೆ ಸಾಲೋದಿಲ್ಲ ಅಂತನ್ನುವಂಥ ಮಾತನ್ನ ನಾನು ಮೇಲಿನ ಮೇಲೆ ಹೇಳ್ತಿರ್ತೀನಿ ರೀ. ಅದಕ್ಕಾಗಿ ಬಸವ ಕಲ್ಯಾಣದ ಸುತ್ತಮುತ್ತಲೂ ಇರುವಂತಹ ಸ್ಥಳಗಳನ್ನು ನಾವು ಗಮನಿಸಿದ್ರೇನೆ ಶರಣರು ಅವರು ಬಾಳಿದಂತಹ ರೀತಿ ಹೆಂಗದ ಅಂತನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಆ ಹಿನ್ನೆಲೆ ಒಳಗೇನೆ ನಾನು ನಿಮಗೆ ಹೋದ ಸಲ ಒಂದಿಷ್ಟು ಬಸವ ಕಲ್ಯಾಣದ ಸುತ್ತಮುತ್ತಲಿನ ಸ್ಥಳಗಳು, ಅದರ ಪೂರ್ವಕ್ಕೇನು, ಪಶ್ಚಿಮಕ್ಕೇನು, ದಕ್ಷಿಣಕ್ಕೇನು, ಉತ್ತರಕ್ಕೇನು ಅಂತನ್ನುವಂತಹ ಮಾಹಿತಿಗಳನ್ನು ನಾನು ನಿಮ್ಗೆ ಕೊಟ್ಟಿದ್ದೆ. ಅದರ ಪ್ರಕಾರ ನಾನು ಇವತ್ತು ಬಸವ ಕಲ್ಯಾಣದ ಪೂರ್ವಕ್ಕೆ ಇರುವಂತಹ ನಾರಾಯಣಪುರ ಮತ್ತು ಶಿವಪುರ ಅಂತನ್ನುವಂತಹ ಎರಡು ಬಹಳ ಪ್ರಮುಖವಾದಂತಹ ಹಳ್ಳಿಗಳನ್ನು ಇಟ್ಟುಕೊಂಡು, ಹಳ್ಳಿ ಅಂತಂದ್ರೆ ಆಕ್ಚುಲಿ ಹಳ್ಳಿ ನೆರೆಯವು, ಕೆಟ್ಟ ಕಾಡು ಹಳ್ಳಿಗಳು ಎರಡು. ಆದರೆ ನಾನು ಮೊನ್ನೆ ಹೇಳಿದ ರೀತಿಯೊಳಗೆ ನೀವು ಅದನ್ನು ಗ್ರಹಿಸಿರ್ಬೇಕು ಅಂತ ಹೇಳಿ ಅನ್ಕೊಂಡಿರ್ತೀನಿ ರೀ. ಶರಣರು ಬಂದ್ರು ಬಸವ ಕಲ್ಯಾಣದೊಳಗೇನೆ ಉಳಿದ್ರು ಅಂತನ್ನುವಂತಹ ಕಲ್ಪನೆ ನಮಗೆ ಇಲ್ಲಿವರೆಗೆ ಇತ್ರಿ, ನನಗೂ ಕೂಡ. ಆದರೆ ಯಾವಾಗ ನಾವು ಬಸವ ಕಲ್ಯಾಣದ ಸುತ್ತಮುತ್ತಲಿನ ಬೀದರ್ ಜಿಲ್ಲೆಯ ನಾನಾ ನಗರಗಳನ್ನ ಸುತ್ತಾಡಿ ಈ ಮಾಹಿತಿಗಳನ್ನ ಕಲೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದೆವು ನೋಡ್ರಿ, ಅವಾಗ ನಮ್ಮ ಗಮನಕ್ಕೆ ಬಂದಿದ್ದೇನು ಅಂತಂದ್ರ, ಓ, ಶರಣರು ಕೇವಲ ಬಸವ ಕಲ್ಯಾಣ ನಗರದಲ್ಲಿನೇ ಉಳಿಲಿಲ್ಲ ಅಥವಾ ನಗರದಲ್ಲಿ ಉಳಿಲೇ ಇಲ್ಲ, ಕೆಲವು ಜನ ಮಾತ್ರ ಆ ನಗರದಲ್ಲಿ ಉಳಿದಿರಬೇಕು ಅಥವಾ ಉಳಿದವರು ಬಂದು ಹೋಗಿ ಮಾಡ್ತಿರ್ಬೇಕು. ಅವರ ನೆಲೆಗಳು ಬಸವ ಕಲ್ಯಾಣದ ಸುತ್ತಮುತ್ತಲಿನ ಸ್ಥಳಗಳಲ್ಲಿ, ಅದು ಹಳ್ಳಿಗಳಾಗಿರಬಹುದು, ಅಲ್ಲಿರುವಂತಹ ಬೆಟ್ಟ ಆಗಿರಬಹುದು, ಅಥವಾ ಬಸವ ಕಲ್ಯಾಣದ ಸುತ್ತಮುತ್ತಲಿರುವಂತಹ ನೀರಿನ ಸ್ಥಳಗಳು, ವಿಶೇಷವಾಗಿ ಕೆರೆಗಳು, ಆ ಕೆರೆಗಳ ಸುತ್ತಮುತ್ತಲೂ
ಜಾಸ್ತಿಯಾಗಿ ವಾಸವಾಗಿರೋದು ನಮ್ಮ ಗಮನಕ್ಕೆ ಬರ್ಲಿಕ್ಕೆ ಪ್ರಾರಂಭ ಮಾಡಿ ನಾವು ಅದನ್ನ ಹೇಳ್ತಾ ಹೋದೆವು ಮತ್ತು ಅದನ್ನೇ ಬರಿತಾ ಹೋದೆವು ರೀ. ಹಿಂಗಾಗಿ ಈಗ ಎಲ್ಲ ಜನ ಅದನ್ನು ಒಪ್ಕೊಳ್ತಾ ಇದ್ದಾರೋ, ಬಸವಣ್ಣನವರ ಈ ಚಳವಳಿಯಲ್ಲಿ ಭಾಗವಹಿಸಿದಂತಹ ಜನರು ಕೇವಲ ನಗರದಲ್ಲಿ ಉಳಿದು ಅದು ಬಸವಣ್ಣನವರಿಗೆ ಎತರಾಜ್ ಅಂತ ಹೇಳಿಕೆಂದಂತೇವಲ್ರಿ, ಅವರಿಗೆ ಬದಲಾವ್ ಮಾಡುವಂತಹ ರೀತಿ ಒಳಗೆ ಅವರೆಲ್ಲರೂ ಅಲ್ಲೇನೆ ಕೂಡ್ಲಾರ್ದೇನೆ ಬಸವಣ್ಣವರಿಗೆ ಭೇಟಿ ಆದ ನಂತರ, ಅವರು ಬಸವ ತತ್ವಗಳನ್ನು ಸ್ವೀಕರಿಸಿದ ನಂತರ ಅವರ ಸಮೀಪದಲ್ಲೇ ವಾಸ ಮಾಡಬೇಕು ಅಂತನ್ನುವಂತಹ ಮನಸ್ಸುಳ್ಳಂತಹ ಶರಣರು ಬಸವ ಕಲ್ಯಾಣ ನಗರದಲ್ಲಿ ಉಳಿಲಾರ್ದೇನೆ ಬಸವ ಕಲ್ಯಾಣದ ಸುತ್ತಮುತ್ತಲಿನ ಹಳ್ಳಿ ಮತ್ತು ಈ ಕೆರೆ ಬೆಟ್ಟ ಇತ್ಯಾದಿಗಳಲ್ಲಿ ಉಳಿದ್ರು ಅಂತನ್ನುವಂಥದ್ದು ಬಹಳ ಮುಖ್ಯವಾದಂತಹ ಒಂದು ಸಂಗತಿ ರೀ. ಆ ಹಿನ್ನೆಲೆ ಒಳಗ ಬಸವ ಕಲ್ಯಾಣವನ್ನ ನಾವು ಇವತ್ತು ಪೂರ್ವದ ಭಾಗವನ್ನ ಪರಿಚಯ ಮಾಡ್ಕೊಳ್ತಾ ಇದ್ದೇವೆ ರೀ. ಸುಮ್ಮನೆ ನಿಮಗ ಬಸವ ಕಲ್ಯಾಣದ ಸುತ್ತಮುತ್ತಲು ಶರಣರು ಎಲ್ಲೆಲ್ಲಿ ನೆನೆಸಿದ್ರು ಅಂತನ್ನೋದು ನಿನ್ ಮೊನ್ನೆ ಹೋದ ವಾರದ ಉಪನ್ಯಾಸದೊಳಗೆ ನಾನು ಹೇಳಿದ್ದೆ ರೀ. ಸುಮ್ಮನೆ ಒಂದು ನಿಮಿಷ ನಿಮಗ ಇಲ್ಲಿ ತೋರಿಸ್ತೀನಿ ನೋಡ್ರಿ. ಇವು ನಾರಾಯಣಪುರ ಮತ್ತು ಶಿವಪುರ ಇಲ್ಲೇ ಬರ್ತದ, ನಾರಾಯಣಪುರ ಇದು. ನಾರಾಯಣಪುರ ಇಲ್ಲಿ ಒಂದೇ ಕೆರೆನೆ ತೋರಿಸ್ಲಿಕ್ಕತ್ತದ ಇದು ನೈಸರ್ಗಿಕವಾಗಿ. ಆದ್ರ ಶಿವಪುರದ ಒಂದು ಕೆರೆ ಬೇರೆನೆ ಇದೆ, ನಾರಾಯಣಪುರದ ಒಂದು ಕೆರೆ ಬೇರೆನೆ ಇದೆ. ಇದು ನೋಡ್ರಿ ಪೂರ್ವಕ್ಕೆ ಇರುವಂತವು. ಇದು ಬಸವ ಕಲ್ಯಾಣದ ಏರಿಯಾ ಅಂತ ಹೇಳಿ ನಾವು ಇಟ್ಟುಕೊಂಡ್ರ ಬಸವ ಕಲ್ಯಾಣದ ಪೂರ್ವಕ್ಕೆ ಇಲ್ಲಿ ತನಕನು ಈಗ ಬಸವ ಕಲ್ಯಾಣ ಹಬ್ಬದ್ರಿ. ಇಲ್ಲಿ ನೋಡ್ರಿ ಇದು ತ್ರಿಪುರಾಂತಕ ಕೆರೆ, ಇದು ಬಹಳ ದೊಡ್ಡ ಕೆರೆ. ಮತ್ತು ತ್ರಿಪುರಾಂತಕ ಕೆರೆಯ ಸುತ್ತಮುತ್ತಲಿರುವಂತಹ ಶರಣರ ನೆಲೆಗಳನ್ನ ನೋಡ್ಲಿಕ್ಕೆ ಮತ್ತೆ ನಮಗೂ ಒಂದು ದಿನ ಬೇಕು. ಅದು ಇಲ್ಲಿ ನಾವು ಇಲ್ಲಿ ಬಂದೇವು ಅಂದ್ರೆ ಬೆಟ್ಟಬಲ್ಕುಂದ ಅಂತನ್ನುವಂತಹ ಉತ್ತರಕ್ಕ, ಬೆಟ್ಟಬಲ್ಕುಂದ ಅಂತನ್ನುವಂತಹ ಊರು, ಊರಿನ ಪಶ್ಚಿಮ ದಿಕ್ಕಿನೊಳಗೆ ಊರು ಎದುರಿಗೆನೆ ದೊಡ್ಡ ಬೆಟ್ಟ ಇದೆ ರೀ. ಅದು ಆ ಬೆಟ್ಟ ಹತ್ತಿ ನೀವು ನೋಡ್ಲಿಕ್ಕ ಸುಮಾರಾಗಿ ಒಂದು ದಿನನೇ ಬೇಕೇನೋ ಅಂತ ಹೇಳಿ ಅನಿಸ್ತದ. ಆ ಬೆಟ್ಟದ ತುಂಬಾ ಅಲ್ಲಿ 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 ನಿಮ್ಗ ಶರಣರು ನೆಲೆ ನಿಂತಹ ಗುರುತುಗಳು ಕಾಣಿಸ್ತಾವ. ಈ ಬೆಟ್ಟದ ಮ್ಯಾಲ್ ಹೋದ್ರಿ ಅಂತಂದ್ರೆ ನೀವು ಬೆಟ್ಟದ ಮತ್ತೆ ಪಶ್ಚಿಮಕ್ಕ ಅಲ್ಲಿ ಎರಡು ಕೆರೆಗಳು ಇರೋದು ನಮ್ಗೆ ಗೊತ್ತಾಗ್ತದ್ರಿ. ಆದ್ರೆ ಈಗೆಲ್ಲ ಮಳೆ ಕಮ್ಮಿ ಆಗಿ ಆ ಎರಡು ಕೆರೆಗಳು ಒಣ ಹೋಗ್ಯಾವು. ಒಂದು ಕೆರೆ ಜಮೀನು ಮಾಡ್ಕೊಂಡು ಉಳಲಿಕ್ಕೆ ಪ್ರಾರಂಭ ಮಾಡ್ಯಾರ ಜನ. ಆದ್ರೆ ಒಂದು ಕೆರೆ ಭಾಗ ಉಳಿದ ಬಹುಶಃ ಈ ವರ್ಷ ಮಳೆ ಜಾಸ್ತಿ ಆಗಿ ನೀರು ನಿಂತಿರ್ಬೇಕು ಅಂತ ಹೇಳಿ ಅನಿಸ್ತದ್ರಿ. ಇದಕ್ಕೆ ಕಪ್ರಾಳ ಕೆರೆ ಕಪ್ರಾಳ ಕೆರೆ ಅಂತ ಹೇಳಿ ಅಂತಾರೆ. ಬೆಟ್ಟ ಬಲ್ಕುಂದದ ಬೆಟ್ಟದ ಹಿಮ್ಮಗ್ಗಲು ಇರುವಂತಹ ಒಂದು ದೊಡ್ಡ ಕೆರೆ ರೀ ಇದು. ಈ ಬೆಟ್ಟದ ಮೇಲೆ ಇರುವಂತಹ ಶರಣರೆಲ್ಲರೂ ಈ ಕಪ್ರಾಳ ಕೆರೆಯನ್ನ ಬಳಸ್ತಾ ಇದ್ರು ಅಂತ ನಮ್ಗೆ ಗೊತ್ತಾಗ್ತದ್ರಿ. ಈ ಕಡೆ ಬೆಟ್ಟಬಲ್ಕುಂದದಿಂದ ಪೂರ್ವಕ್ಕೆ ಬಂದೆವು ನಾವು ಅಂತಂದ್ರೆ ಈ ಚುಳುಕಿನಾಲ ಚುಳುಕಾದಿರಯ್ಯ ಅಂತ ಅನ್ನುವಂತಹ ಮಾತು ಬಳಸ್ತಾರೆ ನೋಡ್ರಿ ಬಸವಣ್ಣವರು. ಇಲ್ಲೊಂದು ಚುಳುಕಿನಾಲ ಚುಳುಕಿನಾಲ ಅಂತೇಳಿ ಹರಿತದ್ರಿ. ಈಗ ಅದಕ್ಕೊಂದು ಡ್ಯಾಮ್ ಕಟ್ಟ್ಯಾರ. ಇಲ್ಲೇನು ನಿಮ್ಗ ನೀಲಿ ಇದು ಕಾಣಿಸ್ತದ ನೋಡ್ರಿ, ಇದು ಚುಳುಕಿನಾಲಕ್ಕೆ ಕಟ್ಟಿದಂತಹ ಡ್ಯಾಮಿನಲ್ಲಿ ನಿಂತಹ ನೀರಿಂದದು. ಹೀಗಾಗಿ ಬಸವ ಕಲ್ಯಾಣ ಎಂತಹ ಪರಿಸರದೊಳಗಿತ್ತು, ಆ ನೈಸರ್ಗಿಕ ಅನುಕೂಲತೆ ಎಂಥದ್ದಿತ್ತು ಅಂತನ್ನುವಂಥದ್ದು ಇದರಿಂದ ನಮ್ಗೆ ಗೊತ್ತಾಗ್ತದ. ಒಂದ್ ಸ್ವಲ್ಪ ಇದನ್ನ ನೋಡಿದ್ರೆ ನಾವು ಈ ನೆಲೆಗಳೇನು ಕಾಣಿಸ್ಲಿಕ್ಕತ್ತವ ನೋಡ್ರಿ ನಾವು, ಶಿವಪುರ ನಾರಾಯಣಪುರದ ಕೆರೆಗಳು, ತ್ರಿಪುರಾಂತಕ ಕೆರೆ, ಬೆಟ್ಟಬಲ್ಕುಂದದ ಬೆಟ್ಟ ಮತ್ತು ಕಪ್ರಾಳ ಕೆರೆ, ಈ ಕಡೆ ಚುಳುಕಿನಾಲ ಇತ್ಯಾದಿ ನೆಲೆಗಳಲ್ಲಿ ಶರಣರು ವಾಸಿಸುವಂತಹ, ಮತ್ತೆ ಇಲ್ಲಿ ಕೆಳಗಡೆ ಬಂದ್ಬಿಟ್ರೆ ಬಂದವರ ಓಣಿ, ಇಲ್ಲಿ ತ್ರಿಪುರಾಂತಕ ಕೆರೆಯಿಂದ ಬಂದು ನೀರು ಇಲ್ಲಿಗೆ ನಿಲ್ತದ್ರಿ. ಮುಂದೆ ಹರಿದು ಹೋಗ್ಲಿಕ್ಕೆ ಜಾಗ ಇಲ್ಲ, ಅದಕ್ಕೆ ಬಹಳ ದೊಡ್ಡ ಜಾಗ ರೀ ಅದು ನೀರು ನಿಲ್ಲಕ್ಕೆ. ಹೀಗಾಗಿ ಬಸವ ಕಲ್ಯಾಣದ ಸುತ್ತಮುತ್ತಲೂ ನೀರಿನ ಅನುಕೂಲತೆ ಉಳ್ಳಂತಹ ಸ್ಥಳಗಳು ಬಹಳ ಇದ್ದವು ಅಂತ ಅನ್ನೋದನ್ನ ನಾವು ಗಮನಿಸಿದ್ರ ಈ ಕೆರೆಗಳನ್ನೇ ಮುಖ್ಯವಾಗಿ ಇಟ್ಟುಕೊಂಡು ಬಹುಶಃ ಬಹಳ ದೊಡ್ಡ ಅಧ್ಯಯನಗಳನ್ನ ಮಾಡಬಹುದೇನೋ ನಾವು ಅಂತ ಹೇಳಿ ಅನಿಸ್ತದ. ಇನ್ನೂವರೆಗೆ ನಾವೇನು ಅಡ್ಡಾಡಿ ಒಂದಿಷ್ಟು ಗುರುತ್ ಮಾಡಿವಿ ಅಷ್ಟೇ ಕರೀರಿ. ಉಳಿದಂತೆ ಪುನಃ ಮತ್ತೆ ಒಂದೊಂದು ಕೆರೆನೆ ಇಟ್ಟುಕೊಂಡು ಅಲ್ಲಿ ಸುತ್ತಮುತ್ತಲಿರುವಂತಹ ಶರಣರ ಸ್ಥಳಗಳನ್ನು ಗುರುತಿಸುವಂತಹ ಶೋಧಿಸುವಂತಹ ಕೆಲಸ, ಆ ಪ್ರಯತ್ನಗಳು ಇನ್ನೂ ನಡೆದಿಲ್ಲ. ಇನ್ ಮುಂದೆ ಯುವಕರಾದಂಥವ್ರು ಆಸಕ್ತಿ ಉಳ್ಳಂಥವ್ರು ಮಾಡ್ಬೇಕಾದಂತಹ ಕೆಲಸ ಇದು. ಅವುಗಳ ಬಗೆಗೆ ಮತ್ತೆ ಆಯಾ ವಿಷಯಗಳು ಬಂದಾಗ, ಆಯಾ ಭಾಗಗಳು ಬಂದಾಗ ಅವುಗಳನ್ನು ಕುರಿತು ವಿಚಾರ ಮಾಡೋಣ ಅಂತ ರೀ. ಈಗ ನಾವು
ಬಸವ ಕಲ್ಯಾಣದ ಪೂರ್ವಕ್ಕಿರುವಂತಹ ಈ ಶಿವಪುರ ಮತ್ತು ನಾರಾಯಣಪುರ ಈ ಎರಡೂ ಊರುಗಳಲ್ಲಿ ಇದು ಒಂದೇ ಕೆರೆ ತೋರಿಸ್ಬೇಕಾದ್ರೆ ಬಟ್ ಇದು ಶಿವಪುರದ ಒಂದು ಕೆರೆ ಇಲ್ಲಿ ಬೇರೆನೇ ಅದ ಮತ್ತೆ ಇದು ನಾರಾಯಣಪುರದ ಕೆರೆ ಒಂದೇ ತೋರಿಸ್ಬೇಕಾದ್ರೆ ದೊಡ್ಡದಿರೋದ್ರಿಂದ ಇದು ಶಿವಪುರದ ಕೆರೆ ಒಂದು ಸ್ವಲ್ಪ ಸಣ್ಣದ ಹಿಂಗಾಗಿ ತೋರಿಸುವಲ್ದ್ರಿ ಇದು ಈಗ ನಾವು ಬಸವ ಕಲ್ಯಾಣದ ಪೂರ್ವಕ್ಕೆ ನಾರಾಯಣಪುರ ಮತ್ತು ಶಿವಪುರ ಈ ಭಾಗಗಳನ್ನ ಹಳ್ಳಿಗಳನ್ನು ನೋಡಬೇಕು ಮತ್ತು ಕೆರೆಗಳನ್ನು ಕೂಡ ನಾವು ಗಮನಿಸ್ಬೇಕ್ರಿ ಹಿಂಗಾಗಿ ನಾವೀಗ ಮೊದಲು ಪ್ರವೇಶ ಮಾಡೋದು ನೀವು ಬಸವ ಕಲ್ಯಾಣ ಕಲಬುರಗಿಯಿಂದ ಹೋಗ್ತಾ ಹೋಗ್ತಾ ಬಸವ ಕಲ್ಯಾಣ ಏನು ಪ್ರವೇಶ ಮಾಡ್ತೀರ ನೋಡ್ರಿ ಬಸವ ಕಲ್ಯಾಣ ಪ್ರವೇಶ ಮಾಡಿ ಬಸವ ಕಲ್ಯಾಣದ ತುದಿಯಿಂದಲೇನೆ ಈ ತುದಿಯಿಂದಲೇನೆ ಅಂದ್ರೆ ದಕ್ಷಿಣದ ತುದಿಯಿಂದಲೇನೆ ನೀವು ಬಲಗಡೆ ಹೋದ್ರಿ ಅಂತ ಹೇಳಿಕಂದ್ರ ಕಲ್ಯಾಣಕ್ಕೆ ಹತ್ಕೊಂಡಿರಿ ಬಹಳ ಅಂದ್ರೆ ಒಂದ್ ಕಿಲೋಮೀಟರ್ನು ಇಲ್ರಿ ಅದ ಆಕ್ಚುಲಿ ಕಲ್ಯಾಣಕ್ಕೆ ಹತ್ಕೊಂಡೇ ಅದ ಈ ಶಿವಪುರ ಬಹಳ ಒಂದ್ ಕಿಲೋಮೀಟರ್ ಎರಡ್ ಕಿಲೋಮೀಟರ್ ಅಂತಂತಾರ ಒಂದು ಕಾಲನಿ ಇದ್ದಂಗ ಆಗ್ಯದ್ರಿ ಈಗ ಅದು ಆ ಶಿವಪುರಕ್ಕ ಬಹಳ ಸರಳವಾಗಿ ದೊಡ್ಡ ರಸ್ತೆನೆ ಮಾಡಿಬಿಟ್ಟಾರೆ ರೋಡೇ ಮಾಡಿಬಿಟ್ಟಾರ ಅವರು ಅಲ್ಲಿಂದ ಹೋಗ್ಬೋದು ಬಸವ ಕಲ್ಯಾಣದ ಬಸ್ ಸ್ಟ್ಯಾಂಡ್ ಇಂದ ನೀವು ಹೋದ್ರಿ ಅಂತ ಹೇಳಿಕಂದ್ರೆ ನಾರಾಯಣಪುರ ಒಂದ್ ಸ್ವಲ್ಪ ಒಂದ್ ಎರಡ್ ಕಿಲೋಮೀಟರ್ದಷ್ಟು ಉದ್ದ ಆಗ್ತದೆ ದೀರ್ಘ ದೂರ ಆಗ್ತದದು ನೀವು ನಾರಾಯಣಪುರ ಪ್ರವೇಶ ಮಾಡಬಹುದು ಅಂದ್ರೆ ಉತ್ತರ ಬಸವ ಕಲ್ಯಾಣದ ಉತ್ತರ ತುದಿಯಿಂದ ನೀವು ಬಲಗಡೆ ಹೊಳದ್ರಿ ಅಂತ ಹೇಳಿ ಅಂದ್ರೆ ನಾರಾಯಣಪುರ ಪ್ರವೇಶ ಮಾಡ್ತೀರಿ ಬಸವ ಕಲ್ಯಾಣ ದಕ್ಷಿಣ ತುದಿಯಿಂದ ಬಲಕ್ ಹೊಳದ್ರಿ ಅಂತ ಹೇಳಿಕಂದ್ರ ನೀವು ಶಿವಪುರವನ್ನ ಪ್ರವೇಶ ಮಾಡ್ತೀರಿ ನಮ್ಗೆ ಬಹಳ ಸರಳ ನೋಡ್ಲಿಕ್ಕೆ ಅನುಕೂಲ ಅಂತ ಹೇಳಿಕಂದ್ರೆ ಶಿವಪುರದಿಂದ ನಾವು ಪ್ರವೇಶ ಮಾಡಿದೆವು ಅಂತ ಹೇಳಿಕಂದ್ರ ನಮಗ್ ಸರಳ್ರಿ ಶಿವಪುರದೊಳಗ ಒಂದಿಷ್ಟು ಮಾಹಿತಿಗಳನ್ನ ನೋಡಿ ಆಮೇಲೆ ನಾರಾಯಣಪುರಕ್ಕೆ ನಾವು ಹೋಗ್ಬೋದ್ರಿ ಈ ಶಿವಪುರದೊಳಗ ಮುಗ್ಧ ಸಂಗಯ್ಯ ಅಂತ ಅನ್ನುವಂತಹ ಒಬ್ಬ ಶರಣ ಬಹಳ ಪ್ರಸಿದ್ಧವಾದಂತಹ ಶರಣರಿ ಇವ್ರ ಹೆಸರು ನೀವೆಲ್ಲರೂ ಕೇಳಿರ್ತೀರಿ ಆದ್ರ ವಚನಗಳು ಬರ್ದಾರೋ ಇಲ್ಲೋ ಗೊತ್ತಿಲ್ಲ ವಚನಗಳು ಮಾತ್ರ ಇವರು ಸಿಕ್ಕಿಲ್ಲ ಆದ್ರ ಮೊನ್ನೆ ನಿನ್ನೆ ಮಾತೆ ಮಾದೇವರು ಸಂಗ್ರಹಿಸಿದಂತ ಯಾವುದೋ ಒಂದು ಪುಸ್ತಕ ನೋಡ್ತಾ ಇದ್ದೆ ಅದ್ರೊಳಗೆ ಒಂದು ಕಾಲಜ್ಞಾನ ವಚನ ಮುಗ್ಧ ಸಂಗಯ್ಯನವರ ಹೆಸರಿಗೆ ಇದ್ದಿದ್ದು ಕಾಣಿಸ್ತದೆ ಆದ್ರೆ ಮುಗ್ಧ ಸಂಗಯ್ಯನವರು ಬಹಳ ಪ್ರಸಿದ್ಧರಾಗಿರೋದು ಅಂತ ಹೇಳಿಕಂದ್ರ ತಪಸ್ವಿಗಳು ಅಂತ ಹೇಳಿಕಂತ ತಿಳ್ಕೊಂಡು ಹೀಗಾಗಿ ಅವರು ಎಲ್ಲೆಲ್ಲಿ ಹೋಗ್ಯಾರ ನೋಡ್ರಿ ಈ ಶರಣರನ ಹೆಸರಿನ ಮೇಲೆ ಇರುವಷ್ಟು ದೊಡ್ಡ ದೊಡ್ಡ ಸ್ಮಾರಕಗಳು ಅವು ಉಗ್ಗವಿಗಳಾಗಿರಬಹುದು ದೇವಾಲಯಗಳಾಗಿರ್ಬಹುದು ಮತ್ತೆ ಬಹಳ ಪ್ರಸಿದ್ಧವಾದಂತಹ ಆ ಶರಣರಿಗೆ ಏನು ಜನರ ಭಕ್ತಿಯಿಂದ ನೋಡ್ಕೊಳ್ತಾರ ನೋಡ್ರಿ ಬಹಳ ಪ್ರಸಿದ್ಧವಾದಂತಹ ಶರಣರು ಇವರು ಇವ್ರ ಬಗೆಗೆ ಒಂದಿಷ್ಟು ಪರಿಚಯ ಯಾಕಂತಂದ್ರೆ ಇವ್ರು ಶಿವಪುರದವರೇ ಇವ್ರು ಶಿವಪುರದೊಳಗೇನೆ ಹುಟ್ಟಿದಂತವ್ರು ಇವರು ಶಿವಪುರದ ನೆಲೆಗಳೆಲ್ಲ ಈಗ ತೋರಿಸ್ತೀನಿ ನಾ ಈ ಶಿವಪುರದ ಅವ್ರಿಗೆ ಸಂಬಂಧಿಸಿದಂತಹ ನೆಲೆಗಳು ಈ ಶಿವಪುರದ ಒಬ್ಬ ಸಾಮಾನ್ಯ ಹುಡುಗರಿ ದನ ಕಾಯ ಹುಡುಗ ಅಂತ ನಮ್ಗೆ ಗೊತ್ತಾಗ್ತದೆ ಈ ದನ ಕಾಯ್ತಾ ಕಾಯ್ತಾನೆ ಅವ್ರಿಗೆ ಈ ಆಧ್ಯಾತ್ಮದ ಸೆಳೆತ ಹೆಂಗ ಪ್ರಾರಂಭ ಆಯಿತು ಅಂತನ್ನೋದನ್ನ ನಾವು ಗಮನಿಸ್ಬೇಕು ಇದು ನೋಡ್ರಿ ಒಬ್ಬ ಅದೃಶ್ಯ ಕವಿ ಅಂತ ಕನ್ನಡದ ಬಹಳ ಪ್ರಸಿದ್ಧ ಕವಿ ರೀ ಪ್ರೌಢದೇವರಾಯನ ಕಾವ್ಯ ಅಂತ ಬರೀತಾನ್ರಿ ಈ ಪ್ರೌಢದೇವರಾಯನ ಕಾವ್ಯ ಬರೆದಂತಹ ಈ ಅದೃಶ್ಯ ಕವಿ ಈ ಬಿಜಾಪುರ ಜಿಲ್ಲೆಯೊಳಗ ಕೊರ್ತಿಕೊಲ್ಲಾರ್ ಅಂತ ಒಂದು ಊರು ಬರ್ತದ್ರಿ ಹೆಸರು ನೀವು ಬಿಜಾಪುರ ಕಡೆಯವರು ಇದ್ರಿ ಅಂತ ಹೇಳಿಕಂದ್ರೆ ಎಲ್ಲರೂ ಕೇಳಿರ್ತೀರಿ ಆ ಕೊರ್ತಿಕೊಲ್ಲಾರದೊಳಗ ಒಂದು ದೇಸಾಯರ ಮನೆ ಅದರಿ ಅದು ಗಾಣಿಗ ಕಾಯಕಕ್ಕೆ ಸಂಬಂಧಪಟ್ಟಂತಹ ಮನೆತನದೇ ಅದು ಆ ಮನೆತನಕ್ಕೆ ಸಂಬಂಧಪಟ್ಟಂತಹ ಇವ ಅದೃಶ್ಯ ಕವಿ ಇವ ಅದೃಶ್ಯ ಕವಿ ಈ ಮುಗ್ಧ ಸಂಗಯ್ಯ ಅಂತನ್ನುವಂತಹ ಶರಣರನ್ನು ಕುರಿತೇನೆ ಮುಗ್ಧ ಸಂಗಾರ್ಯರು ಸಂಗಾರ್ಯರ ಪುರಾಣ ಅಂತ ಒಂದು ಕೃತಿ ಬರಿತಾನ್ರಿ ಮನ್ಮನಿನವರಿಗೆ ಅಂದ್ರೆ ಒಂದ್ 25-30 ವರ್ಷದವರೆಗೂ ಕೂಡ ಈ ಕೃತಿ ಇಟ್ಕೊಂಡೆ ಈ ಪುರಾಣ ಇಟ್ಕೊಂಡೆ ಮುಗ್ಧ ಸಂಗಯ್ಯನವರ ಬಗೆಗೆ ಪುರಾಣವನ್ನ ಒಬ್ಬರು ಸ್ವಾಮಿಗಳು ಹೇಳ್ತಿದ್ರು ಪುರಾಣ ಹೇಳ್ತಿದ್ರು ಅಂತ ನಾವು ಕೇಳ್ತೀವಿ ಅದ್ರ ದುರ್ದೈವ ಏನು ಅಂತ ಹೇಳಿಕಂದ್ರೆ ಈಗ ಆ ಕೃತಿ ಅದು ನಮ್ ಕೈಗ ಸಿಗಲ್ ಹೋಗಿದ್ರೆ ಅದು ಒಂದ್ ವೇಳೆ ಪ್ರಕಟ ಆಯ್ತು ಅಂತ ಹೇಳಿಕಂದ್ರ ಮುಗ್ಧ ಸಂಗಯ್ಯನವರಿಗೆ ಯಾಕಂತಂದ್ರೆ ಇವರು 16ನೇ ಶತಮಾನದ ಪ್ರಾರಂಭದೊಳಗೆ ಇದ್ದಂತಹ ಒಬ್ಬ ಕವಿ ರೀ 1525 ಇಸ್ವಿ ಒಳಗೇನೆ ಇದ್ದಂತ ಕವಿ ಹೀಗಾಗಿ ಆ ಕೃತಿ ಒಂದ್ ವೇಳೆ ಸಿಕ್ತು ಅಂತಂದ್ರ ಮುಗ್ಧ ಸಂಗಯ್ಯನವರ ಬಗೆಗೆ ವಿಶೇಷವಾದಂತಹ ಸಂಗತಿಗಳು ಸಿಗ್ತಾವ ಮತ್ತೆ ಬೇರೆ ವಿಷಯಗಳೇನಾದ್ರೂ ಶರಣರ ಬಗೆಗೆ ಹೇಳ್ಯಾರೇನು ಅಂತನ್ನುವಂತಹ ಸಂಗತಿಯನ್ನು ಕೂಡ ನಾವು ವಿಚಾರ ಮಾಡಬಹುದು ಹಿಂಗಾಗಿ ಯಾಕೆ ಈ ಮುಗ್ಧ ಸಂಗಾರ್ಯರ ಬಗ್ಗೆ ಇವರು ಪುರಾಣ ಬರೀತಾರ ಅಂತ ಹೇಳಿಕಂದ್ರ ಮುಗ್ಧ ಸಂಗಯ್ಯನ
ಭಕ್ತರೀಮ ದೃಶ್ಯ ಕವಿ ಅವ ಏನ್ ಹೇಳ್ತಾನ ಅಂತಂದ್ರೆ, ಈ ಮುಗ್ಧ ಸಂಗಯ್ಯನವರು ನನ್ನ ಮನೆ ದೈವ ಕುಲದೈವ ಅಂತ ಹೇಳ್ತಾರೆ. ಈ ಉಪ್ಪಲ ದಿನ್ನಿಯ ಸಂಗಮೇಶ್ವರ ಅಂತಂದ್ರೆ ಇದೇ ಮುಗ್ಧ ಸಂಗಯ್ಯನವ್ರಿ. ಉಪ್ಪಲ ದಿನ್ನಿಗೆ ಹೋಗ್ತಾರೆ ಅಂದ್ರೆ ಪೂರ್ತಿ ಕೋಲಾರ, ಈಗೇನು ಕವಿಯ ಊರದ ನೋಡ್ರಿ, ಆ ಕವಿಯ ಊರಿನ ಸಮೀಪನೆ ಬಹುಶಃ ಅದ ಏನೋ ಒಂದು 10-12 ಕಿಲೋಮೀಟರ್ ಆಗ್ಬೇಕು. ಅಲ್ಲೇನೆ ಒಂದು ಹಳ್ಳಿ, ಆ ಹಳ್ಳಿ ಒಳಗೆ ಹೋಗಿ ಒಬ್ಬ ಗಾಣಿಗ ಕಾಯಕದ ಕಾಯಕದವರ ಮನೆಯೊಳಗ ಆ ಹುಡುಗ ಮುಗ್ಧ ಸಂಗಯ್ಯ ಅಂತನ್ನುವಂತಹ ಶರಣ 30 ವರ್ಷ ಗಾಣ ಹೊಡಿತಾರಂತ್ರಿ ಇವರಲ್ಲಿ. ಹಿಂಗಾಗಿ ಆ ಭಾಗದೊಳಗ ಬಹಳ ಪ್ರಸಿದ್ಧವಾದಂತಹ ಶರಣರು ಇವರು. ಅದ್ರ ಬಗ್ಗೆ ವಿವರವಾಗಿ ಮತ್ತೆ ನೋಡೋಣ ಅಂತ. ಈಗಿಷ್ಟು ಸಾಕು ಅಂದ್ರೆ, ಅದೃಶ್ಯ ಕವಿ ಅಂತನ್ನುವಂಥ ಈ ಮುಗ್ಧ ಸಂಗಯ್ಯನ ಬಗ್ಗೆ ಒಂದು ಬಹಳ ಪ್ರಸಿದ್ಧವಾದಂತಹ ಒಂದು ಪುರಾಣ ಕಾವ್ಯವನ್ನು ಬರೆದಿದ್ದ ಅಂತನ್ನುವಂಥದ್ದು ನಮ್ಗ ಗೊತ್ತಾಗ್ತದ್ರಿ. ಈ ಮುಗ್ಧ ಸಂಗಯ್ಯನವರು ಓಡಾಟ ಮಾಡ್ತಾ ಮಾಡ್ತಾ ಅವರು ಇಲ್ಲಿಗೆ ಬಂದು ಈ ಕಡೆಗೆ ಬಂದು ಹತ್ತಾರ್ರಿ. ಅವರು ಈ ಕಡೆಗೆ ಬರಬೇಕಾದ್ರೆ ಅವ್ರು ಎಲ್ಲೆಲ್ಲಿ ಬಂದ್ರು ಅಂತನ್ನುವಂಥ ಮಾತನ್ನು ಈ ಕವಿ ಹೇಳ್ತಾನ. ಇವನ್ನೆಲ್ಲ ಆಮೇಲೆ ನೋಡೋಣ ಅಂತ. ವಿಶೇಷವಾಗಿ ಈಗ ನಾವು ಈ ಊರೊಳಗ ಶಿವಪುರದೊಳಗ ಮುಗ್ಧ ಸಂಗಯ್ಯನಿಗೆ ಸಂಬಂಧಪಟ್ಟಂತಹ ಪಳಿಯುಳಿಕೆಗಳು ಅಂತ ಹೇಳಕ್ಕೆ ಅನ್ಬೇಕ್ರಿ. ಅವಕ್ಕ ಯಾವನು ನೋಡುವಂತಹ ಸ್ಥಿತಿ ಒಳಗಿಲ್ಲ. ಈಗ ನಾ ಏನ್ ನಿಮ್ಗೆ ಈಗ ತೋರ್ಸೋಗಿತ್ತೀನಿ ನೋಡ್ರಿ, ಇದು ಒಂದು ಸ್ಥಳ ಇದು. ಆಮೇಲೆ ಇದು ಒಂದು ದೊಡ್ಡ ಗವಿಯ ದ್ವಾರ ರೀ. ಇದು ಗವಿಯ ಎದುರಿಗೇನೆ ಒಂದು ದೇವಾಲಯ ನಿಮಗೆ ಕಾಣಿಸಲ್ಕತ್ತಲ್ಲ. ಇಷ್ಟು ಮೂರು ಅಂದ್ರೆ ಒಂದೇ ಸ್ಥಳದೊಳಗೇನೆ ಮುಗ್ಧ ಸಂಗಯ್ಯನವರಿಗೆ ಸಂಬಂಧಪಟ್ಟಂತಹ ಈ ಮೂರು ಸ್ಥಳಗಳು ನಮ್ಗ ಕಾಣಿಸ್ತಾವ ನೋಡ್ರಿ. ಅವನ್ನ ಒಂದೊಂದಾಗಿ ನಿಮ್ಗ ತೋರಿಸ್ತೇನೆ. ಇದು ಮುಗ್ಧ ಸಂಗಯ್ಯನವರು ವಾಸವಾದಂತಹ ಒಂದು ಮಠ ಅಂತ ಹೇಳ್ತಾರೆ. ಇವತ್ತಿಗೂ ಮುಗ್ಧ ಸಂಗಯ್ಯನವರ ಮಠ, ಮುಗ್ಧ ಸಂಗಯ್ಯನವರ ಮಠ ಅಂತಲೇನೆ ಅಂತಾರ. ಆ ಮಠಕ್ಕೆ ಸಂಬಂಧಪಟ್ಟಂತೆ ಉಳಿದಿದ್ದು ಇದು ಇಷ್ಟೇ ಜಾಗ ರೀ. ಇದು ಆ ಮಠದ ಒಳಗಡೆ ಒಂದು ಶಿವಲಿಂಗ ಇರೋದು ಮಾತ್ರ ನಮ್ಗೆ ಗುರುತು ಸಿಗುತ್ತದ. ಇದು ಬಹಳ ವರ್ಷಗಳಿಂದ, 100+ ವರ್ಷಗಳಿಂದ ಇಷ್ಟನ್ನೇ ಆ ಜನ ಉಳಿಸ್ಕೊಂಡು ಬಂದಾರ ನೋಡ್ರಿ. ಬಸವ ಕಲ್ಯಾಣ ಪ್ರಾಧಿಕಾರ ಅಲ್ಲೇ 1 ಕಿಲೋಮೀಟರ್ ಮೇಲೆ ಇರುವಂತದ್ದು. ಹಂಗ ನೋಡಿದ್ರೆ ಬಸವ ಕಲ್ಯಾಣದ ಒಂದು ಕಾಲನಿ ಇದ್ದಂಗ ಅದು. ಈ ಪ್ರಾಧಿಕಾರದವರು ಅಟ್ಲೀಸ್ಟ್ ಶಿವಪುರ ಮತ್ತು ನಾರಾಯಣಪುರ ಇವುಗಳನ್ನಾದ್ರೂ ಒಳಗೆ ತಗೊಂಡು ಈ ಶರಣರ ಸ್ಥಳಗಳನ್ನ ಒಂದಿಷ್ಟು ಅಭಿವೃದ್ಧಿ ಪಡಿಸಬಹುದಾಗಿತ್ತು. ಆದ್ರೆ ಶಿವಪುರನು ಕೂಡ ಅವರು ತಗೊಂಡಿಲ್ಲ ಅಂತನ್ನುವಂಥದ್ದು ಬಹಳ ದುರ್ದೈವದ ಸಂಗತಿ ನೋಡ್ರಿ. ಹಿಂಗಾಗಿನೇ ಈ ಶರಣರ ಸ್ಥಳಗಳೆಲ್ಲ ನಾಶ ಆಗ್ತಾ ನಾಶ ಆಗ್ತಾ ಹೋದು ಅಂತಂದ್ರ ಬರೇ ಅವು ಏನೋ ಕಲ್ಲು ಮಣ್ಣಿನ ಕಟ್ಟಡಗಳಷ್ಟೇ ಹಾಳಾಗಿ ಹೋಗಂಗಿಲ್ಲ, ಅದರ ಜೊತೆಗೆ ಶರಣರ ಇತಿಹಾಸನೂ ಕೂಡ ಮರೆಮಾಚಿ ಹೋಗ್ತದ ಅಂತನ್ನುವಂತಹ ಅಪಾಯವನ್ನು ನಾವು ಗಮನಿಸಬೇಕಿದೆ. ಇದು ನೋಡ್ರಿ ಮುಗ್ಧ ಸಂಗಯ್ಯನವರಿಗೆ ಸಂಬಂಧಪಟ್ಟಂತಹ ಗವಿಯ ದ್ವಾರ ರೀ ಇದು ನೋಡ್ರಿ. ಇಂಥ ಗವಿಗಳು ಒಂದೇ ಲೈನ್ ದೊಳಗೆ 1-8 ಸಿಗ್ತಾವ್ರಿ. ನಾವು ಅದನ್ನು ಒಂದು ದಿವಸ ನಿಮಗೆ ತೋರಿಸ್ತೇನೆ. ಮತ್ತೆ ಅನುಭವ ಮಂಟಪದ ಕಲ್ಪನೆ ಆ ಗವಿಗಳೆಲ್ಲ ಹೆಂಗ್ ಕೊಡ್ತಾವ ಅಂತನ್ನುವಂಥದ್ದು ಬಹಳ ಅದ್ಭುತವಾದಂತಹ ಒಂದು ಸಂಗತಿ ರೀ ಇದು ನೋಡ್ರಿ. ಇದು ಪ್ರವೇಶ, ಇದೇನ್ ಪ್ರಾಧಿಕಾರದವರು ವಹಿಸ್ಕೊಂಡು ಇದಕ್ಕೇನ್ ಬಹಳ ಖರ್ಚು ಮಾಡ್ಬೇಕಾದಂತ ಅವಶ್ಯಕತೆ ಇಲ್ರಿ. ಒಂದ್ 4-5 ಲಕ್ಷ ರೂಪಾಯಿ ಖರ್ಚು ಮಾಡಿಬಿಟ್ರೆ ಇದಕ್ಕೆ ಬಹಳ ಒಳ್ಳೆಯ ರೀತಿಯಿಂದ ದುರಸ್ತಿ ಮಾಡ್ಬೋದು. ಇಲ್ಲಿಂದ ಪ್ರವೇಶ ಮಾಡಿದ್ರ ನೋಡ್ರಿ ಇಲ್ಲಿ ಒಬ್ಬ ಹೆಣ್ಮಗಳು ನಡೆದಿದ್ದ ಚಿತ್ರ ಅದ. ಅಲ್ಲಿ ಕೆಳಗಡೆ ಬೆಳ್ಳಗೆ ಏನ್ ಗೆರಿ ಕಾಣಿಸ್ತದ ನೋಡ್ರಿ. ಈ ಗವಿಯ ವಿಸ್ತಾರ ಹೇಳಕತ್ತದ್ರಿ ಅದು. ಇದೆಲ್ಲ ಏನ್ ಕುಂಬಿ ಅಂತ ಹೇಳಿಕ್ಷಂತೇವಲ್ರಿ ನಾವು, ಆ ಗೆರಿ ರೀ ಇದು. ಇಲ್ಲಿದಿಂದ ಪ್ರಾರಂಭ ಮಾಡಿ ಹಿಂಗ ಬಂದು ಇದು ಇಷ್ಟೆಲ್ಲ ಹೋಗಿ ಸುಮಾರು ಒಂದು 40-60 ನಿವೇಶನದ ಅಳತಿ ನೀವೇನಂತೀರಿ ನೋಡ್ರಿ, 40x60 ಅಷ್ಟು ದೊಡ್ಡ ಅಳತೆಯ ಒಂದು ಗವಿಯ ಅಳತೆ ರೀ ಇದು. ಅಷ್ಟು ದೊಡ್ಡ ಪ್ರಮಾಣದ ಒಂದು ಗವಿ ಇದು ಮುಗ್ಧ ಸಂಗಯ್ಯನವರ ಹೆಸರಿಗೆ. ಮತ್ ಬೇರೆ ಒಂದ್ ತೋರಿಸ್ತೀನಿ ರೀ ನಿಮ್ಗೆ ಮುಗ್ಧ ಸಂಗಯ್ಯನವರ ಗವಿ, ಅದು ಬೇರೆ ಬೇರೆ ಪ್ರಸಂಗ ಬಂದಾಗ. ಈ ಮುಗ್ಧ ಸಂಗಯ್ಯನವರ ಗವಿಯಷ್ಟು ಗವಿಗಳು ಬೇರೆ ಶರಣರ ಹೆಸರಿನಲ್ಲಿ ಇಲ್ರಿ. ಹೀಗಾಗಿ ಈ ಶರಣ ಬಹಳ ಮುಗ್ಧವಾದಂತಹ ಮನುಷ್ಯ, ಅಲ್ದೇನೆ ಒಬ್ಬ ಒಳ್ಳೆಯ ತಪಸ್ವಿ ಆಗಿದ್ರು ಅಂತನ್ನುವಂತಹ ವಿಷಯನು ಕೂಡ ನಮ್ಗ ಗೊತ್ತಾಗ್ತದ್ರಿ. ಇವರು ವಿಶೇಷವಾಗಿ ಶ್ರೀಶೈಲ ಮಲ್ಲಿಕಾರ್ಜುನನ ಭಕ್ತರ್ರಿ. ಹಿಂಗಾಗಿ ಬಹುಶಃ ಇವರು ಊರೊಳಗೇನೆ ಈ ಮಲ್ಲಿಕಾರ್ಜುನ ಗುಡಿ ರೀ ಇದು ಇಲ್ಲಿರುವಂತಹದ್ದು. ಅಂದ್ರೆ ಮುಗ್ಧ ಸಂಗಯ್ಯನವರ ಮಠ, ಮಲ್ಲಿಕಾರ್ಜುನ ಗುಡಿ ಮತ್ತು ಮುಗ್ಧ ಸಂಗಯ್ಯನವರಿಗೆ ಸಂಬಂಧಪಟ್ಟಂತಹ ಒಂದು ಗವಿ. ಬಹುಶಃ ಅವರೇ ಏನಾರೇ ತಂದು ಸ್ಥಾಪನೆ ಮಾಡಿ, ಲಿಂಗ ಸ್ಥಾಪನೆ ಮಾಡಿ ಈ ಗುಡಿ ಏನಾರೇ ಕಟ್ಟ್ಯಾರೋ, ಅಥವಾ ಮೊದಲೇ ಆ ಊರೊಳಗ
ಕುಡಿಯಿತು ಅಂತನ್ನುವಂಥದ್ದು ನಮಗ ಗೊತ್ತಾಗಂಗಿಲ್ಲ. ಆದ್ರ ಅವರು ಶ್ರೀಶೈಲ ಮಲ್ಲಿಕಾರ್ಜುನನ ಭಕ್ತರಾಗಿದ್ರು ಅಂತನ್ನುವಂಥ ಮಾತು ಮಾತ್ರ ನಮಗ ಗೊತ್ತಾಗ್ತದ್ರಿ. ಇದಿಷ್ಟು ಸ್ಥಳಗಳು ನಮಗೆ ಮುಗ್ಧ ಸಂಗೈನವರಿಗೆ ಸಂಬಂಧಪಟ್ಟಂತೆ ಸಿಗುವಂಥವು. ಮತ್ತೆ ಮುಗ್ಧ ಸಂಗೈ ಇದೇ ಊರವರೇ ಇರೋದ್ರಿಂದ, ಇದೇ ಊರವರು ಅಂತ ಆ ಊರಿನವ್ರು ಎಲ್ಲರೂ ಹೇಳ್ತಾರ್ರಿ, ಇದು ಮಲ್ಲಿಕಾರ್ಜುನ ದೇವಾಲಯ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಬಹಳ ಪ್ರಮುಖವಾದಂತಹ ದೇವಾಲಯ ರೀ ಇದು. ಇದನ್ನ ನೀವು ನೋಡ್ಲೇಬೇಕು. ಬಸವ ಕಲ್ಯಾಣಕ್ಕೆ ಬಂದ್ರೆ ದಯವಿಟ್ಟು ಏನೂ ನೋಡ್ಲಾರ್ದೆ ಹೋದ್ರು ಈ ಗುಡಿಯರೇ ಬಹಳ ಮುಖ್ಯವಾಗಿ ನೋಡ್ಬೇಕ್ರಿ ನೀವು. ಇದು ಈಗ ಸಿದ್ದೇಶ್ವರ ಗುಡಿ, ಸಿದ್ದರಾಮೇಶ್ವರ ಗುಡಿ ಅಂತ ಕರೀತಾರೆ. ಆದ್ರೆ ಇದು ಮೂಲತಃ ಸಿದ್ದರಾಮೇಶ್ವರ ಗುಡಿ ಅಲ್ರಿ. ಇದನ್ನ ಹರಿಹರ ಸೋಮೇಶ್ವರ ಗುಡಿ, ಸೋಮೇಶ್ವರ ಗುಡಿ ಅಂತ ಹೇಳಿ ಕರೀತಾನ. ಅಂದ್ರೆ ಸಿದ್ದರಾಮೇಶ್ವರ ಬರೋದಕ್ಕಿಂತ ಮುಂಚೆ ಈ ಫಾರ್ಮ್ ಒಳಗ, ಈ ರೂಪದೊಳಗೆ ಇರ್ಲಿಕ್ಕಿಲ್ಲ. ಒಟ್ಟಿನ ಮೇಲೆ ಅಲ್ಲೊಂದು ಸೋಮೇಶ್ವರ ದೇವಾಲಯ ಇತ್ತು ಅಂತ ನಮ್ಗೆ ಗೊತ್ತಾಗ್ತದೆ. ಯಾವಾಗ ಅಲ್ಲಂಪ್ರಭುವಿನ ಜೊತೆಗೆ ಸಿದ್ದರಾಮೇಶ್ವರರು ಕಲ್ಯಾಣಕ್ಕೆ ಬರ್ತಾರೆ ನೋಡ್ರಿ, ಅವರು ಶಿವಪುರಕ್ಕೆ ಬಂದು ಈ ದೇವಾಲಯದೊಳಗ ಉಳಿದು ಇಲ್ಲಿ ಒಂದು ಗವಿ ಗವಿ ಅಂತ ಹೇಳಿ ಅಂತಾರ್ರಿ. ಇದರ ಒಳಗಿನ ರಚನೆ ನಾವು ನೋಡಿದೆವು ಅಂತ ಹೇಳಿ ಅಂದ್ರ ನೆಲಮಾಳಿಗೆ ಒಳಗೇನೆ ಇದರ ಗರ್ಭಗುಡಿ ಇರೋದನ್ನ ನಾವು ಗಮನಿಸ್ತೀವಿ. ಆ ಗವಿಯಲ್ಲಿ ಅವರು ತಪಸ್ ಮಾಡಿದ್ರು ಸಿದ್ದರಾಮೇಶ್ವರರು ಅಂತಾರ. ಇದೇನ್ ಈ ದೇವಾಲಯದ ಗರ್ಭದ ಗುಡಿಯೊಳಗೇನೆ, ಗರ್ಭಗೃಹದೊಳಗೇನೆ ತಪಸ್ ಮಾಡಿದ್ರು, ಅಥವಾ ಈಗೇನು ನಾವು ಮುಕ್ತ ಸಂಗಯ್ಯನವರ ಗವಿ ನೋಡಿದೆವು ನೋಡ್ರಿ, ಅದಕ್ಕೂ ಇದಕ್ಕೇನು ಫರಕಿಲ್ಲ. ಊರು ಊರ ಪ್ರವೇಶಕ್ಕೆ ಇದು ಅದರಿ ಇದು. ನೀವು ಮೊದಲು ಹೋದ ಕೂಡಲೇ ಸಿಗೋದಿದೆ, ನಂತರ ಅದು ಮುಗ್ಧ ಸಂಗಯ್ಯನವರು ಊರು ದಾಟೋ ಮುಂದ ಮುಗ್ಧ ಸಂಗಯ್ಯನವರ ಗವಿ ನಮಗೆ ಸಿಗ್ತದೆ. ಅಲ್ಲಿ ತಪಸ್ಸು ಮಾಡಿದ್ರು ಸಿದ್ದರಾಮೇಶ್ವರರು. ಈ ಊರಿಗೆ ಬಂದಿದ್ದು ಬಹಳ ಮುಖ್ಯವಾದಂತಹ ಒಂದು ಸಂಗತಿ ಇರೋದು. ಅವರು ಬಸವ ಕಲ್ಯಾಣಕ್ಕೆ ಬಂದಾಗ ಬಹಳ ಮುಖ್ಯವಾಗಿ ಅವರು ನೆಲೆ ನಿಂತಿದ್ದು ಶಿವಪುರದೊಳಗ ಅಂತ ನಮ್ಗೆ ಗೊತ್ತಾಗ್ತದ್ರಿ. ಆಮೇಲೆ ಅವ್ರು ಇಲ್ಲಿ ತಪಸ್ಸು ಮಾಡಿದ್ರು. ತಪಸ್ಸು ಮಾಡಿ ಅವರು ಈ ಶಿವನ ಭಕ್ತರಾಗಿರೋದ್ರಿಂದ ಅವರು ಇಲ್ಲಿಗೆ ಬಂದು ಹೋಗಿದ್ರಿಂದಾಗಿನೇ ಇದಕ್ಕೆ ಸಿದ್ದರಾಮೇಶ್ವರರ ಗುಡಿ, ಸಿದ್ದರಾಮೇಶ್ವರರ ಗುಡಿ ಅಂತ ಹೇಳಿ ಬಿತ್ತು ಅಂತ ನಮ್ಗ ಗೊತ್ತಾಗ್ತದ್ರಿ. ಇದು ಹ್ಯಾಂಗ ಮೊದಲು ಸೋಮೇಶ್ವರ ದೇವಾಲಯ ಇತ್ತು, ನಂತರ ಇದು ಬದಲಾವಣೆ ಆಗಿರ್ಬೇಕು ಅಂತನ್ನೋದಕ್ಕೆ ಒಂದಿಷ್ಟು ಕುರುಹುಗಳು ಸಿಗ್ತವ್ರಿ. ಅಂದ್ರೆ ಈಗ ನಾವು ಅಡ್ಡಾಡಿ ನಮ್ಗೊಂದು ರೀತಿಯಿಂದ ಅನುಭವ ಏನಾಗ್ಯದ ಅಂತಂದ್ರ, ಈಗ ವಿದ್ವಾಂಸರೆಲ್ಲ ಹೆಂಗ ಶಾಸನಗಳನ್ನು ಓದ್ತಾರ ನೋಡ್ರಿ, ನಾವು ಹಂಗ ಬಿಲ್ಡಿಂಗ್ ಓದೋದನ್ನೇ ಅನುಭವಕ್ಕೆ ಬರ್ತದ್ರಿ. ಅದು ನೀವು ಒಂದು ಬಿಲ್ಡಿಂಗ್ ನೋಡಿದ್ರಿ ಅಂತ ಹೇಳಿಕ್ಷಂದ್ರ, ಒಂದು ಕಟ್ಟಡ ನೋಡಿದ್ರಿ ಅಂತಂದ್ರ, ಕಟ್ಟಡ ನೋಡೋ ಮುಂದೆ ನಾವು ಏನೇನು ನೋಡಬಹುದು ಅಂತ ಅನ್ನೋದಕ್ಕೆ. ಇದಕ್ಕಿಂತಲೂ ಬಹಳ ದೊಡ್ಡ ದೊಡ್ಡ ಕಟ್ಟಡಗಳನ್ನ ನಿಮ್ಗೊಂದ್ಸಲ ತೋರಿಸ್ತೀನಿ. ಬಹಳ ಅದ್ಭುತವಾದಂತ ಕಟ್ಟಡಗಳೆಲ್ಲ ಅವ ರೀ. ನಮ್ಮಲ್ಲಿ ಒಂದು ಫಿರೋಜಾಬಾದ್ ಅಂತ ಹೇಳಿ ಬರ್ತದ್ರಿ, ಒಂದು ದೊಡ್ಡ ದರ್ಗಾ ಇದೆ. ಆ ದರ್ಗಾನೇ ರೀಡಿಂಗ್ ಮಾಡಿ ನಾವು ಇದು ದರ್ಗಾ ಅಲ್ಲ, ಮೂಲಭೂತವಾಗಿ ಅಲ್ಲಿ ಹಳ್ಳಿಯ ಜನರು ಹೇಳುವಂಗ ಇದೊಂದು ಕಲಿದೇವರ ಮಠ. ನಮ್ಮ ಪಡಿವಾಳ ಮಾಚಿ ದೇವರ ಗುರು ಏನು ಕಲಿದೇವರ ಅಂತ ಬರ್ತಾರ ನೋಡ್ರಿ, ಆ ಕಲಿದೇವರ ಒಂದು ಮಠನೇ ಒಂದು ದರ್ಗಾ ಆಗಿ ಪರಿವರ್ತನೆ ಹೊಂದಿದ್ದದ. ಅದನ್ನ ನಿಮಗೆ ಒಂದ್ಸಲ ತೋರಿಸ್ತೇನೆ. ಇಂಥವನ್ನ ನಾವು ಈಗ ಬಸವ ಕಲ್ಯಾಣ ಸುತ್ತಮುತ್ತಲೂ ಈಗ ಶಿವಪುರ ನಾರಾಯಣಪುರದೊಳಗೆ ನಿಮ್ಗ ಅಂಥವು ಸಿಗ್ತಾವ್ರಿ. ಅವನ್ನ ನಾನು ನಿಮ್ಗೆ ತೋರಿಸ್ತೇನೆ. ಈಗ ನೋಡ್ರಿ, ಇದು ಈ ಗುಡಿಯ ಕೆಲವು ಭಾಗಗಳನ್ನ ನಾವು ನೋಡೋಣ್ರಿ. ಇದು ನೋಡ್ರಿ ಗುಡಿ. ಇಲ್ಲಿಂದ ನಾವು ಪ್ರವೇಶ ಮಾಡ್ಬೇಕ್ರಿ ಒಳಗ. ಒಳಗೆ ಹೋಗ್ಬೇಕಾದ್ರ ಆ ನೆಲದೊಳಗೇನೆ ಆಗಿದ್ದು ಕೆಲವೊಂದು ಹಳೆಯ ಕಾಲದ ಗುಡಿಗಳು, ಗರ್ಭಗುಡಿಗಳು ನಮ್ಗೆ ಹೆಂಗ ಸಿಗ್ತಾವ ಅಂತಂದ್ರಿ, ಅವೆಲ್ಲವೂ ಆ ನೆಲಮಾಳಿಗೆ ಒಳಗೇನೆ ಆ ಗರ್ಭಗೃಹಗಳೆಲ್ಲ ಇರೋದನ್ನ, ಗುಡಿಗಳಿರೋದನ್ನ ನಾವು ಗಮನಿಸ್ತೀವಿ. ಇಲ್ಲಿಂದ ನಾವು ಒಳಗ ಹೋದೆವು ಅಂತ ಹೇಳಿ ಅಂದ್ರೆ ನೋಡ್ರಿ, ಇದು ತೆರೆದ ಮಂಟಪ. ಇದು ಈ ತೆರೆದ ಮಂಟಪದ ಜೊತೆಗೆ ನೀವೇನ್ ಗಮನಿಸ್ಬೇಕು ಅಂತಂದ್ರ, ಇಲ್ಲಿಯ ಕಂಬಗಳ ಆಕಾರಗಳನ್ನು ನೀವು ಸುಮ್ಮನೆ ಗಮನಿಸಿರಿ. ಮತ್ತೆ ನಿಮ್ಗೆ ನಾರಾಯಣಪುರದೊಳಗೆ ಒಂದು ಶಿವಮಂದಿರ ತೋರಿಸ್ತೇನೆ, ಯಾರೇ ನೋಡಿದವ್ರು ಇರಬೇಕು. ಈ ಆ ಶಿವಮಂದಿರದ ಕಂಬಗಳಿಗೂ ಮತ್ತು ಈ ಕಂಬಗಳ ಸ್ಟ್ರಕ್ಚರ್ಗಳಿಗೂ ಹೆಂಗ ಹೋಲಿಕೆ ಅದ ಅಂತನ್ನೋದನ್ನ ನಾವು ನೋಡ್ತೀವಿ. ಈ ಕಂಬಗಳನ್ನ ನೋಡಿದ್ರ ನಾವು ಈ ಚಾಲುಕ್ಯ ಶೈಲಿ ಅಂತ ಹೇಳಿ, ಒಂದೊಂದು ಅರಸರ ಕಾಲಕ್ಕೆ ಒಂದೊಂದು ಶಿಲ್ಪದ ಶೈಲಿ ನಾವು ನೋಡ್ತೇವೆ ನೋಡ್ರಿ. ಹಂಗ ಇದು ಚಾಲುಕ್ಯರ ಶೈಲಿ ಒಳಗಿರುವಂತಹ ಕಂಬಗಳಿವು ಅಂತನ್ನುವಂಥದ್ದು ನಮ್ಗ ಗೊತ್ತಾಗ್ತದ್ರಿ. ಸ್ವಲ್ಪ ಹಳೆಯ ಕಾಲಕ್ಕೆ ಕಟ್ಟಿದಂತಹ ಗುಡಿ ಇದು. ಚಾಲುಕ್ಯರದೊಳಗೇನೆ ಒಂದು 50-60 ವರ್ಷದ ಹಿಂದಿನ ಗುಡಿ ಇದು ಆಗಿರಬೇಕು ಅಂತ ಹೇಳಿ ಅನಿಸ್ತದೆ. ಇದರ ಒಳಗಡೆ ನಾವು ಹೋದೆವು ಅಂತ ಹೇಳಿ ಅಂದ್ರ,
ಈಗ ನಾವು ಕ್ಷೇತ್ರ ಕಾರ್ಯಕ್ಕೆ ಹೋಗೋದು ಅಂತ ಹೇಳಕ್ಷಣ ಅಂದ್ರೆ ಒಂದೇ ಸಲಕ್ಕೆ ಹೋಗಿ, ಈಗ ಅದು ವಿಶೇಷವಾಗಿ ಬಸವ ಕಲ್ಯಾಣ ಸುತ್ತಮುತ್ತಲಿನಲ್ಲಿ ಒಂದೇ ಸಲನೆ ಹೋಗಿ ಮುಗಿಸಿಲ್ರಿ ನಾವು. ಒಂದ್ ಸಲಕ್ಕ ಒಂದ್ 10 ಸಲ ಬಸವ ಕಲ್ಯಾಣಕ್ಕೆ ಹೋದ್ರು ಬಸವ ಕಲ್ಯಾಣಕ್ಕೆ ಮಿನಿಮಮ್ ನಾವು ನೋಡ್ಲಿಕ್ಕೆ ಏನ್ ನೋಡಕ್ ಸಾಧ್ಯದ ನೋಡಿದವನ್ನೇ ಪುನಃ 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 ನೋಡೋದು ಒಂದ್ ರೀತಿಯಿಂದ ನಮ್ಗ ಅದು ರೂಢಿ ಆಗಿಬಿಟ್ಟಿತ್ರಿ. ಅದು ಇದು ನೋಡ್ರಿ, ಪ್ರಾರಂಭದೊಳಗ ಈ ಗುಡಿಗ ಹೋದಾಗ ಆ ಗರ್ಭಗುಡಿಯ ಆಕಾರ ಹೆಂಗಿತ್ರಿ ನೋಡ್ರಿ. ಇದು ನಾ ಈಗ ಮತ್ತೆ ನಂತರ ಮತ್ತೊಂದ್ 4-5 ವರ್ಷದ ನಂತರ ಹೋದಾಗ ಅದ್ರ ಗರ್ಭಗುಡಿ ತೋರಿಸ್ತೀನಿ ನೋಡ್ರಿ, ಪೂರ ಎಲ್ಲ ಬದಲಾಗ್ಬಿಟ್ಟದ ನೋಡ್ರಿ. ಇಲ್ಲಿ ಒಳಗೆಲ್ಲ ಇವೆಲ್ಲ ಟೈಲ್ಸ್ ಗಿಲ್ಸ್ ಹಾಕಿ ಸ್ವಲ್ಪ ಆ ಗರ್ಭಗುಡಿಯ ನೆಲ ಎಲ್ಲ ಮ್ಯಾಲ್ ಮಾಡಿ ಇದೆಲ್ಲ ಪೂರಾ ಶಿವಲಿಂಗ ಪೂರಾ ಒಳಗ ನೆಲಕ್ಕೆ ಹತ್ತದಂಗ ಮಾಡಿಬಿಟ್ಟಾರ ನೋಡ್ರಿ. ಈ ಹಿಂದಿನದಕ್ಕೂ ಮತ್ತು ಈಗಿದ್ದಕ್ಕೂ ವ್ಯತ್ಯಾಸ ನಿಮ್ಗೆ ಕಾಣಿಸ್ತ. ಹಿಂಗೆಲ್ಲ ಎಲ್ಲೆಲ್ಲಿ ಒಂದಿಷ್ಟು ಅರಿವೋದ ಆ ಹಳ್ಳಿಗಳ ಜನರಲ್ಲಿ ಅವನ್ನ ಒಂದಿಷ್ಟು ಶರಣರ ಸ್ಮಾರಕಗಳನ್ನು ಉಳಿಸಿಕೊಳ್ಳಿಕ್ಕೆ ಮಾಡುವಂತಹ ಪ್ರಯತ್ನ, ಇಂತಹ ಪ್ರಯತ್ನಗಳಲ್ಲಿ ಇವೆಲ್ಲ ಬದಲಾವಣೆಗಳಾಗಿರೋದನ್ನ ನಾವು ಗಮನಿಸ್ತೀವಿ. ಇದು ನೆಲಮಾಳಿ ಒಳಗೆ ಇರುವಂತಹ ಗರ್ಭಗೃಹ ರೀ, ಅಲ್ಲಿರುವಂತಹ ಶಿವಲಿಂಗ ಇದು ನೋಡ್ರಿ. ಶಿವಲಿಂಗ ಇಲ್ಲಿ ಸ್ಥಾಪನೆ ಆಗ್ಯದ. ಶಿವಲಿಂಗ ಸ್ಥಾಪನೆ ಆಗಿದ್ದು ಮೊದಲನೇ ಏನಂತೀರಿ ಪೂರ್ವದೊಳಗೇನೆ ಗುಡಿ ರಚನೆ ಆದಾಗ ಶಿವಲಿಂಗ ಇಲ್ಲಿ ಇರ್ಲಿಲ್ಲ ಅಂತ ನಮಗ ಅನುಮಾನ ಬರ್ತದೆ. ಯಾಕಂತಂದ್ರ ನಿಮ್ಗ ಇಲ್ಲೊಂದು ಇಲ್ಲಿ ನೋಡ್ರಿ ದೊಡ್ಡ ಶಿವನ ಸ್ಟ್ರಕ್ಚರ್ ಇರುವಂತಹ ದೊಡ್ಡ ಶಿಲ್ಪ ರೀ, ಇದು ಬಹಳ ಸುಂದರವಾದಂತಹ ಶಿಲ್ಪ ನೋಡ್ರಿ. ಇಂಥ ಶಿವನ ಶಿಲ್ಪ ನಮಗ ನೋಡ್ಲಿಕ್ ಬೇರೆ ಕಡೆ ಎಲ್ಲಿನೂ ಸಿಕ್ಕಿಲ್ರಿ. ಹಿಂಗಾಗಿ ಬಹಳ ಸುಂದರವಾದಂತಹ ಒಂದು ಶಿಲ್ಪ ಇದು, ಶಿವನ ಶಿಲ್ಪ ಉಳ್ಳಂತದ್ದು. ಇದು ತಂದು ಒಂದ್ ಕಡೆ ಕಟ್ಟಿ ಮೇಲೆ ಹೊರಗಿಟ್ಟಾರ ರೀ. ಅಂದ್ರೆ ನಮ್ಗ ಬಹಳ ಸಹಜವಾಗಿನೆ ಅವನ ಹರಿಹರ ಇದು ಸೋಮೇಶ್ವರನ ದೇವಾಲಯ ಅಂತ ಹೇಳಿ ಕರೀತಾನೆ ನೋಡ್ರಿ. ಇದು ಮೂಲಭೂತವಾಗಿ ಗರ್ಭಗೃಹದಲ್ಲಿ ಇರುವಂತದ್ದು ಈ ಸೋಮೇಶ್ವರನ ವಿಗ್ರಹ ಇರಬೇಕೇ ಹೊರತಾಗಿ ಅದು ಶಿವಲಿಂಗ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ನಂತರ ಶರಣರ ಪ್ರಭಾವದಿಂದ ಅದು ಶಿವಲಿಂಗ ಒಳಗಾಗಿ ಶಿವ ಹೊರಗಾಗ್ಯಾನ ಅಂತ ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತದೆ. ಇವೆಲ್ಲ ಆಲೋಚನೆಗಳು ಬದಲಾದಂಗ ಬದಲಾಕೋತ್ ಹೋದಂತಹ ಒಂದು ರೀತಿಯನ್ನು ನಾವು ಗಮನಿಸ್ತೀವಿ. ಈ ಗುಡಿಯ ವಿಶೇಷತೆ ಐತಿಹಾಸಿಕವಾದಂತಹ ಸಂಗತಿ ಇನ್ನಷ್ಟು ಗಮನಿಸ್ಬೇಕು. ನಾವೀಗ ಗುಡಿ ಮುಂದ ಕಟ್ಟಿ ಮೇಲೆ ನಿಂತು ಇಲ್ಲಿ ಆ ದೀಪದ ಕಂಬ ನೀವು ನೋಡ್ಲಿಕ್ಕತ್ತೀರಿ. ಗರ್ಭಗುಡಿಯ ಎದುರಿಗೆ ಇರುವಂತಹ ಕಂಬ ರೀ ಇದು. ಆ ಗುಡಿಯ ಕಟ್ಟಿಗೆ ಹತ್ತಿನೇ ಈ ಶಿವಪುರದ ಕೆರೆ ನಿಮ್ಗೆ ಕಾಣಿಸ್ಲಿಕ್ಕತ್ತದ, ನೀರು ನಿಂತು ತುಂಬಿತ್ತು. ಹಿಂಗಾಗಿ ಶಿವಪುರದೇ ಒಂದು ಕೆರೆ ಇಲ್ಲಿಗೆ ಇದು ಮುಗಿತ್ರಿ. ಅದು ಕೆರೆ ಅಲ್ಲಿದಿಂದ ಸ್ವಲ್ಪ ದೂರ ಹೋದ ಕೂಡಲೇ ಮತ್ತೆ ಅದು ನಾರಾಯಣಪುರದ ಇನ್ನೊಂದು ಕೆರೆ ಅಲ್ಲಿ ಪ್ರಾರಂಭ ಆಗ್ತದೆ. ಇದ್ರ ಬಗ್ಗೆ ಇನ್ನೊಂದು ಒಂದೆರಡು ಮಾತುಗಳನ್ನ ನಾವು ಗಮನಿಸ್ಬೇಕ್ರಿ ನೋಡ್ರಿ. ಇದು ಒಂದ್ ಸ್ವಲ್ಪ ದೂರಿನಿಂದ ಚಿತ್ರ ತಗೊಂಡಿನಿ. ಇಲ್ಲಿ ಸುಮ್ಮನೆ ನಾನ್ ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳಿ ಅಂದ್ರೆ ಇಲ್ಲಿ ಏನು ಗಿಡಗಂಟಿಗಳವ ನೋಡ್ರಿ. ಇಲ್ಲಿ ಒಂದು ಬಾವಿ ಅದರಿ. ಈ ಬಾವಿಯ ವಿಶೇಷತೆಯನ್ನ ನಾವು ಗಮನಿಸ್ಬೇಕ್ರಿ. ಇದು ಬಾವಿಗೆ ಹೆಂಗ್ ಇಳಿತಾರ ಅಂತಂದ್ರ ಈ ಗುಡಿಯಿಂದ ಮುಂದಿನಿಂದ ಇಳಿಲಿಕ್ಕೆ ಸ್ಟೆಪ್ಸ್ ಅದಾವ್ರಿ, ಇಲ್ಲಿ ಸಿಡಿಗಳದಾವ. ಆ ಸಿಡಿಗಳ ಮೂಲಕವಾಗಿ ಇಳಿಬೇಕ್ರಿ ನೋಡ್ರಿ. ಇಲ್ಲಿ ಈ ಗುಡಿ ಮುಂದಿನಿಂದ ಈ ಸಿಡಿಗಳು ಇಳಿದು ಬಂದ್ಬಿಟ್ರಿ ಇಲ್ಲಿ ಬಾವಿನೇ ಅದಾರಿ. ಅದು ಇದು ನೋಡ್ರಿ, ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತದೆ ನಿಮಗೆ. ಇಲ್ಲಿ ಸಿಡಿಗಳು ಹಿಡಿದು ಸೀದಾ ಬಾವಿ ಒಳಗೇನೆ, ಈ ಬಾವಿ ಸ್ಟ್ರಕ್ಚರ್ ಒಳಗೇನೆ ಬಂದೇವು ನಾವೀಗ. ಆ ಬಾವಿ ಹೆಂಗದ ಅಂದ್ರೆ ಹಿಂಗದ ನೋಡ್ರಿ. ಈ ಬಾವಿಯ ವಿಶೇಷತೆ ಏನು ಅಂತ ಹೇಳಿಕ್ಷಂದ್ರ, ಈ 6ನೇ ವಿಕ್ರಮಾದಿತ್ಯನ ಹೆಸರು ನೀವು ಕೇಳಿರಿ. 6ನೇ ವಿಕ್ರಮಾದಿತ್ಯನ ಕಾಲಕ್ಕ ಕೊಂಡಗುಳಿ ಕೇಶಿರಾಜ ಅಂತನ್ನುವಂತ ಒಬ್ಬ ಮಂತ್ರಿ ಇದ್ದ. ಇದು ಇವರು ಬಸವಣ್ಣವ್ರಕ್ಕಿಂತ ಪೂರ್ವಜರು, ಇವರು ಬಸವಣ್ಣವರಿಗೆ ನೋಡಿಲ್ಲ, ಅವ್ರಿಗೆ ಭೇಟಿ ಆಗಿಲ್ಲ ಅಂತ ಹೇಳ್ಕೊತ ಬಂದಿದ್ದರಿ ನಮ್ಮ ವಿದ್ವಾಂಸರೆಲ್ಲ. ಆದ್ರ ನಾವೀಗ ಶರಣರ ಹೆಸರುಗಳನ್ನು ಒಂದಿಷ್ಟು ಶೋಧ ಮಾಡ್ತಾ ಇದ್ದೇವೆ. ಈಗ ಸುಮಾರು 1200 ಶರಣರ ಹೆಸರುಗಳು ನಮ್ಮ ಲಭ್ಯ ಆಗ್ಲಿಕತ್ತವ. ಅಂದ್ರೆ ಅವು ಹಳೆಗನ್ನಡ ಕೃತಿಗಳನ್ನ, ಅಂದ್ರೆ ನಡುಗನ್ನಡ ಕೃತಿಗಳನ್ನ ನಾವು ನೋಡ್ತಾ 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 ಬಂದೇವು ಅಂತಂದ್ರ, ಈ ಭೀಮಕವಿಯ ಬಸವ ಪುರಾಣದ ಕಾಲಕ್ಕೇನೆ ಬೇಡ, ಇನ್ನೊಂದ್ ಸ್ವಲ್ಪ ಮುಂದಕತ್ ಶಿವತತ್ವ ಚಿಂತಾಮಣಿ ಅಂತಂದ್ರ 1400-1425 ತನಕ ಸಿಗುವಂತಹ ಈ ಕಾವ್ಯಗಳನ್ನ ನಾವು ಗಮನಿಸ್ತೇವು ಅಂತಂದ್ರ, ಅಂದ್ರೆ ಶರಣರು ಕ್ರಾಂತಿಯಾಗಿ ಸುಮಾರು 250-300 ವರ್ಷದವರೆಗೂ ಈ ಶರಣರ ಹೆಸರುಗಳು ಆ್ಯಡ್ ಆಕೋತ್ ಬರ್ತಾವ್ರಿ. ಹೆಚ್ಚಾಗ್ತಾ ಬಂದು ಸುಮಾರು ಈ ಕವಿಗಳೇ ತಮ್ಮ ತಮ್ಮ ಕಾವ್ಯಗಳಲ್ಲಿ, ಮಲ್ಲಿಕಾರ್ಜುನ ಪಂಡಿತಾರಾಧ್ಯ ಅಂತನ್ರಿ, ಪಾಲ್ಕುರಿಕೆ ಸೋಮನಾಥ, ನಂತರ ಹರಿಹರ, ಆಮೇಲೆ ಭೀಮಕವಿ,
ಆನಂತರ ಶಿವತತ್ವ ಚಿಂತಾಮಣಿ ಬರೆದಂತಹ ಲಕ್ಕಣ್ಣ ದಂಡೇಶ ಇವರ ಕೃತಿಗಳಲ್ಲೆಲ್ಲ ಶರಣರ ಹೆಸರುಗಳು ಪ್ರಸ್ತಾಪ ಮಾಡ್ತಾ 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 ಬರ್ತಾರೆ. ಸುಮಾರು ಒಂದು 1200 ಶರಣರ ಹೆಸರುಗಳು ಸಿಗ್ತಾವ. ಆ ಹೆಸರುಗಳಲ್ಲಿ ಎಲ್ಲರೂ ಅಂದ್ರೆ ಶರಣರು ಜೀವಂತ ಇದ್ದಾಗ ಮಲ್ಲಿಕಾರ್ಜುನ ಪಂಡಿತ ಆರಾಧ್ಯ ಶರಣರ ಹೆಸರುಗಳನ್ನ ಅವ ಲಿಸ್ಟ್ ಮಾಡ್ತಾನೆ, ಒಂದು 275 ಶರಣರ ಹೆಸರುಗಳನ್ನ. ಆ 275 ಶರಣರ ಹೆಸರುಗಳಲ್ಲಿ ಕೊಂಡಗುಳಿ ಕೇಶರಾಜನ ಹೆಸರು, ಏನು ಮಂತ್ರಿ ಇದ್ದ ನೋಡ್ರಿ ಆರನೇ ವಿಕ್ರಮಾದಿತ್ಯನ ಕಾಲಕ್ಕ, ಆ ಮಂತ್ರಿ ಹೆಸರು ಕೂಡ ಆಡ್ ಮಾಡ್ತಾನ್ರಿ. ಅಂದ್ರ ಅವನ ವಯಸ್ಸು ಅವಾಗ ಸಣ್ಣದಿತ್ತು ಅಂತ ಅನಿಸ್ತದ. ವಯಸ್ಸಾದಾಗ ಬಹುಶಃ ಶರಣರ ಬಸವಣ್ಣವರ ಪ್ರಭಾವಕ್ಕೆ ಒಳಗಾಗಿ ಅವರ ಅನುಯಾಯಿ ಆದನೆ ನಾವು ಕೊಂಡಗುಳಿ ಕೇಶರಾಜ ಅಂತನ್ನುವಂತ ಅನುಮಾನ ಬಹಳ ಸಹಜವಾಗಿ ಬರ್ತದ. ನಾವು ಈ ಬಾವಿಗೂ ಈಗ ಯಾಕೆ ಕೊಂಡಗುಳಿ ಕೇಶರಾಜನ ವಿಷಯಕ್ಕೂ ಬದ್ದೀವಿ ಅಂತಂದ್ರಿ, ಕೊಂಡಗುಳಿ ಕೇಶರಾಜ ಒಂದು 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 ಘಟನೆ ಹೇಳ್ತಾರೆ. ಅಲ್ಲಿ ಚಾಡಿಕೋರರು ಕೊಂಡಗುಳಿ ಕೇಶರಾಜನ ಬಗೆಗೆ ಆರನೇ ವಿಕ್ರಮಾದಿತ್ಯನ ಮುಂದೆ ಒಂದಿಷ್ಟು ಚಾಡಿ ಹೇಳ್ತಾರಂತ್ರಿ, ಇವ್ರು ನಿಮ್ಗೆ ನಮಸ್ಕಾರ ಮಾಡಂಗಿಲ್ರಿ, ತಮ್ಮ ಕೈಯೊಳಗ ಈ ಶಿವನ ಮುದ್ರೆ ಒಳ್ಳಂತಹ ಉಂಗುರ ಅದ, ಆ ಉಂಗುರಕ್ಕೆ ನಮಸ್ಕಾರ ಮಾಡ್ತಾನವ, ನಿಮ್ಗೆ ನಮಸ್ಕಾರ ಮಾಡಲ್ಲ ಅಂತ ಏನೋ ಒಂದಿಷ್ಟು ಚಾಡಿ ಹೇಳ್ತಾರಂತ್ರಿ. ಅವಾಗ ಅರಸ ಒಂದಿಷ್ಟು ಮನಿಸ್ಕೊಂಡ, ಮನಿಸ್ಕೊಂಡಾಗ ಕೊಂಡಗುಳಿ ಕೇಶರಾಜ ಅಂದ್ರೆ ಇದು ಶರಣರ ಸ್ವಭಾವ, ಶರಣರಾದ ಆಗುವಂಥವ್ರು ಮತ್ತೆ ಈ ಶಿವಭಕ್ತರ ಸ್ವಭಾವ ಮತ್ತು ಮುಂದೆ ಶರಣರ ಸ್ವಭಾವಗಳು ಹೆಂಗಿದ್ವು ಅಂತಂದ್ರ, ನಿನಗೇನ ಬೇಡ ಅಂತ ಹೇಳಿ ಕ್ಷಣ ಅಂದ್ರ ತಗೋ ನಿಂದ ಎಲ್ಲಾನು ಅಂತ ಹೇಳಿ ಕ್ಷಣ ಅಂದು ಅರಸನ ಏನೇನು ಮುದ್ರೆ ಉಂಗರ ಇತ್ಯಾದಿಗಳೆಲ್ಲ ಇರ್ತಾವ ನೋಡ್ರಿ, ಅರಸನ ಚಿಹ್ನೆಗಳು ತನ್ನ ಮೈ ಮೇಲೆ ಇರುವಂತವು ಎಲ್ಲವನ್ನ ಕಳೆದು ಅರಸನಿಗೆ ಅಲ್ಲೇ ಕೊಟ್ಟು ತಾನೊಂದು ಕಂಬಳಿ ಹೊದ್ಕೊಂಡು ಇಲ್ಲಿಗೆ ಬಂದನಂತ್ರಿ. ಇಲ್ಲಿಗೆ ಯಾಕೆ ಬಂದ ಅಂತ ಹೇಳಿ ಅಂದ್ರೆ, ಇಲ್ಲಿ ಅವನ ಒಬ್ಬ ಶಿಷ್ಯ ಇದ್ದನಂತ್ರಿ, ವಂಶವರ್ಧನ ಅಂತ ಹೇಳಿಕ್ಷಿಂದನ್ನುವಂಥವ, ಬಿದಿರು ಕಾಯಕನವ. ಈ ವಂಶವರ್ಧನ ಮುಖ್ಯವಾಗಿ ಬಸವಣ್ಣನವರ ಕಾಲಕ್ಕೆ ಬಿದಿರು ಕಾಯಕ ಮಾಡಿ ಜೀವಿಸಿದಂತಹ ಒಬ್ಬ ಶರಣರೆ ಬಹಳ ಮುಖ್ಯವಾಗಿ. ಅದಕ್ಕಾಗಿ ಯಾವಾಗ ಕೊಂಡಗುಳಿ ಕೇಶರಾಜನ ಶಿಷ್ಯ ಇವ ಇದ್ದ, ಅವ ಶಿವಪುರಕ್ಕೆ ಬಂದ ಅಂತ ಹೇಳಿ ಅಂದ್ರ, ಕೊಂಡಗುಳಿ ಕೇಶರಾಜನು ಬಹುಶಃ ಬಸವಣ್ಣವರ ಕಾಲಕ್ಕೆ ಅವರ ಪ್ರಭಾವಕ್ಕೆ ಒಳಗಾಗಿ ಶರಣನಾದಂಥವನೇ ಅಂತನ್ನುವಂಥ ಮಾತು ನಮ್ಗ ತೌಲ್ನಿಕವಾಗಿ ಒಂದೊಂದು ವಿಷಯನು ನಾವು ಜೋಡಿಸ್ಕೋತ ಹೋದಂಗ ಹಿಂಗ್ ಒಂದಿಷ್ಟು ಹೊಸ ಹೊಸ ಅಂಶಗಳು ಹೊರಗೆ ಬರ್ಲಿಕ್ಕೆ ಸಾಧ್ಯ ಅದ ನೋಡ್ರಿ. ಅವ್ರಿಲ್ಲಿ ಬಂದು ತಮ್ಮ ಶಿಷ್ಯನ ಮನೆಯೊಳಗ ಒಂದು ವಾರ ಇರ್ತಾರಂತ, ಇದೇ ಊರಂ ಅಂತವ ಒಂದು ವಾರ ಇರ್ತಾರಂತ. ಒಂದು ವಾರ ಇದ್ದಾಗ ಅವ್ರು ಹೋಗಿ ಬಂದು ಮಾಡೋದೆಲ್ಲಿಗೆ, ಈ ಶಿವಮಂದಿರಕ್ಕೆ ಹೋಗಿ ಬಂದು ಮಾಡ್ತಿದ್ರು, ಹರಿಹರ ಇಲ್ಲೇನೆ ಆ ಸೋಮೇಶ್ವರ ದೇವಾಲಯಕ್ಕೆ ಕೊಂಡಗುಳಿ ಕೇಶರಾಜ ಬಂದಿದ್ದು ಅಂತ ಹೇಳಿದ್ರು. ನಂತರ ನಾವ ಹೆಚ್ಚಾಗಿ ಕೊಂಡಗುಳಿ ಕೇಶರಾಜ ವಿಶ್ರಾಂತಿ ಪಡಿಬೇಕು ಅಂತ ಹೇಳಿ ಅಂದ್ರ ಬಂದು ಈ ಬಾವಿ ದಂಡಿ ಮೇಲೆ ಕುಂತು ವಿಶ್ರಾಂತಿ ಪಡಿತಿದ್ರು ಅಂತನ್ನುವಂತ ಮಾಹಿತಿಗಳು ನಮ್ಗ ಸಿಗ್ತಾವ್ರಿ. ಹಿಂಗಾಗಿ ಈ ಬಾವಿಗೆ ಒಂದು ನೋಡ್ರಿ ಇಂತಹ ಒಂದು ಐತಿಹಾಸಿಕವಾದಂತಹ ಒಂದು ಸಂಬಂಧ ಇದೆ ಅಂತನ್ನುವಂಥದ್ದು. ಆ ಗುಡಿನೂ ಐತಿಹಾಸಿಕವಾದಂತಹ ಸಂಬಂಧವುಳ್ಳಂತಹ ಗುಡಿ, ಮತ್ತೆ ಗುಡಿ ಮುಂದಿರುವಂತಹ ಒಂದು ಬಾವಿನೂ ಕೂಡ ನಮ್ಗೆ ಎಷ್ಟು ಮಹತ್ವದ ಒಂದು ಸಂಗತಿ ಆಗ್ತದ ಅಂತನ್ನೋದನ್ನ ನಾವು ಗಮನಿಸ್ಬೇಕ್ರಿ. ಅಂದ್ರೆ ನಾವು ಸ್ಮಾರಕಗಳನ್ನ ನೋಡ್ತಾ ನೋಡ್ತಾ ಹೋದಾಗ ಶರಣರಿಗೆ ಸಂಬಂಧಪಟ್ಟಂತಹ ಈ ಇತಿಹಾಸದ ಸಂಗತಿಗಳು ಹೆಂಗ ಆ್ಯಡ್ ಆಗ್ತಾ ಆ್ಯಡ್ ಆಗ್ತಾ ಹೆಚ್ಚಿಗೆ ಆಗ್ತಾ ಹೆಚ್ಚಿಗೆ ಆಗ್ತಾ ಕೂಡ್ಕೋತ್ ಕೂಡ್ಕೋತ್ ಹೋಗ್ತಾವ ಅಂತನ್ನುವಂಥ ಸಂಗತಿಗಳನ್ನ ನಾವು ಗಮನಿಸ್ಬೇಕ್ರಿ. ನಂತರ ಅಲ್ದೇನೆ ಎರಡ್ ಸಲ ಅವ ಹೊರಗಾಗ್ತಾನ್ರಿ, ಅವ ಅಲ್ಲಿಂದ ಕೊಂಡಗುಳಿ ಕೇಶರಾಜ ಬಂದಾಗೆಲ್ಲ ಇಲ್ಲಿಗೆ ಬರ್ತಿದ್ದ ಅಂತನ್ನುವಂಥ ಮಾತು ನಮಗ ಗೊತ್ತಾಗ್ತದ್ರಿ. ಹಿಂಗಾಗಿ ಈ ಶಿವದೇವಾಲಯ ಮತ್ತು ಶಿವದೇವಾಲಯದ ಮುಂದಿನ ಈ ಬಾವಿ ಮತ್ತೆ ಈ ಕೆರೆಗಳೆಲ್ಲ ನಮಗ ಬಹಳ ಪ್ರಮುಖವಾದಂತಹ ಸಂಗತಿಗಳಾಗ್ತಾವ ಅಂತ. ಆಮೇಲೆ ಇವೆಲ್ಲ ಕೆರೆಗಳು ಇತ್ಯಾದಿಗಳೆಲ್ಲ ಜನೋಪಯೋಗಿ ಈ ಕೆಲಸಕ್ಕೆ ಉಪಯೋಗ ಆಗುವಂತವ್ ನೋಡ್ರಿ. ಹಿಂಗಾಗಿ ಅದು ಬಹಳ ಮಹತ್ವದ ಒಂದು ಸಂಗತಿ. ಈಗ ನೋಡ್ರಿ ಮುಗ್ಧ ಸಂಘಯನ ಸಂಬಂಧಪಟ್ಟಂತೆ ಆ ಶಿವದೇವಾಲಯದ ಮಹತ್ವ ಏನು ಅಂತ ಹೇಳಿಕ್ಷಣ ಅಂದ್ರ, ಆ ಶಿವದೇವಾಲಯದೊಳಗ ಪುರಾಣ ಪ್ರವಚನಗಳು ಮೇಲಿನ ಮೇಲೆ ನಡೀತಿದ್ವು ಅಂತನ್ನುವಂತಹ ವಿಷಯ ನಮ್ಗೆ ಗೊತ್ತಾಗ್ತದೆ. ಮುಗ್ಧ ಸಂಘಯ ದನಕಾಯ ಸಣ್ಣ ಬಾಲಕ ಇದ್ದಾಗಲೆಲ್ಲ ಈ ಪುರಾಣಗಳನ್ನ ಕೇಳ್ತಿದ್ದ. ಈ ಪುರಾಣಗಳಲ್ಲಿ ಹೆಚ್ಚು ಕಡಿಮೆ ಶಿವಪುರಾಣಗಳು ನೋಡ್ರಿ ಇಂತಲ್ಲೆಲ್ಲ ಹಚ್ಚೋದು ಈ ಶ್ರೀಶೈಲ್ಯದ ವರ್ಣನೆ ಬರ್ತಿತ್ತಂತ್ರಿ. ಹೀಗಾಗಿ ಇಲ್ಲಿನೂ ಶಿವದೇವಾಲಯ ಶಿವಪುರಾಣ ಹಚ್ತಿದ್ರು, ಇಲ್ಲಿ ಶ್ರೀಶೈಲ್ಯದ ವರ್ಣನೆ ಬರ್ತಿತ್ತು. ಮುಂದೆ ನಾವು ನಾರಾಯಣಪುರಕ್ಕ ಹೋಗ್ತೀವಿ. ನಾರಾಯಣಪುರದೊಳಗೂ ಒಂದು ದೊಡ್ಡ ಶಿವದೇವಾಲಯ ಇದೆ ರೀ, ಅಲ್ಲಿನೂ ಕೂಡ ಈ ಪುರಾಣಗಳನ್ನು ಹಚ್ತಿದ್ರು ಅಂತ. ಆ ಹುಡುಗ ಅಲ್ಲೇನೆ ಒಂದ್ ಕಿಲೋಮೀಟರ್ನು ಆಗಂಗಿಲ್ರಿ, ನಾರಾಯಣಪುರ ಶಿವಪುರ ಎರಡು ಕೂಡ್ಕೊಂಡಂಗೆನೆ ಹೆಚ್ಚು ಕಡಿಮೆ. ಅಲ್ಲಿನೂ ಹೋಗ್ತಿದ್ದ, ಒಂದಿಷ್ಟು ಭಕ್ತನ ಒಂದಿಷ್ಟು ಲಕ್ಷಣ ಉಳ್ಳಂತವ ಮತ್ತೆ ಆಧ್ಯಾತ್ಮಿಕ ಒಂದಿಷ್ಟು ಒಲವುಳ್ಳಂತಹ ಹುಡುಗ ಆಗಿರೋದ್ರಿಂದ
ಪುರಾಣ ಪ್ರವಚನ ಹಚ್ಚದಲ್ಲಿ ಹೋಗಿ ಕೇಳುವಂತ ಒಂದು ರೂಢಿ ಅವನಿಗಿತ್ತು. ಇದರಿಂದಾಗಿನೇ ನಾನು ಶ್ರೀಶೈಲ ನೋಡಬೇಕು ಅಂತ ಹೇಳಿ ಚಿನ್ನಂದು ಮುಗ್ಧ ಸಂಗಯ್ಯನವರು ಶ್ರೀಶೈಲಕ್ಕೆ ಹೋದ್ರು ಅಂತ ನಮ್ಗ ಗೊತ್ತಾಗ್ತದೆ. ನೋಡ್ರಿ, ಇಲ್ಲಿ ಶಿವಪುರದಿಂದ ನಾವು ಈ ಮುಗ್ಧ ಸಂಗಯ್ಯನ ಗವಿ ಮಠ ಇತ್ಯಾದಿಗಳನ್ನೆಲ್ಲ ನೋಡಿದೆವು ನೋಡ್ರಿ. ಅಲ್ಲಿಂದ ಇನ್ನೊಂದು ಸ್ವಲ್ಪ ಉತ್ತರಕ್ಕೆ ಊರು ದಾಟಿ ಒಂದು ಅಡವಿ ಒಳಗೆ ಬಂದೇವು ಅಂತಂದ್ರೆ ಏನ್ ಬಹಳ ದೂರ ಏನಿಲ್ರಿ, 1 ಕಿಲೋಮೀಟರ್ದ 1.5 ಕಿಲೋಮೀಟರ್ ಇರ್ಬೇಕು. ಅಲ್ಲಿ ಬಂದೇವು ಅಂತಂದ್ರೆ ಒಂದು ಹೊಲ, ಆ ಹೊಲದ ಕೆಳಗಡೆ ಒಂದು ಹೊಲದಲ್ಲಿ ಒಂದು ಗಿಡ, ಗಿಡದ ಕೆಳಗಡೆ ಒಂದು ಸಣ್ಣ ದೇವಾಲಯ ರೀ. ಆ ದೇವಾಲಯ ಯಾರ್ದು ಅದು ಅಂತ ಹೇಳಿ ಅಂದ್ರೆ ಚೌಡಯ್ಯ ಚೌಡಯ್ಯ ಅಂತನ್ನುವಂತ ಒಬ್ಬ ಶರಣನ ಸ್ಮಾರಕ, ಅದು ಶರಣನ ಗುಡಿ ಅಂತ ಹೇಳ್ತಾರೆ. ಈ ಶರಣ ಯಾರು ಅಂತಂದ್ರ ಮುಗ್ಧ ಸಂಗಯ್ಯನವರ ಶಿಷ್ಯ ಅಂತನ್ನುವಂತ ವಿಷಯ ನಮ್ಗೆ ಗೊತ್ತಾಗ್ತದೆ. ಅಂದ್ರ ಮುಗ್ಧ ಸಂಗಯ್ಯನ ವ್ಯಕ್ತಿತ್ವನು ಕೂಡ ಎಂಥದಿತ್ತು ಅಂತಂದ್ರೆ ಅವನಿಗೆ ಆಗ್ಲೇನೆ ಶಿಷ್ಯರಿದ್ರು ಅಂತನ್ನುವಂತ ಮಾತು ನಮ್ಗೆ ಗೊತ್ತಾಗ್ತದೆ ನೋಡ್ರಿ. ಹಿಂಗಾಗಿ ಮುಗ್ಧ ಸಂಗಯ್ಯ ಇರುವಂತಹ ಈ ಶಿವಪುರದ ವಾತಾವರಣ ಹೆಂಗಿತ್ತು, ಮತ್ತಲ್ಲಿ ಶರಣರ ಓಡಾಟ ನಿರಂತರವಾಗಿ ಇತ್ತು ಅಂತನ್ನುವಂಥದ್ದು ನಮ್ಗ ಗೊತ್ತಾಕೋತ್ ಗೊತ್ತಾಕೋತ್ ಹೋಗ್ತದೆ ನೋಡ್ರಿ. ಇದು ಶಿವಪುರದ ವಿಷಯವನ್ನ ನಾವು ಇಷ್ಟು ನೋಡು. ಒಳಗಿರುವಂತಹ ಶಿವಲಿಂಗದ ದೃಶ್ಯ ರೀ ಇದು. ನಾವೀಗ ನೇರವಾಗಿ ನಾರಾಯಣಪುರಕ್ಕೆ ಬರ್ತೀವ್ರಿ. ಅಂದ್ರೆ ಉದ್ದ ಹೇಳ್ಕೋತ್ ಕುಂತ್ರೆ ಇನ್ನೂ ಬಹಳ ಹೇಳ್ಬೋದ್ರಿ, ಆ ಶಿವ ಮಂದಿರಕ್ಕೆ ಸಂಬಂಧಪಟ್ಟಂತೇನೆ, ಆಮೇಲೆ 6ನೇ ವಿಕ್ರಮಾದಿತ್ಯ, ಕೊಂಡಗುಳ ಕೇಶಿರಾಜ, ಸಿದ್ದರಾಮನಿಗೆ ಸಂಬಂಧಪಟ್ಟಂತೇನೆ ಬಹಳ ವಿಷಯಗಳು ಬರ್ತಾವ. ಅವನ್ನೆಲ್ಲ ಹೇಳ್ಕೋತ್ ಕುಂತ್ರೆ ಬರೀ ಅದು ಅದೇ ಒಂದು ತಾಸ ಆಗ್ಬೋದು. ನಾವು ನಾರಾಯಣಪುರ ನೋಡೋಣ್ರಿ. ನಾರಾಯಣಪುರದ ದೊಡ್ಡ ಅಧಿಷ್ಠಾನದ ಮೇಲೆ ಈ ಗುಡಿ ಇರುವುದನ್ನು ನಾವು ನೋಡ್ತೇವೆ ನೋಡ್ರಿ. ಬಹಳ ಅದ್ಭುತವಾದಂತಹ ಒಂದು ಕಲಾಕೃತಿ ಉಳ್ಳಂತಹ ಗುಡಿ ರೀ ಇದು. ಹೀಗಾಗಿ ಇದಕ್ಕ ಐತಿಹಾಸಿಕ ಮಹತ್ವ ಇದೆ. ಅಂದ್ರೆ ಚಾಲುಕ್ಯರ ಕಾಲದ ಶಿಲ್ಪಕಲೆ, ವಾಸ್ತು ಶಿಲ್ಪಕಲೆ ಅಂತಂದ್ರೆ ಕಟ್ಟಡಗಳ ಸ್ಟ್ರಕ್ಚರ್ ಹೆಂಗಿತ್ತು ಅಂತ ನೋಡ್ಲಿಕ್ಕ ಇವತ್ತಿಗೂ ಅತ್ಯಂತ ದುರಸ್ತಿಯಾಗಿ ಉಳಿದಂಥದ್ದು ಮತ್ತು ಸರಳವಾಗಿ ನಮ್ಗೆ ನೋಡ್ಲಿಕ್ಕೆ ಸಿಗುವಂಥದ್ದು ಅಂತಂದ್ರ ಈ ನಾರಾಯಣಪುರ ದೇವಾಲಯ ರೀ. ಇದನ್ನ ನಾವು ಒಂದಿಷ್ಟು ನೋಡ್ರಿ ಸಮೀಪದಿಂದ ನೋಡಿದ್ರ ಈ ಕಂಬದ ಸ್ಟ್ರಕ್ಚರ್ ನೋಡ್ರಿ ನೀವು, ಆ ಶಿವಪುರ ನೆನ್ಸ್ಕೊಂಡ್ರಿ ಅಂತ ಹೇಳಿಕಂದ್ರ ಈ ಕಲ್ಲಿನ ಈ ಶಿಲ್ಪದ ರೀತಿ, ಈ ಕಂಬದ ಏನು ತಯಾರು ಮಾಡಿದಂತಹ ರೀತಿ ಏನ್ ಕಾಣಿಸ್ತದೆ ನೋಡ್ರಿ, ಒಂದೇ ರೀತಿಯಾಗಿರೋದನ್ನ ನಾವು ಗಮನಿಸ್ತೇವೆ ನೋಡ್ರಿ. ಈ ಶಿವಪುರದ ಇನ್ನೊಂದು ಮಗ್ಗಲಿನ ಚಿತ್ರ ಇದು. ಬಹಳ ಪ್ರಸಿದ್ಧವಾದಂತಹ ಒಂದು ಶಿವಮಂದಿರ ಇದು. ಈಗಲೂ ಚಾಲುಕ್ಯರ ಬಗ್ಗೆ ಅಧ್ಯಯನ ಮಾಡ್ಲಿಕ್ಕೆ ಬರೋರೆಲ್ಲ ನೋಡುವಂತಹ ಗುಡಿ ಅಂತ ಹೇಳಿ ಅಂದ್ರೆ ಇದು ಶಿವಪುರದ ಈ ಗುಡಿಗೆನೆ ಅವರೆಲ್ಲ ಬರೋದನ್ನ ನಾವು ಗಮನಿಸ್ತೀವಿ. ಮುಗ್ಧ ಸಂಗಯ್ಯನವರು ಇಲ್ಲಿ ನಡೆಯುವಂತಹ ಪುರಾಣ ಪ್ರವಚನಗಳನ್ನು ಕೂಡ ಕೇಳ್ತಿದ್ರು ಅಂತನ್ನುವಂಥದ್ದು ನಮ್ಗ ಗೊತ್ತಾಗ್ತದ್ರಿ. ಶಿವಪುರ ಬಹಳ ಸಣ್ಣವ್ರಿ. ಅದು ಒಂದು ಗುಡಿ, ಗುಡಿ ಸುತ್ತ ಗುಡಿ ಎದುರಿಗೆ ಒಂದು ಕೆರಿ, ಒಂದು ಬಾವಿ, ಮುಗ್ಧ ಸಂಗಯ್ಯ, ಬಹಳ ಮುಖ್ಯವಾದಂತಹ ಸಂಗತಿಗಳೆಲ್ಲ ಅಲ್ಲಿರೋದನ್ನ ನಾವು ಗಮನಿಸ್ತೇವೆ ನೋಡ್ರಿ. ಈ ನಾರಾಯಣಪುರದ ಕೆರಿ ಈ ಶಿವಪುರಕ್ಕಿಂತಲೂ ಬಹಳ ವಿಸ್ತಾರವಾದಂತಹ ಕೆರೆ ರೀ ಅದು. ಹಿಂಗಾಗಿನೋ ಏನೋ ಈ ಊರಿನ ತುಂಬಾ ಸುಮಾರು ಒಂದು 10ಕ್ಕಿಂತ ಮೇಲ್ಪಟ್ಟು ಶರಣರ ಬಹಳ ಮುಖ್ಯವಾದಂತಹ ಸ್ಥಳಗಳು ಇಲ್ಲಿರೋದನ್ನ ನಾವು ಗಮನಿಸ್ತೀವಿ. ಅದಕ್ಕಾಗಿ ಈ ನಾರಾಯಣಪುರದ ಪರಿಚಯ, ನೀವು ಬಸವ ಕಲ್ಯಾಣ ನೋಡ್ಲಿಕ್ಕೆ ಹೋದ್ರೆ ಶಿವಪುರ ನಾರಾಯಣಪುರ ನೋಡ್ಲಿಲ್ಲ ಅಂತ ಹೇಳಿ ಅಂದ್ರ ನೀವು ಬಸವ ಕಲ್ಯಾಣ ನೋಡೋದಂಗ ಆಗಂಗಿಲ್ಲ ಅಂತ ಅನ್ನೋದನ್ನ ನೀವು ನೆನಪಿನೊಳಗೆ ಇಟ್ಕೊಳ್ಬೇಕ್ರಿ. ಹಿಂಗಾಗಿ ಈ ಗುಡಿ ಒಳಗೆ ನೋಡ್ರಿ ನೀವು ಎಷ್ಟು ಅದ್ಭುತವಾದಂತಹ ಒಂದು ಮಂಟಪ ನೋಡ್ರಿ ಇದು. ಈ ಕಂಬಗಳ ಸ್ಟ್ರಕ್ಚರ್ ನೀವು ಗಮನಿಸ್ತೀರಿ. ಇವೆಲ್ಲ ಶರಣರಕ್ಕಿಂತ ಮುಂಚೆ ಚಾಲುಕ್ಯರ ಕಾಲಕ್ಕೆ ಕಟ್ಟಿದಂತಹ ಗುಡಿ ಗುಂಡಾರಗಡ್ರಿ. ಇವನ್ನ ನಾವು ಗಮನಿಸ್ಬೇಕು ನೋಡ್ರಿ. ಇದು ಶಿವಲಿಂಗದ ಆಕಾರ ನೋಡ್ರಿ ಇದು. ಇಂಥ ಆಕಾರ ನಿಮ್ಗ ಅಪರೂಪಕ್ಕ ಸಿಗ್ತಾವ್ರಿ. ಇದು ಇಲ್ಲೇನೆ ನೀವು ನಾರಾಯಣಪುರದೊಳಗೆ ಮಾತ್ರ ನೀವು ಇಂಥ ಒಂದು ಶಿವಲಿಂಗದ ಆಕಾರ ನೀವು ನೋಡ್ತೀರಿ. ಈ ಸ್ಟ್ರಕ್ಚರ್ ನಿಮ್ಗ ಬೇರೆ ಕಡೆ ಸಿಗೋದು ಬಹಳ ಅಪರೂಪನೆ. ಇಲ್ಲಿ ಇನ್ನ ಒಂದು ಸಣ್ಣ ಗುಡಿ ಅದ, ಆ ಗುಡಿ ಒಳಗಿನ ಶಿವಲಿಂಗ ತೋರಿಸ್ತೇನೆ ನಿಮ್ಗೆ. ಅಂದ್ರೆ ಒಂದು ಸಣ್ಣ ಸಣ್ಣ ಸಂಗತಿಗಳು ಕೂಡ ನಮ್ಮ ಅಧ್ಯಯನಕ್ಕೆ ಹೆಂಗ ಉಪಯೋಗ ಆಗ್ತಾವ ಅಂತ ಅನ್ನುವಂಥದ್ದು ನಾವು ಗಮನಿಸ್ತಾ ಹೋಗ್ಬೇಕು. ಈ ಶಿವಪುರದಿಂದ ನಾರಾಯಣಪುರಕ್ಕ ಇವರೇನು ಮುಗ್ಧ ಸಂಗಯ್ಯನವ್ರು ಬರ್ತಿದ್ರು ನೋಡ್ರಿ. ಇವ್ರು ಇಲ್ಲಿಂದ ದನಕಾಯ ವಯಸ್ಸು ಅಂತ ಹೇಳಿ ಅಂದ್ರೆ ಒಂದು 10-12 ವರ್ಷದವರೆಗೆ ಇರಬಹುದು ಅಂತ ಹೇಳಿ ಅನಿಸ್ತದ್ರಿ. ಇವರಿಗೆ ಶ್ರೀಶೈಲ ನೋಡ್ಬೇಕು ಅಂತನ್ನುವಂತಹ ಒಂದು ಆಸಕ್ತಿ ಹೆಚ್ಚಾಗಿ ಮುಗ್ಧ ಸಂಗಯ್ಯನವರು ಶ್ರೀಶೈಲಕ್ಕೆ ಹೋಗ್ತಾರ ಅಂತನ್ನುವಂಥದ್ದು
ಅವ್ರ ಬಗೆಗೆ ಪುರಾಣಗಳು ಕೂಡ ಅಷ್ಟೇ ಮಹತ್ವದ ಪುರಾಣಗಳು ಹುಟ್ಟುಕೊಂಡವ್ರು. ಇಷ್ಟೊಂದು ಮಹತ್ವದ ಪುರಾಣಗಳು ಒಬ್ಬ ಶರಣನ ಬಗೆಗೆ, ಅಂದ್ರೆ ನಾವು ಬಸವಣ್ಣ, ಆಚಾರ್ಯ ಬಸವಣ್ಣ, ಅಕ್ಕಮಹಾದೇವಿ ಇವರನ್ನ ಪ್ರಮುಖವಾದಂತ ಒಂದು ಐದಾರು ಜನರನ್ನು ಬಿಟ್ರೆ ನಂತರದಲ್ಲಿ ಬಹಳ ಪ್ರಸಿದ್ಧವಾದಂತ ಶರಣ ಅಂತಂದ್ರೆ ಮುಗ್ಧ ಸಂಗಯ್ಯನವರು. ಇವರು ಶ್ರೀಶೈಲಕ್ಕೆ ಹೋದ್ರು ಅಂತ ಹೇಳ್ತಾರೆ. ಶ್ರೀಶೈಲಕ್ಕೆ ಹೋದಾಗ ಶ್ರೀಶೈಲದೊಳಗೆ ಯಾರಿಗೆ ಭೇಟಿ ಆದ್ರೆ ಇವರು ಅಂತ ಹೇಳಿದ್ರೆ ಸಕಲೇಶ ಮಾದ್ರಸ ಬಹಳ ಪ್ರಸಿದ್ಧವಾದಂತಹ ಶರಣ ನೋಡ್ರಿ. ಅವ್ರ ನಂತರ ಕಲ್ಯಾಣಕ್ಕೆ ಬಂದು ಇಲ್ಲಿ ಬಹಳ ಏನಂತೀರಿ ಆಡಳಿತದಲ್ಲಿ ಒಬ್ಬ ಬಹಳ ಪ್ರಮುಖವಾದಂತಹ ಅಧಿಕಾರಿ ಆಗಿದ್ರು ಅಂತನ್ನುವಂತ ಮಾತುಗಳೆಲ್ಲ ನಮ್ಗೆ ಗೊತ್ತಾಗ್ತಾವ ನೋಡ್ರಿ. ಆ ಸಕಲೇಶ ಮಾದ್ರಸನ್ನ ತಂದೆಯವರು ಅರಸರೇ ಆಗಿದ್ರಂತ್ರಿ. ಸಕಲೇಶ ಮಾದ್ರಸನಿಗೆ ಪಟ್ಟಕ್ಕೆ ಕಟ್ಟಿ ತಾವು ಶ್ರೀಶೈಲಕ್ಕೆ ತಪಸ್ಸಿಗೆ ಹೋಗಿದ್ರಂತವ್ರು. ಇವರು ಸಕಲೇಶ ಮಾದ್ರಸರು ಎಂಥವ್ರು ಅಂತ ಹೇಳಿದ ಅಂದ್ರೆ ಇವರು ಕೂಡ ಮುಂದೆ ತನ್ನ ಮಗನಿಗೆ ಆ ರಾಜ್ಯಭಾರವನ್ನು ಬಿಟ್ಟು ಇವರು ಶ್ರೀಶೈಲಕ್ಕೆ ಆ ತಪಸ್ಸಿಗೆ ಹೋಗಿದ್ರಂತ. ಮುಗ್ಧ ಸಂಗಯ್ಯನ ದೈವ ನೋಡ್ರಿ ಎಂಥದ್ದು ಅಂತಂದ್ರೆ ಸಕಲೇಶ ಮಾದ್ರಸರು ಅವನಿಗೆ ಅಲ್ಲಿ ಪರಿಚಯ ಆಗ್ತಾರೆ. ಅಲ್ಲೇನೋ ಬಿಲ್ವನ ಅದಂತ ನಾವು ಅಷ್ಟು ಶ್ರೀಶೈಲ ಡೀಟೇಲ್ ಆಗಿ ನೋಡಕ್ಕಾಗಿಲ್ರಿ ನನಗೆ. ಅಲ್ಲಿ ಬಹಳ ಜನ ತಪಸ್ವಿಗಳು ಇರ್ತಿದ್ರು ಅಂತ ನಮ್ಗೆ ಗೊತ್ತಾಗ್ತದೆ. ಬಹುಶಃ ಮುಗ್ಧ ಸಂಗಯ್ಯನವರು ಅಲ್ಲಿ ಭೇಟಿ ಆಗಿರ್ಬೇಕು. ಮುಗ್ಧ ಸಂಗಯ್ಯನವರು ಮತ್ತು ಸಕಲೇಶ ಮಾದ್ರಸರು ಶ್ರೀಶೈಲದಾಗ ಇದ್ದಾಗೇನೆ ಬಸವಣ್ಣನವರ ಕೆಲಸದಿಂದಾಗಿ ಕಲ್ಯಾಣ ಬಹಳ ಪ್ರಸಿದ್ಧಿ ಆಯಿತು. ಬಸವಣ್ಣನವರ ವಾಹಿನಿ ಪ್ರಸಿದ್ಧಿ ಅದು ಆ ಶ್ರೀಶೈಲ ತನಕನು ಹೋಗಿ ಮುಡ್ತು. ಹೀಗಾಗಿ ಸಕಲೇಶ ಮಾದ್ರಸರು ಶ್ರೀಶೈಲದಿಂದ ಕಲ್ಯಾಣಕ್ಕ ಬಸವಣ್ಣವರ ನೋಡ್ಲಿಕ್ಕೆ ಬರಬೇಕಾದ್ರ ಈ ಮುಗ್ಧ ಸಂಗಯ್ಯನವರನ್ನು ಕರ್ಕೊಂಡು ಬಂದ್ರು ಅಂತನ್ನುವಂತ ಮಾತನ್ನ ಈ ಮುಗ್ಧ ಸಂಗಯ್ಯನವರ ಒಂದು ಪುರಾಣದೊಳಗೆ ನಮ್ಗ ಈ ವಿಷಯ ಗೊತ್ತಾಗ್ತದೆ. ಹಿಂಗ ಶ್ರೀಶೈಲದಿಂದ ಏನು ಸಕಲೇಶ ಮಾದ್ರಸ ಮತ್ತು ಮುಗ್ಧ ಸಂಗಯ್ಯನವರು ಬರ್ತಾರೆ ನೋಡ್ರಿ, ಅವರು ನೆಲೆ ನಿಂತ ಊರು ಈ ನಾರಾಯಣಪುರ. ಅದಕ್ಕಾಗಿ ನಾರಾಯಣಪುರದೊಳಗ ಈ ಇಬ್ಬರು ಶರಣರ ಸ್ಮಾರಕಗಳು ಬಹಳ ಮುಖ್ಯವಾಗಿ ನಾವು ಗಮನಿಸ್ಬೇಕು. ನಾವೀಗ ಒಂದು ಮಠಕ್ಕೆ ಬಂದಿವ್ರಿ ನಾವು, ಇದಕ್ಕೆ ಚಿಕ್ಕಮಠ ಅಂತ ಹೇಳಿ ಅಂತಾರೆ. ಇದು ಮುಗ್ಧ ಸಂಗಯ್ಯನವರಿಗೆ ಸಂಬಂಧಪಟ್ಟಂತಹ ಮಠ ರೀ, ಮುಗ್ಧ ಸಂಗಯ್ಯನಿಗೆ ಸಂಬಂಧಪಟ್ಟಂತವ್ರು ನಾವು ಅಂತ ಆ ಮಠದವರು ಹೇಳ್ಕೊಳ್ತಾರೆ. ಇದು ಚಿಕ್ಕಮಠ ಅಂತ ಹೇಳಿ ಅಂದ್ರೆ ಚಿಕ್ಕ ಮಠದ ಅಂಗಳದೊಳಗೇನೆ ಮುಗ್ಧ ಸಂಗಯ್ಯನವರ ಒಂದು ಗದ್ದುಗೆ ಇದೆ ರೀ. ಅದು ಆಕ್ಚುಲಿ ಇದು ಅವರ ಗದ್ದುಗೆ ಅಂತ ಹೇಳಿ ಹೇಳ್ತಾರ. ಈಗ ನಮ್ಗ ಗೊತ್ತಾಗೋದೇನು ಅಂತಂದ್ರ ಬೇರೆ ಕಡೆ ಇವರು ಹೋಗಿ ಉಳಿದ್ರು, ಆಮೇಲೆ ಅಲ್ಲಿ 30 ವರ್ಷ ಒಬ್ಬ ಗಾಣಿಗರ ಮನೆಯೊಳಗ ಗಾಣ ಹೊಡೆದ್ರು, ಮತ್ತ ಅಲ್ಲೇನೆ ಲಿಂಗೈಕ್ಯ ಆದ್ರು ಅಂತ ಕೇಳ್ತೀವಿ. ಮತ್ತ ಅಲ್ಲಿ ಅವರ ಗದ್ದುಗೆ ಕೂಡ ನಮಗ ಸಿಗ್ತದ್ರಿ. ಹಿಂಗಾಗಿ ಇದು ಬಹುಶಃ ಚಿಕ್ಕಮಠದ ಅಂಗಳದಲ್ಲಿ ಇದು ಮುಗ್ಧ ಸಂಗಯ್ಯನವ್ರಿಗೆ ಸಂಬಂಧಪಟ್ಟಂತಹ ತೋರು ಗದ್ದುಗೆ ಇರಬೇಕು ಅಂತ ಹೇಳಿ ಅನಿಸ್ತದ್ರಿ. ಇದು ಮುಗ್ಧ ಸಂಗಯ್ಯನ ಗದ್ದುಗೆ ಅಂತ ಹೇಳಿ ನಂದು ಬಹಳ ಭಕ್ತಿಯಿಂದ ಈ ಊರಿನ ಜನ ಎಲ್ಲ ನಡ್ಕೊಳ್ತಾರೆ. ಇದು ಒಳಗಿರುವಂತಹ ಗದ್ದಿಗೆ ಚಿತ್ರ. ಇದು ತೋರು ಗದ್ದಿಗೆನೆ ಪೂಜೆಗಾಗಿ ಬಹುಶಃ ಕಟ್ಕೊಂಡಿರ್ಬೇಕು ಅಂತ ಹೇಳಿ ಅನಿಸ್ತದೆ. ಮತ್ತ ನಾವೀಗ ಆ ಮಠದ ಒಳಗಡೆ ಬಂದೇವ್ರಿ ನಾವು. ಇಲ್ಲಿ ನಿಮಗೊಂದು ಕೋಲ ಕಾಣಿಸಲ್ಕತ್ತದ, ಮತ್ತೆ ಕೋಲಿನ ಕೆಳಗಡೆ ಒಂದು ಸಣ್ಣ ಗಂಟು ಕಾಣಿಸ್ಲಿಕ್ಕತ್ತದ ನೋಡ್ರಿ. ಇದು ಭಸ್ಮದ ಗಂಟಿದು, ಇದಕ್ಕ ಸಮೀಪ ತಂದು ನೋಡೋಣ್ರಿ. ಇದು ನೋಡ್ರಿ, ಇದು ಕೋಲ್, ಇದು ಬೆತ್ತ. ಇಲ್ಲಿ ಒಂದು ಗಂಟದ ನೋಡ್ರಿ, ಇದು ಭಸ್ಮದ ಗಂಟ್ರಿ. ಇದು ಈ ಮಠದವರು ಎಷ್ಟು ಭಕ್ತಿಯಿಂದ ಇದನ್ನ ನೋಡ್ಕೊಳ್ತಾರ ಅಂತಂದ್ರ, ಇದು ಮುಗ್ಧ ಸಂಗಯ್ಯನವರು ಬಳಸಿದಂತಹ ಬೆತ್ತ ಅಂತ ಹೇಳ್ತಾರ, ಮತ್ತೆ ಅವರು ಬಳಸಿದಂತಹ ಭಸ್ಮ ಅಂತ ಹೇಳ್ತಾರೆ. ಅದನ್ನೇ ಅವರು ವೃದ್ಧಿ ಪಡಿಸ್ತಾ ಅಲ್ಲಿ ಬಹಳ ಜನ ದಿನಾಂಕ ಬಸವ ಕಲ್ಯಾಣ ನೋಡಕ್ ಬಂದವರು, ನಾರಾಯಣಪುರ ನೋಡ್ಬೇಕು ಅಂತ ಹೇಳಿ ಬಂದವ್ರು ಎಲ್ಲರೂ ಮುಖ್ಯವಾಗಿ ಚಿಕ್ಕಮಠಕ್ಕೆ ಈ ಮನೆಯೊಳಗ ಮಠದೊಳಗೆ ಬಂದೇ ಬರ್ತಾರೆ. ಅವರೆಲ್ಲರೂ ಬಹಳ ಭಕ್ತಿಯಿಂದ ಈ ಬೆತ್ತಕ್ಕೆ ನಮಸ್ಕಾರ ಮಾಡ್ತಾರ, ಮತ್ತೆ ಮುಗ್ಧ ಸಂಗಯ್ಯನವರ ಈ ಭಸ್ಮವನ್ನ ತಾವು ಧರಿಸ್ಕೊಂಡೇ ಹೋಗ್ತಾರ ಅಂತನ್ನುವಂತ ಮಾತನ್ನ ನಾವು ಗಮನಿಸ್ಬೇಕ್ರಿ. ಇವತ್ತಿಗೂ ಕೂಡ ಆ ನಾರಾಯಣಪುರದ ಜನ ಅಂತನ್ರಿ, ಬಸವ ಕಲ್ಯಾಣ ಜನ ಅಂತನ್ರಿ, ಬಸವ ಕಲ್ಯಾಣಕ್ಕೆ ಬರುವಂತಹ ಭಕ್ತರು ಇಲ್ಲಿಗೆ ಭೇಟಿ ಕೊಟ್ಟಂತ ಜನ ಅಂತನ್ರಿ. ಇದು ಮುಗ್ಧ ಸಂಗಯ್ಯನವರಿಗೆ ಸಂಬಂಧಪಟ್ಟದ್ದು ಅಂತನ್ನುವಂತ ಒಂದು ಭಾವನೆ ಭಕ್ತಿ ಆ ಜನರಲ್ಲಿ ಇರೋದನ್ನ ನಾವು ಗಮನಿಸ್ತೇವೆ. ನಾವು ಇಲ್ಲಿ ಒಂದು ಮಾತು ಹೇಳ್ಬೇಕ್ರಿ, ನಾವು ಎಲ್ಲಾ ಕಡೆ ಶರಣರ ಗುಡಿ ಗುಂಡಾರ ಇತ್ಯಾದಿಗಳನ್ನ ಹುಡುಕಾಡ್ಕೊಂಡು ಹೋದಾಗ ನಮಗ್ ಸಿಗೋದೇನು ಅಂತ ಹೇಳಿ ಅಂದ್ರೆ ಅಲ್ಲೆಲ್ಲ ಬರೇ ಕಲ್ಲಿನ ಶಿವಲಿಂಗಗಳೇ ನಮಗ ನೋಡ್ಲಿಕ್ಕೆ ಸಿಗ್ತಾವ. ಆದ್ರ ಬಿಜನಹಳ್ಳಿ ಒಳಗ ಹೋದ್ರೆ ಕೆಲವು ಕಡೆ ಮಾತ್ರ ಈ ಕಲ್ಲಿನ ಶಿವಲಿಂಗ ನಂದಿ ಬಿಟ್ಟು
ಬೇರೆ ವಸ್ತುಗಳು ಏನಾದರೂ ಶರಣರಿಗೆ ಸಂಬಂಧಪಟ್ಟಂತೆ ಸಿಗ್ತಾವೇನೋ ಅಂತಂದ್ರೆ ಇಲ್ಲಿ ನಾರಾಯಣಪುರದೊಳಗೆ ಚಿಕ್ಕಮಠದೊಳಗೆ ಮುಗ್ಧ ಸಂಗೈನಿಗೆ ಸಂಬಂಧಪಟ್ಟಂತಹ ಈ ಬೆತ್ತ ಮತ್ತು ಭಸ್ಮ, ಆಮೇಲೆ ನಮ್ಮ ಕಲಬುರಗಿ ಸಮೀಪ ಇರುವಂತಹ ಸೇಡಂ ತಾಲೂಕಿನ ಬಿಜನಹಳ್ಳಿ ಒಳಗೆ ಹರಳಯ್ಯನವರು ಬಸವಣ್ಣವರಿಗೆ ಅರ್ಪಿಸಿದಂತಹ ಆ ಪಾದುಕೆಗಳು. ನೀವು ಸೋಲಾಪುರಕ್ಕೆ ಹೋದ್ರಿ ಅಂತ ಹೇಳಿಕೊಂಡ್ರೆ ಅಲ್ಲಿ ಒಂದು ದೇಶಮುಖರ ಮನೆ ಅದರಿ, ಆ ಚಾಮಲಾದೇವಿ ಸಿದ್ದರಾಮೇಶ್ವರರಿಗೆ ಏನ ಗುಡಿ ಇರುವಂತಹ ಜಾಗ, ಕೆರೆ ಇರುವಂತಹ ಜಾಗ ಕೊಟ್ಟರು ನೋಡ್ರಿ, ಆ ಚಾಮಲಾದೇವಿಗೆ ಸಂಬಂಧಪಟ್ಟಂತ ಒಂದು ವಂಶಸ್ಥರ ಆ ಮನೆ, ಅದು ದೇಶಮುಖರ ಮನೆ. ಆ ಮನೆಯ ಜಗಲಿಯ ಮೇಲೆ ಸಿದ್ದರಾಮ ಬಳಸಿದಂತಹ ಒಂದು ಬೆತ್ತ ಇದು ಅಂತ ಹೇಳ್ಕೊಂಡು ಹೇಳ್ತಾರ್ರಿ. ಆ ಬೆತ್ತ ನಮಗ ನೋಡ್ಲಿಕ್ಕೆ ಸಿಗ್ತದ. ಹಿಂಗ ಒಂದು ಕಡೆ ಮಡಿವಾಳ ಮಾಚಿದೇವರು ಬಳಸಿದಂತಹ ಖಡ್ಗ ದೇವರ ಹಿಪ್ಪರಿಗೊಳಗೆ ನೋಡ್ಲಿಕ್ಕ ನಮಗ್ ಸಿಗ್ತದ. ಹಿಂಗ ಕೆಲವು ಕಡೆ ಈ ಕಲ್ಲಿನ ಶಿವಲಿಂಗ ನಂದಿ ಬಿಟ್ರೆ ಬೇರೆ ಬೇರೆ ಕಡೆ ಒಂದು ನಾಲ್ಕೈದು ಕಡೆ ಮಾತ್ರ ಇಂಥ ಬೇರೆ ವಸ್ತುಗಳು ನಮಗ ಸಿಗೋದನ್ನ ನಾವು ಗಮನಿಸ್ತೇವೆ ನೋಡ್ರಿ. ಇವನ್ ಅಲ್ಲಿ ಅಲ್ಲಿ ಹೋದಾಗ ನೀವೇನ ನೋಡಕ್ ಹೋದಾಗ ಇವನ್ನ ಮುಖ್ಯವಾಗಿ ಗಮನಿಸ್ಬೇಕು. ಇದು ಮುಗ್ಧ ಸಂಗಯ್ಯನವರಿಗೆ ಸಂಬಂಧಪಟ್ಟಂತಹ ಮುಖ್ಯವಾದಂತಹ ಸ್ಥಳ ರೀ ಇದು, ನಾರಾಯಣಪುರದೊಳಗೆ ಸಿಗುವಂತಹದ್ದು. ಈ ಚಿಕ್ಕಮಠ ಎಲ್ಲದ ಅಂತ ಹೇಳ್ಕಂದ್ರಿ, ನಾರಾಯಣಪುರ ಬಸ್ ಸ್ಟ್ಯಾಂಡ್ ಸಮೀಪಕ್ಕೇನೆ ಅದ್ರಿ, ಬಸ್ ಸ್ಟ್ಯಾಂಡ್ ಮಗ್ಲಿಗೇನೆ ಅದ. ನೀವು ಹೋದ್ರಿ ಅಂತ ಹೇಳ್ಕಂದ್ರೆ ಅಲ್ಲಿ ಬಸ್ ಸ್ಟ್ಯಾಂಡದ ಮಗ್ಲಿಗೇನೆ ಆ ಚಿಕ್ಕಮಠ ನಿಮ್ಗೆ ನೋಡಕ್ ಸಿಗ್ತದ. ನಾವೇನು ಶಿವದೇವಾಲಯ ನೋಡಿದೆವು ನೋಡ್ರಿ, ಈ ಶಿವದೇವಾಲಯದ ಕಂಪೌಂಡಿನ ಒಳಗಡೆನೆ, ಶಿವದೇವಾಲಯದ ಎದುರಿಗೇನೆ ಒಂದ್ ಕಡೆ ಒಂದು ಅಕ್ಕಮಹಾದೇವಿ ಮಠ ಅಂತ ಸಿಗ್ತದ್ರಿ. ಬಹಳ ಅಪರೂಪದ ಸಂಗತಿ ರೀ ಇದು. ಅಕ್ಕಮಹಾದೇವಿ ಹೆಸರಿನ ಮೇಲೆ ಒಂದ್ ಎರಡು ಮೂರು ಕಡೆ ಸ್ಥಳಗಳು ಮಾತ್ರ ಸಿಗ್ತಾವ್ರಿ. ಮಹಾಗಾಮದೊಳಗ ಅವ್ರ ನೆಲೆ ನಿಂತು ಹೋದ್ರು ಅಂತ ಒಂದು ದೇವಾಲಯ ಸಿಗ್ತದ, ಹಿಂಗೀಗ ನಾರಾಯಣಪುರದೊಳಗ ಒಂದು ಸಿಗ್ತದ್ರಿ. ಹಿಂಗಾಗಿ ಇನ್ನೊಂದ್ ಕಡೆ ಮಾತ್ರ ಒಂದು ಎಂತದ್ದು ಚನ್ನಬಸವಣ್ಣನ ದೇವಾಲಯ ಇದ್ದಿದ್ದು, ಇನ್ನೊಂದು ಊರದೊಳಗ ಅಕ್ಕಮಹಾದೇವಿಯ ಯಾವ್ದು ಹಾಲಳ್ಳಿ ಅಂತ ಹೇಳಿ ಒಂದು ಊರು ಸಿಗ್ತದ್ರಿ. ಬಸವ ಕಲ್ಯಾಣದಿಂದ ಒಂದ್ 15 ಕಿಲೋಮೀಟರ್ ಆ ಕಡೆ ಮಹಾರಾಷ್ಟ್ರನೆ ಪ್ರಾರಂಭ ಆಗ್ತದ್ರಿ. ಅಲ್ಲಿ ಒಂದು ಹಾಲಳ್ಳಿ ಅಂತ ಹೇಳಿ ಊರು ಸಿಗ್ತದ. ಚನ್ನಬಸವಣ್ಣ ಮತ್ತು ಅಕ್ಕಮಹಾದೇವಿ ಸಂಬಂಧಪಟ್ಟಂತೆ ಒಂದು ಸ್ಮಾರಕ ಅಲ್ಲಿ ಸಿಗ್ತದ್ರಿ. ಚನ್ನಬಸವಣ್ಣನ ಸ್ಮಾರಕಗಳು ಅಪರೂಪನೇ ರೀ, ಎಲ್ಲಿ ಸಿಗಂಗಿಲ್ಲ. ಅವು ಸಿಗೋದು ಎಲ್ಲಿ ಅಂತೇಳಿ ಅಂದ್ರೆ ಬಸವ ಕಲ್ಯಾಣದಿಂದ ಉಳಿವಿಗೆ ಹೋಗೋ ದಾರಿ ಒಳಗೆ ಮಾತ್ರ ಏನೇ ಗುರುತಿದ್ರು ಅದು ಚನ್ನಬಸವಣ್ಣನ ಹೆಸರಿಗೆನೆ ಹೇಳ್ತಾರೆ. ಚನ್ನಬಸವಣ್ಣನ ಗುಡಿ, ಚನ್ನಬಸವಣ್ಣನ ಗವಿ ಇತ್ಯಾದಿಗಳೆಲ್ಲ ಹೇಳ್ತಾ ಹೋಗ್ತಾರ. ಹಿಂಗಾಗಿ ಅಕ್ಕಮಹಾದೇವಿ ಮತ್ತು ಚನ್ನಬಸವಣ್ಣನಿಗೆ ಸಂಬಂಧಪಟ್ಟಂತೆ ಬಹಳ ಕಡಿಮೆ ಸ್ಮಾರಕಗಳು, ಕಡಿಮೆ ಸ್ಥಳಗಳು ಸಿಗ್ತಾವ. ಅದರೊಳಗ ಇದು ಒಂದು. ಇಲ್ಲಿ ಏನಾಗಿತ್ತು ಅಂತಂದ್ರಿ, ಇದೇನ್ ಕಟ್ಟಿಗತ್ತದಲ್ರಿ, ಇಲ್ಲೇನೆ ಒಂದು ಅಕ್ಕಮಹಾದೇವಿಯ ಒಂದು ಶಿಲ್ಪ ಐತ್ರಿ. ಇದು ಅಕ್ಕಮಹಾದೇವಿಯ ಮೂರ್ತಿ ಅಂತ ಹೇಳ್ತಿದ್ರು. ಅದ್ರ ಮತ್ತೆ ನಾವು ಇನ್ನೊಂದ್ ಸಲ ಹೋದಾಗ ಅಲ್ಲಿ ಈ ಮೂರ್ತಿ ಇರ್ಲಿಲ್ಲ. ಅದು ಏನಾಗಿದೋ ಅಂತ ಹೇಳಿ ಅನ್ನುವಂಥದ್ದು ಗೊತ್ತಾಗಿಲ್ಲ. ಅನೇಕ ಕಡೆ ಹಿಂಗ ಆಗಲ್ಕತ್ತಲ್ಲ, ಹಿಂಗ ಆಗ್ಬಾರ್ದು ಕರೆ ಅಂತಂದ್ರ, ಇಂಥವೇನಾರ ಆಗಲ್ಕತ್ತು ಅಂತ ಹೇಳಿ ಅಂದ್ರ ಶರಣರ ಇತಿಹಾಸನೇ ನಾವಾಗಿನೇ ಕುಂತು ಹಾಳು ಮಾಡ್ಕೊಂಡಾಗ ಆಗ್ತದ ಅಂತ ಅನ್ನೋದನ್ನ ನಮ್ಮ ಜನ ಗಮನಿಸ್ಬೇಕ್ರಿ. ನೋಡ್ರಿ, ಅಕ್ಕಮಹಾದೇವಿಯ ಮಠದ ಎದುರಿಗೇನೆ ನೋಡ್ರಿ, ನಾ ಏನು ಚಾಲುಕ್ಯರ ವಾಸ್ತು ಶಿಲ್ಪದ ರಚನೆ ಏನ್ ಹೇಳ್ತೀನಿ ನೋಡ್ರಿ, ಬಹಳ ಅದ್ಭುತವಾದಂತಹ ಒಂದು ರಚನೆ ಇದು. ಇದಕ್ಕೆ ಏನಂತಾರ ಅವರು ಅಂತ ಹೇಳಿಕಂದ್ರ, ಇದು ಸಣ್ಣ ಶಿವದೇವಾಲಯ ಅಂತ ಹೇಳಿಕಂತಾರೆ ನೋಡ್ರಿ. ಇದು ಹಂಗೇನೆ ಅದ, ಇದು ಶಿವದೇವಾಲಯದ ಒಳಗಡೆನೆ ಬಂದಂಗೆನೆ ಅಂತ ಹೇಳಿಕಂದ ಅನಿಸ್ತದ ನೋಡ್ರಿ ಇಲ್ಲಿ. ಆದ್ರೆ ಇಲ್ಲಿ ಮುಂದಿನ ಇದು ಎಲ್ಲ ಹಾಳಾಗಿ ಹೋಗ್ಯದ. ಎಲ್ಲಿ ನನಗೇನ್ ಸಮಸ್ಯೆ ಬರ್ಲಿಕ್ಕತ್ತದ ಅಂತಂದ್ರೆ, ಅದೇನು ದೊಡ್ಡ ಶಿವದೇವಾಲಯ ಏನು ಕಟ್ಟ್ಯಾರ ನೋಡ್ರಿ, ಆ ದೊಡ್ಡ ಶಿವದೇವಾಲಯ ಯಾವುದೇ ಒಂದು ದೊಡ್ಡ ಮಾನ್ಯುಮೆಂಟ್ ಕಟ್ಟೋ ಮುಂದ ಒಂದು ಸಣ್ಣ ಸ್ಟ್ರಕ್ಚರ್ ಮಾಡ್ಕೊಳ್ತಾರ ನೋಡ್ರಿ. ಬಹುಶಃ ಹಂಗೇನಾರೆ ಮಾಡ್ಕೊಂಡಿದ್ದದ ಏನೋ ಅಂತ ಹೇಳಿ ಅನಿಸ್ತದ್ರಿ. ಸೇಮ್ ಸೇಮ್ ಆ ಶಿವದೇವಾಲಯ ಎದುರಿಗೆ ನಿಂತಾಗ ನಮಗೇನ್ ಅನಿಸ್ತದ ನೋಡ್ರಿ, ನಮಗೇನ್ ಕಾಣಿಸ್ತದ ಅದೇ ಸ್ಟ್ರಕ್ಚರೇ ಇಲ್ಲಿ ನಮಗ ಕಾಣಿಸ್ಲಿಕ್ಕತ್ತದ. ಆದ್ರೆ ಇದನ್ನ ಈಗ ಅವರು ಸಣ್ಣ ಶಿವದೇವಾಲಯ ಅಂತ ಹೇಳಿಕ್ಷಿಂದ ಹೇಳ್ತಾರ. ಮತ್ತೆ ಇಲ್ಲಿ ಮದುವೆ ಇತ್ಯಾದಿಗಳನ್ನೆಲ್ಲ ಮಾಡ್ಕೊಳ್ತಿದ್ರಂತ್ರಿ. ಹಿಂಗಾಗಿ ಇದಕ್ಕ ಮದುವೆ ಮಂಟಪ ಅಂತಲೂ ಕರೀತಾರೆ. ಹಿಂಗಾಗಿ ಇದು ಚಾಲುಕ್ಯರ ಶಿಲ್ಪಕ್ಕೆ ಸಂಬಂಧಪಟ್ಟಂತೆ ಆ ಶಿವದೇವಾಲಯ ಮತ್ತು ಇದು ಸಣ್ಣ ಶಿವದೇವಾಲಯ ಎರಡು ಬಹಳ ಪ್ರಮುಖವಾದಂತಹ ಗುರುತುಗಳು. ಅಲ್ಲೇ ಶಿವದೇವಾಲಯಕ್ಕೆ ಹೋದ್ರಿ ಅಂತಂದ್ರ ಇವು ಅದು ಶಿವದೇವಾಲಯ ನೋಡಿ ಎಲ್ಲರೂ ಹೋಗ್ತಿರ್ತಾರ್ರಿ ಹೊರಗೆ. ಇದನ್ನ ನೀವು ಗಮನಿಸ್ಬೇಕು. ಶಿವದೇವಾಲಯದ ಮುಂದೆ ನೀವು ಮುಖ ಮಾಡ್ಕೊಂಡು ನಿಂತ್ರಿ ಅಂತ ಹೇಳಿಕ್ಷಂದ್ರ ನಿಮ್ಮ ಬಲ್ಕಿನ ಮಗ್ಗಲ ಈ ಸ್ಟ್ರಕ್ಚರ್ ನಿಮ್ಗ
ನೋಡಕ್ ಸಿಗತ್ತ. ಈಗ ನೋಡ್ರಿ ನಾವು ನಾರಾಯಣಪುರದ ಇನ್ನೊಂದು ಬಹಳ ಪ್ರಮುಖವಾದಂತ ನೋಡ್ರಿ ಇದು ಶರಣರ ಸ್ಥಳಗಳ ಸ್ಮಾರಕಗಳ ಸ್ಥಿತಿಗತಿಗಳು ಹೆಂಗ ಆಗ್ಲಿಕತ್ತಾವ, ಎಷ್ಟು ಜೀರ್ಣಾವಸ್ಥೆಗೆ ಬರ್ಲಿಕತ್ತಾವ ಈಗೆಲ್ಲ ಅಂತ ಅನ್ನೋದನ್ನ ನೀವು ನೋಡ್ಬೇಕ್ರಿ. ಇದು ಅವರು ಘೋಟಾಳೇಶ್ವರ ಗುಡಿ, ಘೋಟಾಳೇಶ್ವರ ಗುಡಿ ಘಟ್ಟಿವಾಳಯನ ಹೆಸರು ನೀವು ಕೇಳಿರಿ, ಆ ಘಟ್ಟಿವಾಳಯನಿಗೆ ಸಂಬಂಧಪಟ್ಟಂತ ಸ್ಮಾರಕರು ಇದು ನೋಡ್ರಿ. ಇದ್ರೊಳಗ ಇದ್ರ ಇನ್ನೊಂದು ಸಮೀಪದ ಗುರುತಿದ್ದು ನೋಡ್ರಿ, ಇದು ಆ ಶಿವದೇವಾಲಯದ ಒಳಗಿನ ಶಿವಲಿಂಗ, ಮತ್ತೆ ಈ ಶಿವಲಿಂಗ ಸ್ವಲ್ಪ ಸಮೀಪದ ರಚನೆಯೊಳಗ ಬಹಳ ಸಮೀಪದ ಸಂಬಂಧ ಇರೋದನ್ನ ನಾವು ಗಮನಿಸ್ತೇವೆ ನೋಡ್ರಿ. ಇಲ್ಲಿ ಯಾಕೆ ಬಂದ್ರು ಇವರು ಘಟ್ಟಿವಾಳಯ ಅಂತ ಅನ್ನೋದಕ್ಕೆ ಒಂದು ಒಂದು ಘಟನೆ ಹೇಳ್ತಾರೆ. ಅವರು ಮಹಾಮನೆ ಅಥವಾ ಅನುಭವ ಮಂಟಪ ಎದುರಿಗೆ ನಿಂತು ಶರಣರನ್ನ ಪರೀಕ್ಷಿಸಿ ಒಳಗೆ ಬಿಡುವಂತಹ ಜವಾಬ್ದಾರಿ ಈ ಘಟ್ಟಿವಾಳಯನವ್ರು ಮಾಡ್ತಿದ್ರಂತ್ರಿ. ಅವ್ರು ಸ್ವಲ್ಪ ಕಠೋರವಾಗಿ ಏನೋ ಪರೀಕ್ಷೆ ಗಿರೀಕ್ಷೆ ಮಾಡಕ್ ಹೋಗಿರ್ಬೇಕು, ಹಿಂಗಾಗಿ ಏನಾದ್ರು ಸಣ್ಣ ಪುಟ್ಟ ಕಿರಿಕಿರಿಗಳಾಗಿರ್ಬೇಕು. ಬಸವಣ್ಣವರು ನೀ ಅಂಕ ತನಕ ಹೋಗಿ ಬೇರೆ ಕಡೆ ಇರು ಅಂತ ಹೇಳಿ ನೋಡಿದ್ರೆ ಅವ್ರು ಬಂದು ಇಲ್ಲಿ ಉಳಿದ್ರು ಅಂತ ನೀ ನಾರಾಯಣಪುರದ ಜನ ಆ ವಿಷಯ ಹೇಳ್ತಿರ್ತಾರೆ ನೋಡ್ರಿ. ಅದು ಮುಗಿದ ನಂತರ ಇದು ಬಹಳ ಮುಖ್ಯವಾದಂತಹ ವಿಷಯ ರೀ, ಈ ಶಿವದೇವಾಲಯದ ಮುಂದಿನ ಮಗ್ಗಲ ಅಂದ್ರೆ ಉತ್ತರಕ್ಕ ನೀವು ಶಿವದೇವಾಲಯ ಪ್ರವೇಶ ಮಾಡೋದಕ್ಕಿಂತ ಮುಂಚೆನೆ ಬಲ್ಕಿನ ಮಗ್ಗಲ ಈ ಜಾಗ ಬಿಟ್ಟು ಬಂದಿರ್ತೀರಿ, ಅಲ್ಲಿ ಒಂದು ತಗ್ಗು ಪ್ರದೇಶ ಬರ್ತದೆ ರೀ, ಅಲ್ಲಿ ಒಂದು ದೊಡ್ಡ ಜಮೀನ್ ಅದ ರೀ, ಹಿಂದಕ್ಕೆ ಇದು ತೋಟಪಟ್ಟಿ ಮಾಡ್ತಿದ್ರಂತೆ. 12ನೇ ಶತಮಾನಕ್ಕೆ ಅದು ಒಂದು ಬಾಳಿ ವನವಾಗಿತ್ತು ಅಂತ, ಬಾಳಿ ತೋಟ ಆಗಿತ್ತು ಅಂತ ನಮ್ಗೆ ಗೊತ್ತಾಗ್ತದೆ ರೀ. ಇದು ನಾವೀಗ ನೋಡ್ಲಿಕ್ಕತ್ತಿದ್ದು ದಾನಮ್ಮ ದೇವಿ, ಈ ಗುಡ್ಡಾಪುರ ದಾನಮ್ಮ, ಗುಡ್ಡಾಪುರ ದಾನಮ್ಮ ಅಂತ ಹೇಳಿ ನೀವೇನಂತೀರಿ ನೋಡ್ರಿ. ಆ ಬಾಳೆ ತೋಟದೊಳಗೆ ಇರುವಂತಹ ಗುಡ್ಡಾಪುರ ದಾನಮ್ಮನ ಶಿವಲಿಂಗ ಇರುವಂತಹ ಒಂದು ಕಟ್ಟೆರಿ ಇದು. ಇದ್ರ ಈ ದಾನಮ್ಮನ ಒಂದು ಸಣ್ಣ ಗುಡಿನೇ ಇತ್ತಂತ್ರಿ. ಆ ಗುಡಿ ಈ ಹೊಲದವರು ಏನ್ ಮಾಡ್ಯಾರ ಅಂತ ಹೇಳಿ ಅಂದ್ರ ಅದು ಅವರಿಗೆ ಅಡಚಣೆ ಆಗ್ಲಿಕ್ಕತ್ತಿತ್ತು ಕಾಣಿಸ್ತದ, ಅದನ್ನೆಲ್ಲ ತೆಗೆದು ಬಿಟ್ಟು ಅವ್ರು ಬಂದಾರಿ ಒಳಗೇನೆ ಆ ತೋಟದ ಆ ಜಮೀನಿನ ಬಂದಾರಿ ಒಳಗೇನೆ ಅದೇ ಕಲ್ಲೇ ಅವೇನು ಗುಡಿಗೆ ಬಳಸಿದಂತಹ ಕಲ್ಲಿನಿಂದಲೇ ಒಂದು ಕಟ್ಟಿ ಕಟ್ಟಿ ಆ ಗುಡಿಯೊಳಗಿರುವಂತಹ ಶಿವಲಿಂಗನೇ ತಂದು ಇಲ್ಲಿ ಸ್ಥಾಪನೆ ಮಾಡ್ಯಾರ ಅಂತ. ದಾನಮ್ಮನ ಹೆಸರು ಮೊದಲಿಗೆ ಲಿಂಗಮ್ಮ ಲಿಂಗಮ್ಮ ಅಂತ ನಮ್ಗೆ ಗೊತ್ತಾಗ್ತದೆ. ಈ ಗುಡ್ಡಾಪುರ, ಗುಡ್ಡಾಪುರದ ಹಿಂದೆ ಶಂಖ, ಶಂಖದ ಹಿಂದೆ ಇನ್ನೊಂದು ಅವರ ಮೂಲ ತಾಯಿ ತಂದೆಯ ಊರ ಉಮರಾಣಿ ಅಂತನ್ನುವಂಥ ಊರು ಸಿಗ್ತಾವ್ರಿ. ಅಂದ್ರೆ ಮೂರು ಸ್ಥಳಗಳು ನಮ್ಗ ದಾನಮ್ಮನಿಗೆ ಸಂಬಂಧಪಟ್ಟಂತೆ ಸಿಗ್ತಾವ್ರಿ. ಉಮರಾಣಿ ಅವರ ಜನ್ಮಸ್ಥಳ, ಶಂಖ ಅವರ ಗಂಡನ ಮನೆ ಅದು, ಮತ್ತೆ ಅವರ ಮದುವೆ ಆದಂತಹ ಸ್ಥಳಕ್ಕೆ ಶಂಖ ತೀರ್ಥ ಅಂತ ಹೇಳಿ ಕರೀತಾರ. ನಂತರ ಗುಡ್ಡಾಪುರ. ಹಿಂಗಾಗಿ ನೀವು ಗುಡ್ಡಾಪುರ ನೋಡಕ್ ಹೋದ್ರಿ ಅಂತ ಹೇಳಿ ಅಂದ್ರೆ ಇವೆರಡೂ ಬಹಳ ಸರಳವಾಗಿ ನೋಡ್ಕೊಂಡು ಬರ್ಬೋದ್ರಿ. ಈ ಗುಡ್ಡಾಪುರದಿಂದ ಇಲ್ಲ ಅವ್ರ ಊರಿನಿಂದ ಉಮರಾಣಿಯಿಂದ ಬಂದಂತ ಕಲ್ಯಾಣಕ್ಕೆ ಬರ್ಬೇಕು ಅಂತ ಹೇಳಿ ಬಂದಂತಹ ಈ ಲಿಂಗಮ್ಮ ಅವ್ರು ಬಂದು ಉಳ್ಕೊಂಡಿದ್ದು ಅಂದ್ರೆ ಬಸವಣ್ಣವರಿಗೆ ಭೇಟಿ ಆಗ್ತಿದ್ರಿ ಎಲ್ಲರೂ, ಅನುಭವ ಮಂಟಪದೊಳಗೆ ಭಾಗಿ ಆಗ್ತಿದ್ರಿ ಎಲ್ಲರೂ. ನಂತರ ಅವರು ನಾವು ಇಲ್ಲೇ ನೆಲೆ ನಿಲ್ಬೇಕು ಕೆಲವು ದಿನ ಅಂತ ಹೇಳಿ ಅಂದಾಗ ಆ ಕಲ್ಯಾಣದೊಳಗೆ ಇರ್ತಿದ್ದಿಲ್ಲ ಅಂತನ್ನುವಂತ ಮಾತನ್ನ ನಾವು ಗಮನಿಸ್ಬೇಕ್ರಿ. ಅವ್ರು ಬಂದು ಮತ್ತಿಲ್ಲಿ ನಾರಾಯಣಪುರದೊಳಗ ಇರ್ತಾರ ಅಂತನ್ನೋ ಮಾತನ್ನ ನಾವು ಗಮನಿಸ್ಬೇಕು. ಇಲ್ಲಿ ಬಾಳೆ ತೋಟದೊಳಗೇನೆ ಆ ಹೆಣ್ಮಗಳು ಅಂದ್ರೆ ದಾನಮ್ಮನವರು ಉಳಿದು, ಅವ್ರು ಲಿಂಗಮ್ಮ ಅಂತ ಹೇಳಿ ಹೆಸರು. ಈ ಬಾಳೆ ತೋಟದೊಳಗೆ ಇದ್ದು ಅವರು ಇಲ್ಲಿ ದಾಸೋಹದ ಕೆಲಸ ಮಾಡ್ತಿದ್ರು ಅಂತ. ಅವರ ದಾಸೋಹದ ಪ್ರಸಿದ್ಧಿ ಕೇಳಿ ಬಸವಣ್ಣವರು ಸ್ವತಃ ಬಂದು ಇವರನ್ನ ನೋಡಿ ಲಿಂಗಮ್ಮನವರನ್ನ ಅನುಭವ ಮಂಟಪಕ್ಕೆ ಕರೆದುಕೊಂಡು ಹೋಗಿ ಎಲ್ಲರಿಗೂ ಪರಿಚಯ ಮಾಡಿಸಿ ಇವರು ಲಿಂಗಮ್ಮ ಅಲ್ಲ, ಇನ್ಮೇಲೆ ಇವ್ರ ಹೆಸರು ದಾನಮ್ಮ ಅಂತ, ಬಸವಣ್ಣವರೇ ಇವ್ರ ಹೆಸರು ದಾನಮ್ಮ ಅಂತ ಹೇಳಿ ಕರೆದ್ರು ಅಂತ ನಮ್ಗೆ ಗೊತ್ತಾಗ್ತದೆ. ಹಿಂಗಾಗಿ ಇವರ ಹೆಸರು ದಾನಮ್ಮ ಅಂತ ಹೇಳಿ ಬಂದಿದ್ದು ಬಸವಣ್ಣವರಿಂದ. ಈ ಬಾಳೆ ತೋಟದೊಳಗೆ ಬಂದು ಅವ್ರು ಒಂದು 21 ದಿವಸ ತಪಸ್ಸು ಮಾಡ್ತಾರ ಅಂತ ಹೇಳಿ ಗೊತ್ತಾಗ್ತದೆ ರೀ. ಹಿಂಗಾಗಿ ತಪಸ್ಸಿನ ಜೊತೆಗೆ ಜನರಿಗೆಲ್ಲರೂ ಪರಿಚಯ ಆಗ್ತದ, ಎಲ್ಲರೂ ಬಂದು ಭೇಟಿ ಆಗ್ತಿರ್ತಾರ, ಅವರಿಗೆಲ್ಲ ಇವರು ದಾಸೋಹ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರ. ಇತ್ಯಾದಿ ಸಂಗತಿಗಳೆಲ್ಲ ದಾನಮ್ಮನಿಗೆ ಸಂಬಂಧಪಟ್ಟಂತೆ ಸಿಗ್ತಾವ್ರಿ. ದಾನಮ್ಮನ ಚರಿತ್ರೆ ಬಹಳ ದೊಡ್ಡದು. ಆಂಧ್ರ ಪ್ರದೇಶ ತುಂಬಾ, ಈಗಿನ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಏನದ ನೋಡ್ರಿ, ಅಲ್ಲೆಲ್ಲ ಬಸವ ಧರ್ಮವನ್ನ, ಬಸವ ಫಿಲಾಸಫಿಯನ್ನ ಹೆಚ್ಚು ಪ್ರಚಾರ ಮಾಡದಂತವ್ರು ದಾನಮ್ಮನವರು ಅಂತ ಅನ್ನುವಂಥ ಮಾತನ್ನ ನಾವು ಗಮನಿಸ್ಬೇಕು.
ಅದ್ರದ್ದು ಕತಿ ಬಂದಾಗ ಮತ್ತ ದಾನಪ್ಪನವ್ರ ದಾನಮ್ಮನವರ ವಿಷಯ ಬಂದಾಗ ಅವರ ಉಳಿದ ಕತಿ ಎಲ್ಲಿ ಹೆಂಗ್ ಹೋದ್ರು ಅವ್ರು ಒಂದ್ ಕಡೆನೆ ದಾಳಿನೆ ಮಾಡ್ತಾರ ಅಂತ ಗೊತ್ತಾಗ್ತದೆ. ಹಿಂಗಾಗಿ ಬಹಳ ಧೈರ್ಯಸ್ಥ ಹೆಣ್ಮಗಳು ಮತ್ತೆ ಬಸವ ಧರ್ಮ ಪ್ರಚಾರಕ್ಕಾಗಿ ಇಡೀ ತನ್ನ ಜೀವನವನ್ನೇ ಸವಿಸಿದಂತಹ ಬಹಳ ದೊಡ್ಡ ಶರಣೈಕಿ ಅಂತ ಅನ್ನೋದನ್ನ ನಾವು ಗಮನಿಸ್ತೇವ್ರಿ. ನೋಡ್ರಿ, ಈಗ ನಾವೀಗ ನಾರಾಯಣಪುರ ಕೆರೆಗೆ ಬಂದೀವ್ರಿ. ಊರ್ ಹೊರಗ ಕೆರೆ ಅದರಿ, ಬಹಳ ದೊಡ್ಡ ಕೆರೆ ಇದು. ನೋಡ್ರಿ, ನಾವೊಂದ್ ಸ್ವಲ್ಪ ಒಂದು ದಂಡಿಗ ನಿಂತು ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಎಲ್ಲ ಗಿಡ ಗಂಟಿ ಗೊರಚಲು ಕಾಣಿಸಲ್ಗತ್ತ ನೋಡ್ರಿ. ಅಂದ್ರೆ ಈ ಒಂದು ದಂಡಿಗೆ ನಿಂತು ಇನ್ನೊಂದು ದಂಡಿ ಕಾಣುವವರೆಗೂನು ಬಹಳ ದೊಡ್ಡ ಕೆರೆ ರೀ ಇದು. ಒಂದೇ ಫ್ಲಾಶ್ ನೊಳಗೇನೆ ಹಿಡ್ಲಿಕ್ಕೆ ಸಾಧ್ಯ ಇರ್ಲಾರ್ದಷ್ಟು ದೊಡ್ಡ ಕೆರೆ. ಆ ಕೆರೆ ಒಳಗೆ ಇಲ್ಲಿ ಒಂದು ಮಂಟಪ ಕಾಣಿಸ್ಲಿಕ್ಕತ್ತದ ನೋಡ್ರಿ, ಕಲ್ಲಿನ ಮಂಟಪ. ಇದನ್ನ ಸ್ವಲ್ಪ ಸಮೀಪದಂದು ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಇದು ಇದು ನಮ್ಮ ಫೋಟೋದೊಳಗೆ ನೋಡ್ಲಿಕ್ಕೆ ಮಾತ್ರ ನಿಮ್ಗೆ ಈಗ ಸಾಧ್ಯ ರೀ. ಈಗ ಇತ್ತೀಚೆಗೆ ಇವತ್ತ ನಿನ್ನೆ ನಿಮ್ಗೆ ವಿಷಯ ಹೇಳ್ಬೇಕು, ಅಲ್ಲಿ ಏನಾರ ಇನ್ನೊಂದು ಸ್ವಲ್ಪ ವಿಷಯ ಏನಾರ ಸಿಗ್ದಿರೋ ಅಂತ ಹೇಳಿ ಅಂದು ಯಾರೋ ಒಬ್ರಿಗೆ ಸ್ನೇಹಿತರಿಗೆ ಫೋನ್ ಮಾಡಿದಾಗ ಅವ್ರು ಹೇಳಿದ್ದೇನು ಅಂತಂದ್ರ, ಸಕಲೇಶ ಮಾದರಸನ ಹೆಸರಿಗೆ ಇರುವಂತಹ ಮಂಟಪ ರೀ ಅದು. ಸಕಲೇಶ ಮಾದರಸನ ಮಂಟಪ ಈ ವರ್ಷ ಮಳಿ ಜಾಸ್ತಿ ಆಗಿ ಅದು ಕುಸಿದ್ ಬಿದ್ದು ಹೋಗ್ಯದ ಅಂತ ಹೇಳಿ ಗೊತ್ತಾಗಿದ್ರೆ ನಿಮ್ಗೆ ನೋಡ್ಲಿಕ್ ಸಿಗಂಗಿಲ್ಲ ಅದು ಅಂತ ಹೇಳಿ ಕಿಸಿಂದ ಹೇಳಿದ್ರು. ನೋಡ್ರಿ, ಚಿತ್ರದೊಳಗ ನೀವೀಗ ನೋಡ್ಲಿಕ್ ಸಾಧ್ಯ, ಇದು ಹೋದ್ರೆ ನಿಮ್ಗೆ ಈಗ ಅಲ್ಲಿ ಕೆರೆ ಒಳಗ ನೋಡ್ಲಿಕ್ ಸಿಗಂಗಿಲ್ಲ ಅಂತನ್ನುವಂಥದ್ದು ಬಹಳ ದುರ್ದೈವದ ಸಂಗತಿ ನೋಡ್ರಿ. ಈ ಕೆರೆ ಸುತ್ತಮುತ್ತಲೂ ಬಹುಶಃ ಶರಣರು ನೆಲೆ ನಿಂತಹ ಸ್ಥಳಗಳು, ಆದ್ರೆ ಇವುಗಳ ಒಂದೊಂದರ ಶೋಧನೆ ನಡಿಬೇಕು, ಅದಕ್ಕೆ ನಡಿಲಿಕ್ಕೆ ವ್ಯವಸ್ಥೆ ಆಗ್ಬೇಕು. ಇವೆಲ್ಲ ಬಹಳ ದೊಡ್ಡ ಕೆಲಸಗಳು ನೋಡ್ರಿ. ಇದು ಇನ್ನು ಬಸವ ಅನುಯಾಯಿಗಳಲ್ಲಿ ಆಲೋಚನೆ ಇನ್ನು ಬರ್ತಾ ಇಲ್ಲ ಅಂತ ಅನ್ನುವಂಥದ್ದೇ ಬಹಳ ದುರ್ದೈವದ ಸಂಗತಿ ರೀ. ನೋಡ್ರಿ, ನಾ ಈಗ ದೂರ ನಿಂತು ಒಂದ್ ಕಡೆ ಮೂಲಿ ಮೇಲೆ ನಿಂತು ಈ ಕೆರೆಯ ಚಿತ್ರ ನಿಮ್ಗೆ ತೋರ್ಸ್ಲಿಕ್ಕೀನಿ. ಮಳೆಗಾಲದಾಗ ಹೋಗಿದ್ದೆವು, ಮಳೆ ಬಂದು ನಿಂತಿತ್ತು, ಹಿಂಗ ದೃಶ್ಯ ಅದ ನೋಡ್ರಿ. ಈಗ ನಾ ಎಲ್ಲಿ ನಿಂತು ಈ ಚಿತ್ರ ತೆಗೆದೀನಿ ಅಂತಂದ್ರೆ, ಇದೇನ್ ದಾರಿ ಕಾಣಿಸ್ಲಿಕ್ಕತ್ತದಲ್ರಿ, ಇದು ಕೆರೆ ಒಳಗ ಇಳಿದು ಅಂದ್ರೆ ರೋಡ್ ಇಲ್ಲಿ ಮ್ಯಾಲ ಬರ್ತದ್ರಿ, ಅಲ್ಲೆಲ್ಲೋ ಒಂದ್ ಕಡೆ ಗಾಡಿ ನಿಂದರ್ಸಿ ಇಲ್ಲಿ ಕೆರೆ ಒಳಗೇನೆ ಇಳಿದು ಇಲ್ಲಿ ಈ ದಾರಿಗೊಂಟು ಇಲ್ಲಿ ಬಂದಿವಿ. ಈಗ ನಾವು ತಿರುಗಿ ನೋಡ್ಬಿಟ್ರ ಸಕಲೇಶ ಮಾದರಸರ ಸ್ಮಾರಕ ನಮ್ಗ ಕಾಣಿಸ್ತಲ್ಲ. ಸಕಲೇಶ ಮಾದರಸನ ಸ್ಮಾರಕದ ಎದುರಿಗೆ ನಿಂತು ಆ ಕೆರೆ ಅಂದ್ರೆ ಸಕಲೇಶ ಮಾದರಸನ ಸ್ಮಾರಕ ಕೆರೆಯ ದಂಡಿ ಮೇಲೆನೆ ಅದ ಅಂತ ಅನ್ನುವಂಥದ್ದು ಬಹಳ ಮುಖ್ಯವಾದಂತ ಮಾತು. ಅದ್ರ ಜೊತೆಗೆ ಆ ಸ್ಮಾರಕ ಮುಗಿಸ್ಕೊಂಡು ನಿಮ್ಗೆ ಇನ್ನ ಒಂದು ಸ್ಮಾರಕ ತೋರ್ಸ್ಲಿಕ್ಕೆ ಹೋಗ್ತೀನಿ. ಇಲ್ಲಿ ಒಂದ್ ಬೆಳ್ಳನ ಕಟ್ಟಡ ಕಾಣಿಸ್ಲಿಕ್ಕತ್ತದ ನೋಡ್ರಿ. ಈ ಕಟ್ಟಡ ಇನ್ನೊಬ್ಬ ಶರಣನಿಗೆ ಸಂಬಂಧಪಟ್ಟಂತಹ ಸ್ಮಾರಕ ರೀ ಇದು. ಇದನ್ನ ಮೊದಲ ಸಕಲೇಶ ಮಾದರಸನ ಕಟ್ಟಡ ನೋಡಿ, ಆಮೇಲೆ ನೋಡ್ರಿ ಇದು ತಿರುಗಿ ನಾವು ನೋಡ್ದೆವು ಅಂತ ಹೇಳಿಕ್ಷಂದ್ರ ಇದು ಕೆರೆನೇ ಇದು. ನಾ ಇಲ್ಲಿ ನಿಂತೇನೆ ಆ ಕಡೆ ಕೆರೆಯ ಚಿತ್ರ ತೆಗೆದಿದ್ದೆ. ಇಲ್ಲಿದಿಂದ ನಾವು ಸ್ಟೆಪ್ಸ್ ಹತ್ತಿ ಮ್ಯಾಲ ಹೋಗು, ಆ ಕಡೆ ಮ್ಯಾಲಿಂದ್ರೂ ಬರ್ಲಿಕ್ಕೆ ದಾರಿ ಅದ. ನಾವು ಸುಮ್ಮನೆ ಇಲ್ಲಿ ಕೆರೆ ದಂಡಿಯಿಂದ ನಿಮ್ಗ ಮ್ಯಾಲ ಕರ್ಕೊಂಡು ನಡೆದೇನೆ. ನಾವೀಗ ಸಕಲೇಶ ಮಾದರಸನ ಸ್ಮಾರಕಕ್ಕೆ ಹೋಗ್ತೀವಿ. ಹೋಗ್ತಾ ಹೋಗ್ತಾ ಇದು ಶಿವನ ಬಹಳ ಅಪರೂಪದ ಒಂದು ಶಿಲ್ಪ ಇಲ್ಲಿ ಕಾಣಿಸ್ತದೆ ನೋಡಿ. ನಾವೀಗ ಸಕಲೇಶ ಮಾದರಸನ ಸ್ಮಾರಕಕ್ಕೆ ಬಂದಿವೆ. ಬಹಳ ಅದ್ಭುತ ಇಲ್ಲಿ ಕಂಬ ಇತ್ಯಾದಿಗಳನ್ನೆಲ್ಲ ನೀವು ನೋಡಿದ್ರಿ ಅಂತ ಹೇಳಿಕ್ಷಂದ್ರೆ ಬಹಳ ಹಳೆಯ ಸ್ಟ್ರಕ್ಚರ್ ಇದು, ಚಾಲುಕ್ಯರ ಕಾಲಕ್ಕೆ ನಿರ್ಮಾಣ ಆದದ್ದು ಅಂತ ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತದ. ಅದ್ ನಿಮ್ಗೆ ಸಮೀಪ ಕರ್ಕೊಂಡು ಹೋದ್ರ ಅದ್ರ ಸ್ಥಿತಿ ಏನು ಅಂತ ಅನ್ನುವಂಥದ್ದು ನಿಮ್ಗೆ ಗೊತ್ತಾಗ್ತದೆ ನೋಡ್ರಿ. ಮತ್ತೆ ಇಲ್ಲಿ ಸ್ಮಾರಕದ ಒಂದು ತುದಿಗೆ ನಿಂತು ಮತ್ತೆ ಇಲ್ಲಿ ಕೆರೆಯ ಒಂದು ಚಿತ್ರ ನಿಮ್ಗೆ ತೋರಿಸ್ಲಿಕ್ಕೀನಿ ನೋಡ್ರಿ. ಇದು ಸಮೀಪ ಪಡೆದಾಗ ಎಲ್ಲ ಇದೇನೋ ಹಸಿರು ಹಸಿರು ಕಾಣಿಸ್ಲಿಕ್ಕತ್ತದಿಲ್ರಿ. ಇದು ನೋಡ್ರಿ ಇಲ್ಲಿ ಸ್ಟ್ರಕ್ಚರ್, ಇದು ಹಳೆಯ ಸ್ಟ್ರಕ್ಚರ್ನೇ ಕಾಣಿಸ್ತದೆ ನಮ್ಗ. ಇನ್ನೊಂದು ಸ್ವಲ್ಪ ಸಮೀಪಕ್ಕೆ ತಂದ ಅಂತಂದ್ರೆ ಇದಕ್ಕಿಂತ ಸಮೀಪಕ್ಕೆ ತಂದ ಅವ್ರ ಚಿತ್ರ ಹೊಡಿಗೊಡಂಗಿಲ್ರಿ. ಇಲ್ಲೆಲ್ಲ ಸ್ಟ್ರಕ್ಚರ್ ನೋಡ್ರಿ, ಇಲ್ಲಿ ಒಳಗೆಲ್ಲ ಮಜೇರಿಗಳು ನಿಮ್ಗೆ ಕಾಣಿಸ್ಲಿಕ್ಕತ್ತಾವ. ಹಸಿರು ಬಣ್ಣ ಕಾಣಿಸೋದು ಅಂತಂದ್ರೆ ಏನು ಅಂತಂದ್ರೆ ಇಲ್ಲಿ ಮಜೇರಿಗಳು ನಿಮ್ಗೆ ಕಾಣಿಸ್ಲಿಕ್ಕತ್ತಾವ. ಈ ಸಕಲೇಶ ಮಾದರಸನ ಸ್ಮಾರಕ ಈಗ ನಮ್ಮ ಮುಸಲ್ಮಾನ್ ಬಾಂಧವ್ರು ಯಾವುದೋ ಕಾಲಕ್ಕೆ ವಶಪಡಿಸ್ಕೊಂಡಾರ್ರಿ ಇವರೆಲ್ಲ. ಅವಾಗೇನು 1948 ಕಲಬುರಗಿಗೆ ಬಹಮನಿ ಸಂಸ್ಥಾನ ಬಂತು ನೋಡ್ರಿ. ನಂತರ ಅದು 14ನೇ ಶತಮಾನ ಇನ್ನೊ ಒಂದು ಒಂದು 40-50 ವರ್ಷದೊಳಗೇನೆ ಅದು ಬೀದರ್ಕ ಫರ್ ಆಯ್ತ್ರಿ. ಅದು ಅಲ್ಲಿ ಆದಾಗೆಲ್ಲ ಬಹಳ ಪ್ರಮುಖವಾದಂತಹ ಶರಣರ ನೆಲೆಗಳನ್ನೆಲ್ಲ ಮುಸ್ಲಿಮರು ಯಾಕೆ ಆಕ್ಯುಪೈ ಮಾಡ್ಕೊಂಡ್ರು ಅಂತ ಹೇಳಿಕ್ಷಂದ್ರ, ಈ ಬಸವಾದಿ ಶರಣರ ಅನುಯಾಯಿಗಳು ಅಂತಂದ್ರೆ ಲಿಂಗಾಯತರು, ವೀರಶೈವರು ಅಂತ ಹೇಳಿ ಅವರೆಲ್ಲರ
ಸ್ಮಾರಕಗಳನ್ನ ಹೆದರ್ಸಿ ತಗೊಂಡ್ಬಿಟ್ರ ಲಿಂಗಾಯತ್ರಿ ಹೆದರ್ಕೊಳ್ತಾರ. ಲಿಂಗಾಯತ್ರಿ ಹೆದರ್ಕೊಂಡ್ರು ಅಂತಂದ್ರೆ ಈ ಭಾಗದ ಜನ ಎಲ್ಲ ಅವಲಂಬನೆ ಆಗಿರೋದು ಆ ಲಿಂಗಾಯತ್ರಿ ಮೇಲೆನೆ. ಹೀಗಾಗಿ ಬಹಳ ಸಹಜವಾಗಿನೆ ಅವ್ರು ಹೆದರ್ಕೊಳ್ತಾರ ಅಂತ ತಿಳ್ಕೊಂಡು ಎಲ್ಲೇ ನಾವು ನೋಡಿದೆವು ಅಂತ ಹೇಳಿಕಂದ್ರ 12ನೇ ಶತಮಾನದ ಶರಣರ ಸ್ಮಾರಕಗಳನ್ನೇ ಮುಸ್ಲಿಂ ಆಡಳಿತಕ್ಕಾಗಿ ಆಕ್ರಯ ಮಾಡ್ಕೊಂಡಿದ್ದನ್ನ ನಾವು ನೋಡ್ತೀವಿ. ಬೇರೆ ಶರಣರ ಸ್ಮಾರಕಗಳನ್ನ ಆಕ್ರಯ ಮಾಡ್ಕೊಂಡಿದ್ದ ನಮಗ ಉದಾಹರಣೆಗಳು ಸಿಗಂಗಿಲ್ಲ. ಈಗ ಅವ್ರು ಅದಕ್ಕೆ ಏನ್ ಮಾಡ್ತಾರ ಅಂತಂದ್ರೆ ಸಕಲೇಶ್ ಮಾದರಸನ ಸ್ಮಾರಕಕ್ಕೆ ಸಕಾಶ್ ಪೀರ್ ದರ್ಗಾ ಅಂತ ಹೇಳಿ ಕರೀತಾರೆ. ಇವರು ಸಕಲೇಶ್ ಮಾದರಸನ ಗುಡಿ ಅಂತ ಹೇಳಿಕಂದ್ ಕರೀತಾರೆ. ಇವರು ಶ್ರಾವಣ ಮಾಸದೊಳಗ ಸಕಲೇಶ್ ಮಾದರಸನ ಉತ್ಸವ ಇವರು ಲಿಂಗಾಯತರು ಮಾಡಿದ್ರ ಅವರು ರಂಜಾನ್ ದೊಳಗ ಸಕಾಶ್ ಪೀರನ್ನು ಉತ್ಸವ ಮಾಡ್ತಾರ ಅಂತ ಹೇಳಿ ನಮ್ಗೆ ಗೊತ್ತಾಗ್ತದ್ರಿ. ನೋಡ್ರಿ ಇದು ಸಕಲೇಶ್ ಮಾದರಸ ಹೋಗಿ ಸಕಾಶ್ ಪೀರ್ ಆಗ್ಯದ. ಇಲ್ಲಿ ಬಹಳ ಮಹತ್ವದ ಒಂದು ಸ್ಮಾರಕ ರೀ ಇದು. ಇವಕ್ಕೇನ್ ರೊಕ್ಕ ರೂಪಾಯಿ ಕೊಡ್ಬೇಕಾಗಿಲ್ರಿ. ನಮ್ ಜನ ಒಂದ್ ಸ್ವಲ್ಪ ಅವರಿಗೆ ಮನವೊಲಿಸಿ ಇದು ಹಿಂಗದ ಹಿಂಗದ ಇದು ಐತಿಹಾಸಿಕವಾಗಿ ಬಹಳ ಮಹತ್ವದ ಸ್ಥಳ ಅದ ಅಂತ ಒಂದಿಷ್ಟು ತಿಳಿಸಿ ಹೇಳಿ ಮಾಡಿ ಅವ್ರೇನೋ ಬೇಕಂದ್ರೆ ಇನ್ನೊಂದು ಜಾಗ ಬೇಕಾದ್ರೆ ಜಾಗ ಕೊಟ್ಟು ಇದನ್ನ ಬಹಳ ಸರಳವಾಗಿ ತಗೋಬಹುದು. ಆದ್ರೆ ಯಾರು ಪ್ರಯತ್ನನೇ ಮಾಡ್ತಾ ಇಲ್ಲ ಅಂತನ್ನುವಂಥದ್ದು ಬಹಳ ದುಃಖದ ಸಂಗತಿ ನೋಡ್ರಿ. ನಾವೀಗ ಈಗೇನ್ ನಿಮಗ್ ದೂರಿನಿಂದ ತೋರ್ಸೋದು ನೋಡ್ರಿ, ಅದು ಇನ್ನೊಂದ್ ಸ್ವಲ್ಪ ಸಮೀಪದಿಂದ ತೋರ್ಸ್ಲಿಕತ್ತೀನಿ. ಇಲ್ಲೇನು ಕಾಣಿಸ್ಲಿಕತ್ತದಲ್ರಿ, ಇದು ಬಹಳ ಪ್ರಮುಖವಾದಂತಹ ಇನ್ನು ಒಬ್ಬ ಅಲ್ಲ ಇಬ್ಬರು ಶರಣರ ಸ್ಮಾರಕಗಳು ಅಲ್ಲಿರೋದನ್ನ ನಾವು ನೋಡ್ತೀವ್ರಿ. ಇದು ನೋಡ್ರಿ, ಇವ್ರು ನಮ್ ಜೊತೆಗೆ ಬಂದಂತಹ ಬಹಳ ದೊಡ್ಡ ಹಿರಿಯರು ಇವರು. ವಿ ಸಿದ್ದರಾಮಣ್ಣ ಅಂತ ಹೇಳಿ ಶರಣರೇ ಅಂತ ಹೇಳಿ ಕರೀತಾರೆ. ಶರಣ ವಿ ಸಿದ್ದರಾಮಣ್ಣ ಅಂತ ಹೇಳಂದು. ಈಗ ಇವ್ರು ದಾವಣಗೆರೆ ಒಳಗೆ ಇರ್ತಾರ. ಇಲ್ಲೇನು ಬಸವ ಕಲ್ಯಾಣದೊಳಗ ಬಾಲ್ಕಿ ಚನ್ನಬಸವ ಪಟ್ಟ ದೇವರು ಅನುಭವ ಮಂಟಪ ನಿರ್ಮಾಣ ಮಾಡಿದ್ರು ನೋಡ್ರಿ. ಅದನ್ನು ನೋಡ್ಲಿಕ್ಕೆ ಇವರನ್ನ ಅಲ್ಲಿ ನೇಮಿಸಿದ್ರು. ವಯಸ್ಸಾಗೋ ತನಕ ಇಲ್ಲೇ ಉಳಿದಿದ್ರು. ಒಂದೇನೋ ದುರ್ದೈವಕ್ಕೆ ಆಕ್ಸಿಡೆಂಟ್ ಆಗಿ ಅವರ ಹೆಲ್ತ್ ಸಮಸ್ಯೆ ಆಗಿ ಅವರು ಪುನಃ ತಮ್ಮ ಊರಾದಂತಹ ದಾವಣಗೆರೆ ಒಳಗೆ ತಮ್ಮ ಮಕ್ಕಳ ಹತ್ರ ಹೋಗಿ ಹರಾರು. ನಾವೀಗ ಎರಡು ಸ್ಮಾರಕಗಳ ಎದುರಿಗೆ ಇದ್ದೇವ್ರಿ. ಇದು ಒಂದು ಒಂದು ಶರಣ ಒಬ್ಬ ಶರಣನ ದ್ವಾರ ಬಾಗಿಲ್ರಿ ಇದು ಸ್ಮಾರಕದ್ದು. ಇಲ್ಲಿ ಒಂದು ಬಾಗಿಲು ಕಾಣಿಸ್ತದ ನೋಡ್ರಿ, ಇದು ಒಬ್ಬ ಶರಣನ ಕುಡಿಯ ದ್ವಾರ ಬಾಗಿಲ್ರಿ. ಇದು ಒಕ್ಕಲಿಗರ ಮುದ್ದಯ್ಯ, ಒಕ್ಕಲಿಗರ ಮುದ್ದಯ್ಯ ಅಂತ ಹೇಳಿ ಹೆಸರು ಕೇಳಿರಿ ನೀವು. ಒಕ್ಕಲಿಗರ ಮುದ್ದಯ್ಯನ ಗುಡಿಯ ಪ್ರವೇಶದ ಬಾಗಿಲ್ರಿ ಇದು. ಇದು ಇಲ್ಲೇನು ದರ್ಗಾದಂಗ್ ಕಾಣಿಸ್ತದ ನೋಡ್ರಿ, ಇದು ಗುಮ್ಮಟದಂಗ. ಆ ಶರಣ ಮೃತ್ಯುಂಜಯ ಮೃತ್ಯುಂಜಯ ಅಂತ ಎಲ್ಲಿನ ದಾಖಲೆ ಆಗಿಲ್ರಿ. ಆದ್ರೆ ಇಲ್ಲಿ ಮಾತ್ರ ನಿಮಗ್ ನೋಡ್ಲಿಕ್ಕೆ ಈ ಮೃತ್ಯುಂಜಯನ ಹೆಸರು ನಿಮಗ್ ಸಿಗ್ತದ. ಮತ್ತೆ ಮೃತ್ಯುಂಜಯನ ದೊಡ್ಡ ಸ್ಮಾರಕ ನಮಗ ನೋಡ್ಲಿಕ್ಕೆ ಸಿಗ್ತದ. ನಾವೀಗ ಇಲ್ಲಿ ಮೃತ್ಯುಂಜಯನ ಪ್ರವೇಶ ದ್ವಾರದಿಂದ ಒಳಗೆ ಬಂದಿವಿ. ಮೃತ್ಯುಂಜಯನ ಗುಡಿರಿ ಇದು. ಆದ್ರೆ ಈಗ ದರ್ಗಾ ಮಾಡಿಬಿಟ್ಟಾರ, ಈಗ ಒಳಗೆ ಏನದ ಅಂತ ಹೇಳಿ ತೋರಿಸ್ತೇನೆ ನಾ ನಿಮ್ಗ. ಇದು ನೋಡ್ರಿ, ಅಲ್ಲೇನು ಇಲ್ಲೇನು ಗುಡಿ ಬಾಗಿಲಿತ್ತು ನೋಡ್ರಿ, ಒಕ್ಕಲಿಗರ ಮುದ್ದೆ ಎಂದು. ಇಲ್ಲಿನೂ ಕೂಡ ಒಂದು ಬಾಗಿಲದ, ಅಂದ್ರೆ ಈ ಕಂಪೌಂಡ್ ದಿಂದ ಇಲ್ಲಿನೂ ಒಳಗೆ ಹೋಗ್ಬಹುದು. ಅಲ್ಲಿದಿಂದ ಹೊರಗೆ ಬಂದು ಇಲ್ಲಿನೂ ಮೃತ್ಯುಂಜಯನ ಇದಕ್ಕೂ ಬರ್ಬೋದು. ಮೃತ್ಯುಂಜಯ ಮತ್ತು ಒಕ್ಕಲಿಗರ ಮುದ್ದಯ್ಯನಿಗೆ ಸಂಬಂಧ ಏನು ಅಂತಂದ್ರೆ, ಒಕ್ಕಲಿಗರ ಮುದ್ದಯ್ಯ ಶರಣರ ಶಿಷ್ಯ ಇವರು ಮೃತ್ಯುಂಜಯ ಅಂತ ನಮ್ಗೆ ಗೊತ್ತಾಗ್ತದೆ. ಈಗ ಮೃತ್ಯುಂಜಯನಿಗೆ ಮುಸ್ಲಿಮರು ಆಕ್ಯುಪೈ ಮಾಡ್ಕೊಂಡು ಕೊಟ್ಟಿದ್ದ ಹೆಸರು ಏನು ಅಂತಂದ್ರೆ ನೋಡ್ರಿ, ಆ ಸಮೀಪದ ಹೆಸರುಗಳೇ ಕೊಟ್ಕೋತ ಹೋಗ್ಯಾರ ಅವ್ರು. ನೀವು ನಾವು ಎಷ್ಟು ಬೇಕಾದಷ್ಟು ನಿಮ್ಗೆ ಹನ್ನೆರಡು ಉದಾಹರಣೆಗಳನ್ನು ಕೊಡ್ಬೋದ್ರಿ. ಇದು ಅಲ್ಲಿ ಹ್ಯಾಂಗ ಸಕಾಶ್ ಪೀರ್ ಅಂತೇಳಿ ಮಾಡಿದ್ರು ನೋಡ್ರಿ ಸಕಲೇಶ್ ಮಾದರಸನಿಗೆ. ಇದು ಮೃತ್ಯುಂಜಯನಿಗೆ ಮರ್ತುಜ ಅಲಿ ಅಂತ ಹೇಳಿ ಮಾಡಿಬಿಟ್ಟಾರ್ರಿ ಅವ್ರು. ಈ ಮರ್ತುಜ ಅಲಿಯ ದರ್ಗಾ ನೋಡ್ರಿ, ಇದು ನೋಡ್ರಿ, ಇದು ಹಸಿರು ಬಣ್ಣ ಹಚ್ಚಿಬಿಟ್ಟಾರ. ಆದ್ರೆ ಇದು ಎದುರಿಗೆ ನೋಡ್ರಿ, ಇದು ದೀಪಸ್ತಂಭ ಕಾಣಿಸ್ತದ ನಮಗ. ದೀಪಸ್ತಂಭ ಮುಸ್ಲಿಂ ಸ್ಮಾರಕಗಳಲ್ಲಿ ಇರಂಗಿಲ್ಲ ಅಂತನ್ನುವಂಥದ್ದು ಬಹಳ ಮುಖ್ಯವಾದಂತಹ ಒಂದು ಸಂಗತಿ ನೋಡ್ರಿ ಇದು. ಇದ್ರ ಮಗಲಿಗೇನೆ ಒಂದು ನಂದಿ ಅದ, ಅದನ್ನ ನಾವು ಸುಮ್ಮನೆ ಕಿರಿಕಿರಿ ಆಗ್ತದ ಅಂತ ಹೇಳಿ ನಮ್ ತೋರ್ಸಂಗಿಲ್ಲ. ಅದು ನಂದಿ ಮೇಲೇನೆ ಒಂದು ಬೆಲ್ಲಿಪ ಹಾಕಿ ಅದನ್ನ ಮಜೇರಿ ನಮನ ಮಾಡಿಬಿಟ್ಟಾರ. ಈಗ ಒಳಗಿನ ಈಗ ಈ ದರ್ಗಾದ ಒಳಗಿನ ಮಜೇರಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಇದು ಲಿಂಗಕ್ಕೇನೆ ಹಿಂಗ್ ಮಾಡಿ ಮಜೇರಿ ಮಾಡ್ಯಾರ. ಇಲ್ಲಿ ಒಂದ್ ಸ್ವಲ್ಪ ಬಟ್ಟಿ ಸರ್ಸದಾಗ ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಲಿಂಗದ ಇದು ನಮ್ಗ ಆಕೃತಿ ಕಾಣಿಸಲ್ಕತ್ತದ. ಇದು ಸುಮ್ ಬಟ್ಟಿ ಸರ್ಸದ್ರೇನೆ ಇಲ್ಲಿ ಲಿಂಗ ಇರೋದನ್ನ ನಾವು ಗಮನಿಸ್ತೀವಿ. ಇದ್ರದೊಂದು ಕಥಿ ನಿಮ್ಗ ಹೇಳ್ಬೇಕ್ರಿ. ಇದು ಇನ್ನೊಂದು ಒಂದ್ ಎರಡು ಚಿತ್ರಗಳು ತೋರಿಸಿ ನಿಮ್ಗ ಇದ್ರದೊಂದು ದೊಡ್ಡ ಕಥೆ ನಿಮ್ಗೆ ಹೇಳ್ತೀನಿ. ಈಗಿದು ಇಲ್ಲಿ ಒಂದು ಬಾಗಲ, ಇಲ್ಲಿ ಒಂದು ಬಾಗಲ. ಇದು ನಾವೀಗ ಮರ್ತುಜ ಅಲಿ ಕಂಪೌಂಡ್ ಒಳಗಡೆ ಇದ್ದೀವಿ. ಇದು ಒಕ್ಕಲಿಗರ ಮುದ್ದಯ್ಯನ ಗುಡಿರಿ. ಇದು ಬಹಳ ದೊಡ್ಡ ಗುಡಿರಿ ಇದು, ಇಲ್ಲಿದಿಂದ ಇಲ್ಲಿ ತನಕನು ನೋಡ್ರಿ. ಇದು ಮೃತ್ಯುಂಜಯನ ಸಮಾಧಿಗಳು ಇರೋದು ಒಳಗಡೆ ಅವ.
ಅದೇನ್ ಮೃತ್ಯುಂಜಯನ ಗುಡಿ ಅಥವಾ ದರ್ಗಾ ಏನದ ನೋಡ್ರಿ, ಅದು ತೋರುಗದ್ದಿಗೆ ಅದು ಮಾತ್ರ. ಇಲ್ಲಿ ಮೃತ್ಯುಂಜಯನ ನಿಜವಾದಂತಹ ಸಮಾಧಿ ಇರೋದು ಇಲ್ಲಿ ಒಳಗ ಹಸಿರ ಗಲ್ಲಿಪ ಹಾಕಿಬಿಟ್ಟಾರ, ಅದನ್ನ ತೆಗಿಗುಡಲ್ರಿ. ಪೂಜೆ ಮಾಡೋರು ಈಗ ನಮ್ಮವ್ರಿಗೆ ಮಾಡ್ಲಿಕತ್ತಾರ, ಯಾರು ಮಾಡ್ತಾರ ಅಂತ ಹೇಳಿ ತೋರಿಸ್ತೀನಿ. ಅದೊಂದು ಬಹಳ ಸಂಶೋಧನೆ ದೃಷ್ಟಿಯಿಂದ ಬಹಳ ಮುಖ್ಯವಾದಂತಹ ಒಂದು ಕುಟುಂಬ ನಮಗಿಲ್ಲಿ ಸಿಗುತ್ತದೆ. ಇದು ನೋಡ್ರಿ, ಇದು ಮೃತ್ಯುಂಜಯನ ಸಮಾಧಿ ರೀ. ಇದು ಹಸರ್ ಗಲ್ಲಿಪ್ಪ ಹೊತ್ತಾರ, ಪೂಜೆ ಮಾಡೋರು ನಮ್ಮವ್ರೆ, ಆದ್ರೆ ಅದನ್ನ ತೆಗಿಕೊಡಂಗಿಲ್ಲ ಅವರು. ಅದ ಆಸ್ ಇಟ್ ಈಸ್ ಹಂಗೇನೆ ಇರಬೇಕು ಅಂತ ಹೇಳ್ಕೊಂಡು ಅಂತಾರ ಅವರು. ಇದು ನೋಡ್ರಿ, ಅದನ್ನ ಸ್ವಲ್ಪ ಈಗ ಅದು ಮ್ಯಾಲಿನ ಹಸಿರು ಅರಿವಿ ತೆಗ್ಸಿ ನೋಡ್ರಿ, ಇಲ್ಲಿ ಹಸಿರು ಅರಿವಿ ಕಾಣಿಸ್ತದೆ ನೋಡ್ರಿ, ತೆಗೆಸಿದಾಗ ಒಳಗ ಲಿಂಗನೇ ಇರೋದನ್ನ ನೀವು ಗಮನಿಸಲ್ಕತ್ತೀರಿ. ಈ ಇಂಥವು ಬಹಳ ಉದಾಹರಣೆಗಳು. ಅದ್ರ ಎದುರಿಗೇನೆ ಮೃತ್ಯುಂಜಯ ಶರಣನ ಏನು ಸಮಾಧಿ ನಮ್ಗೆ ಕಾಣಿಸ್ತದೆ ನೋಡ್ರಿ, ಒಂದು ಎಡಕ ಒಂದು ಇನ್ನೊಂದು ಬಲಕ. ಇದು ಒಕ್ಕಲಿಗರ ಮುದ್ದಯ್ಯನ ಸಮಾಧಿ, ಇದನ್ನು ಕೂಡ ಹಸಿರು ಗಲ್ಲಿಪ್ಪ ಹೊತ್ತಿಸ್ಯಾರ. ಇವರಿಬ್ರಿಗೂ ಗುರು ಶಿಷ್ಯರ ಸಂಬಂಧ ಅಂತ ಅನ್ನೋದನ್ನ ನಾನು ನಿಮ್ಗೆ ಹೇಳಿದೆ ನೋಡ್ರಿ. ಇದಕ್ಕೆ ಸಂಬಂಧಪಟ್ಟಂತೆ ಬಹಳ ದಿವಸಗಳ ಹಿಂದೆ ರೀ ಇದು ಕೋರ್ಟ್ನೊಳಗ ಕೇಸ್ ಬಿದ್ದವ್ರಿ. ಇದು ನಮಗ್ ಸೇರ್ಬೇಕು ಅವ್ರಿಗೆ ಸೇರ್ಬೇಕಾಗಿತ್ತು ಅಂತ. ಯಾಕಂತಂದ್ರೆ ಇದೆಲ್ಲ ಹೆದರ್ಸಿ ಜನಾಂಗವನ್ನ ಹೆದರ್ಸಿ ಆಳ್ಲಿಕ್ಕೆ ಹೋಗಿ, ಅವ್ರು ಇರೋದೇ 13% ಜನ ಇದ್ರು, ಇವರು 87% ಜನರಿಗೆ ಆಳ್ಬೇಕಲ್ರಿ ಅವ್ರು. ಹಿಂಗಾಗಿ ಹೆದರಿಕೆ ಒಂದೇನೆ, ಇವೆಲ್ಲ ಸ್ಮಾರಕಗಳನ್ನ ಇಲ್ಲೆಲ್ಲ ದೇವ್ರ ಗುಡಿಗಳನ್ನ, ಅದು ವಿಶೇಷವಾಗಿ 12ನೇ ಶತಮಾನದ ಶರಣರ ಸ್ಮಾರಕಗಳನ್ನು ವಶಪಡಿಸಿಕೊಂಡು ಈ ಜನರಿಗೆ ಹೆದರ್ಸಿ ಏನೂ ಮಾಡ್ಲಾರ್ದಂಗ ಬರೇ ಮಾನಸಿಕವಾಗಿ ಹೆದರ್ಸಿ ಅವರಿಗೆ ಆಳ್ಲಿಕ್ಕೆ ಇಂಥವೆಲ್ಲ ಮಾಡಿದ್ರವರು ಇವತ್ತಿಗೂ ಕೂಡ ಅವು ಮುಂದುವರ್ಕೊಂಡು ಬಂದಿರೋದನ್ನ ನಾವು ಗಮನಿಸ್ತೇವೆ. ಈ ಗುಡಿ ಕೆಳಗೆ ಒಂದು 60 ಎಕರೆ ಜಮೀನು ಅದ ರೀ, ಬಹಳ ಉತ್ತಮವಾದಂತಹ ಜಮೀನು ಅಂತ ಹೇಳಿ ನಮ್ಗೆ ಗೊತ್ತಾಗ್ತದ. ನಾವು ಹೋಗಿ ಬಂದ ನಂತರ ಅಲ್ಲಿ ಹುಡುಗರು ಒಂದಿಷ್ಟು ಓಡಿ ಬಂದು ನಮಗ ಕಾಗದ ಪತ್ರಗಳನ್ನು ತೋರಿಸಿದ್ರಿ. ಅವು ನ್ಯಾಯಾಲಯದೊಳಗ ಇದು ಈ ವ್ಯಾಜ್ಯ ಅದ, ಇದು ಯಾರಿಗೆ ಸೇರ್ಬೇಕಿದು, ಈ ದರ್ಗಾನೋ ಗುಡಿನೋ ಅಂತನ್ನುವಂಥದ್ದು ಯಾರಿಗೆ ಸೇರ್ಬೇಕು ಅಂತ. ಅವನ್ ಯಾವನೊಬ್ಬ ಮಧ್ಯಂತರ ಒಂದು ನಿರ್ಣಯ ಕೊಟ್ಟು ಬಿಟ್ಟಾರ್ರಿ, ಅವ ಮುಸ್ಲಿಂ ನ್ಯಾಯಾಧೀಶನೆ ಕಾಣಿಸ್ತಾನ್ರಿ. ಎಂತ ಅದ್ಭುತವಾದಂತಹ ನ್ಯಾಯ ದಾನ ಮಾಡ್ಯಾನವ ಅಂತ ಹೇಳಿಕಂದ್ರ, ಅವ ಏನ್ ಬರೀತಾನ ಅಂತಂದ್ರೆ ಉತ್ಸವ ಇಬ್ರು ಮಾಡ್ತಾರ್ರಿ, ಲಿಂಗಾಯತರು ಒಂದು ಟೈಮಿಗೆ ಉತ್ಸವ ಮಾಡ್ತಾರ, ಮತ್ತೆ ಮುಸ್ಲಿಮ್ರು ಒಂದು ಟೈಮಿಗೆ ತಮ್ಮ ಉರುಸ್ ಅಂತ ಹೇಳಿಕೊಂಡು ಅವ್ರು ಜಾತ್ರೆ ಮಾಡ್ತಾರ. ಅವ್ರು ಏನು ನ್ಯಾಯ ನಿರ್ಣಯ ಕೊಟ್ಟಾರ ಅಂದ್ರೆ ಅವೆಲ್ಲ ಕಾಗದ ಪತ್ರಗಳದ ಒಂದು ಡುಪ್ಲಿಕೇಟ್ ಪ್ರತಿ ನಂಬಲ್ಲಿ ಇಟ್ಕೊಂಡೆ ಈ ಮಾತು ಹೇಳಕತ್ತಿದ್ದಲ್ಲ. ಅವ ಏನ್ ಹೇಳ್ತಾನ ಅಂತಂದ್ರ, ಉರುಸಿನೊಳಗ ಅಂದ್ರೆ ಮುಸ್ಲಿಮರು ಉತ್ಸವ ಮಾಡೋ ಮುಂದ ಏನೇನು ಕಾಣಿಕೆಗಳು ಬರ್ತಾವ ನೋಡ್ರಿ, ಅಂದ್ರೆ ಅಲ್ಲಿ ಬರೋ ಆಹಾರ ಪದಾರ್ಥ ಹಿಡ್ಕೊಂಡು ಮಾಲ್ದಿ ಹಿಡ್ಕೊಂಡು, ನಾವು ಮಾಲ್ದಿ ಅಂತ ಹೇಳ್ಕೊಂಡು ಅಂತೀವ್ರಿ, ಅದು ನೀವ್ ಏನಂತೀರಿ ಅನ್ನೋ ಗೊತ್ತಿಲ್ಲ ನನಗ. ಅಲ್ಲೇನು ನಾವು ಪದಾರ್ಥಗಳು ಏನು ನೈವೇದ್ಯಕ್ಕಾಗಿ ಬರ್ತಾವ ನೋಡ್ರಿ, ಆ ನೈವೇದ್ಯ ಹಣ ಎಷ್ಟು ಬರ್ತದ, ಹಣ ಬಟ್ಟಿ ಬಂದ್ರ ಬಟ್ಟಿ ಏನ್ ಬರ್ತದ ನೋಡ್ರಿ ಅಲ್ಲಿ ದೇವರಿಗೆ ಕಾಣಿಕೆಯಾಗಿ ಏನ್ ಬರ್ತದ ಅದನ್ನೆಲ್ಲ ಸಂಪೂರ್ಣವಾಗಿ ನೀವು ಸರಿಯಾಗಿ ಹಂಚ್ಕೋಬೇಕು ಇಬ್ರು ಅಂತ ಹೇಳ್ಯಾರಿ. ಅವರು ತಯಾರಿಸಿದ ಆಹಾರ ಏನ್ ನೈವೇದ್ಯ ಹಿಡಿದಿರ್ತಾರ ನೋಡ್ರಿ, ಆ ನೈವೇದ್ಯ ಸಹಿತ ಅರ್ಧ ಅರ್ಧ ಹಂಚ್ಕೋತಾರೆ. ಇವರು ಲಿಂಗಾಯತರ ಉತ್ಸವ ಮಾಡೋ ಮುಂದ ಬಂದಂತಹ ಧನ ಧಾನ್ಯ ದವಸ ಆಮೇಲೆ ಆಹಾರ ಪದಾರ್ಥ ಅವನ್ನೆಲ್ಲನೂ ಬೇಯಿಸಿದ ಆಹಾರ ಪದಾರ್ಥ ಸಹಿತ ರೀ ಅವನು ಇವ್ರು ಅರ್ಧ ಹಂಚಿಕೊಡ್ತಾರ, ಅವ್ರನ್ನು ಅರ್ಧ ಹಂಚಿಕೊಡ್ತಾರ. ಇದು ನೋಡ್ರಿ ಬಹಳ ಸೌಹಾರ್ದಯುತವಾದಂತಹ ಬದುಕು ಹ್ಯಾಂಗ ಸಾಗಿಸಬಹುದು ಅಂತ ಅನ್ನೋದಕ್ಕೆ ಇಲ್ಲಿ ಬಹಳ ಒಳ್ಳೆಯ ಉದಾಹರಣೆ ನಮ್ಗ ಸಿಗ್ತದ ಅಂತ ಅನ್ನೋದನ್ನ ನಾವು ಗಮನಿಸ್ಬೇಕ್ರಿ. ಹೀಗಾಗಿ ಇದು ವ್ಯಾಜ್ಯದೊಳಗಿರೋದ್ರಿಂದ ಇಲ್ಲಿ ಯಾರು ಏನು ಮಾಡ್ಲಿಕ್ಕೆ ಬರುವಂಗಿಲ್ರಿ. ಇದು ಒಕ್ಕಲಿಗರಿ ಮುದ್ದಯ್ಯನ ಗುಡಿಯ ಒಳಗಡೆ ಒಂದು ಗವಿಯದ ಒಳಗ, ಇದು ಗವಿಯ ಬಾಗಿಲು ಇದು ಅಂತ ಹೇಳ್ತಾರ. ಅದು ಬಹಳ ಗೋಜಲಿರೋದ್ರಿಂದ ನಾವು ಒಳಗಿಳಿದು ನೋಡಕ್ ಹೋಗ್ಲಿಲ್ಲ. ಈ ಆಯನ್ನ ನೀವು ನೋಡ್ಬೇಕ್ರಿ, ಒಳಗ ಧರಿಸಿದ ಲಿಂಗ ನಿಮ್ಗ ಕಾಣಿಸಲ್ಕತ್ತದ. ಇವರು ಗೋಸಾಯಿ ಅಂತನ್ನುವಂತಹ ಶೈವ ಸಂಪ್ರದಾಯಕ್ಕೆ ಸೇರಿದಂತಹ ಜನ. ನಾ ನಿಮ್ಗ ಹಿಂದಿನ ಒಂದ್ಸಲ ಹೇಳೇನಿ, ಹೋದ್ಸಲ ಹೇಳೋ ಮುಂದೆ, ಬೀದರ್ ಜಿಲ್ಲೆಯೊಳಗ ಎಲ್ಲೆಲ್ಲಿ ಶರಣರ ಗುಡಿ ಗುಂಡಾರ ಗವಿ ಅಂದ್ರೆ ಶರಣರ ಸ್ಮಾರಕಗಳು ಸಿಗ್ತಾವ ನೋಡ್ರಿ, ಆ ಊರೊಳಗೆಲ್ಲ ಈ ಗೋಸಾಯಿ ಜನಾಂಗ ವಾಸವಾಗಿರೋದನ್ನ ನಾವು ಗಮನಿಸ್ತೀವಿ. ಅವರೆಲ್ಲರೂ ಬಸವಣ್ಣನವರ ಹಿಂದೆ ಬಲವಾಗಿ ನಿಂತವರು ಅಂತನೋ ಮಾತನ್ನ ನಾವು ಗಮನಿಸ್ಬೇಕು. ಹಿಂಗಾಗಿ ಇವ್ರು ಗೋಸಾಯಿಗಳಿದ್ದು ನಾವು ಲಿಂಗಾಯತರು ಅಂತ ಹೇಳ್ಕೊತಾರ್ರಿ. ಅವರು ಲಿಂಗಾಯತರೇ, ಅವರು ಲಿಂಗಾಯತ ಗೋಸಾಯಿಗಳು ನಾವು ಇದು ತೆರೆದು ನೋಡ್ರ. ಅವ್ರು ಮೂಲಭೂತವಾಗಿ ಶಿವನ ಭಕ್ತರಿ, ಅವರು ಶಿವನ ಭಕ್ತರಾದವರೆಲ್ಲ ಬಸವಣ್ಣವ್ರ ಹಿಂದೆ ಬಂದ್ರವರು. ಹಿಂಗಾಗಿ ಈ ಅಮ್ಮ ಹೇಳೋದನ್ನ ನಾವು ಗಮನಿಸ್ಬೇಕು. ಪೂಜೆಯ ಅಧಿಕಾರ ಇವರಿಗೆ. ಇವ್ರೇನ್ ಹೇಳ್ಕೊತಾರ ಅಂತಂದ್ರೆ, ಈಗೇನು ಮೃತ್ಯುಂಜಯ ಮೃತ್ಯುಂಜಯ ಅಂತ ಹೇಳಿಕೊಂಡೇನು ಶರಣನ ದೇವಾಲಯ ನಾ ತೋರಿಸಿದ್ ನೋಡ್ರಿ,
ಆ ಮೃತ್ಯುಂಜಯನಿಗೆ ಸಂಬಂಧಪಟ್ಟಂತಹ ವಂಶಸ್ಥರು ನಾವು ಅಂತ ಹೇಳ್ತಾರ್ರಿ. ಹಿಂಗಾಗಿ ಇವರು ಈಗ ಆ ಜಮೀನಿನೊಳಗ ಅರ್ಧ ಜಮೀನು ಇವ್ರು ಉಣ್ತಾರ, ಅರ್ಧ ಜಮೀನು ಬಹುಶಃ ಅವರು ಮುಸ್ಲಿಮರು ಉಣ್ತಾರ ಅಂತ ಹೇಳಿ ಕಾಣಿಸ್ತದ. ಇವ್ರ ಸಂಬಂಧ ಬೆಳೆಸುವಲ್ಲಿನೂ ಕೂಡ ಏನ್ ಮಾಡ್ತಾರ ಅಂತಂದ್ರ, ಈ ಗೋಸಾಯಿದೊಳಗೇನೆ ಲಿಂಗಾಯತ ಗೋಸಾಯಿಗಳ ಸಂಖ್ಯೆ ಅದ ಅಂತ್ರಿ. ಇವರಿಬ್ರು ಸ್ವಸ್ಥರಿ ಕರ್ಕೊಂಡು ಬಂದಾರ, ನಾನು ನಿಮಗೆ ತೋರಿಸ್ತೀನಿ ಅವರಿಬ್ರು ಹೆಣ್ಮಕ್ಳಿಗೆ ನೋಡ್ರಿ. ಇವರಿಬ್ರು ಸ್ವಸ್ಥರು, ಇವ್ರು ನಮ್ಮ ಮನೆಯವರು, ಇವರು ಕುಂತು ಇಂಟರ್ವ್ಯೂ ಮಾಡ್ಲಿಕ್ಕತ್ತಾರ. ಅವ್ರ ಲಿಂಗ ತೋರಿಸ್ಲಿಕ್ಕತ್ತಾರ ನೋಡ್ರಿ, ಎದೆಗೆ ಹಿಡ್ಕೊಂಡು. ನಾವು ಸಂಬಂಧ ಬೆಳೆಸ್ಬೇಕು ಅಂತಂದ್ರ ಹೆಣ್ಣು ಕೊಡಬೇಕಾದ್ರೂ ಲಿಂಗಾಯತ ಗೋಸಾಯಿಗಳ ಮನೆಗೆ ಕೊಡ್ತೀವಿ, ತಗೋಬೇಕಾದ್ರೂ ಲಿಂಗಾಯತ ಗೋಸಾಯಿಗಳ ಮನೆಯಿಂದಲೇನೆ ಹೆಣ್ಮಕ್ಳನ್ನ ನಾವು ಸಂಬಂಧಿಗಳಾಗಿ ಸೊಸೆಯಂದಿರಾಗಿ ತಗೊಳ್ತೀವಿ ಅಂತ. ಇಬ್ರು ಸೊಸೆಯಂದಿರು ಇಲ್ಲಿ ಲಿಂಗಾಯತ ಮನೆತನದಿಂದಲೇನೆ ತಗೊಂಡಿರೋದನ್ನ ಅವರು ತೋರಿಸ್ಲಿಕ್ಕತ್ತಾರೆ. ಇದು ಸಂಶೋಧನೆಯ ದೃಷ್ಟಿಯಿಂದ ಬಹಳ ಮುಖ್ಯವಾದಂತಹ ಒಂದು ಸಂಗತಿ ರೀ. ಈಗ ಈ ಬಸವಣ್ಣನವರು ಹಿಂದೆ ಯಾರ್ಯಾರು ಬಂದ್ರು ಅಂತ ಪಾಲ್ಕುರ್ಕಿ ಸೋಮನಾಥ ಹೇಳೋ ಮುಂದ ಸುಮಾರು ಒಂದು 24 ಶೈವ ಶಾಖೆಗಳ ಹೆಸರುಗಳನ್ನ ಹೇಳ್ತಾನ್ರಿ ಅವನು. ಅದರೊಳಗ ಇವೆಲ್ಲವೂ ಬರ್ತಾವ, ಗೋಸಾಯಿ ಬರ್ತದ, ವೀರಶೈವ ಬರ್ತದ, ಎಲ್ಲವೂ ಬರ್ತಾವ. ಬಂದು ಇವರೆಲ್ಲರೂ ಕೂಡಿ ಏನ್ ಮಾಡ್ತಿದ್ರು ಅಂತ ಹೇಳಿ ಅಂದ್ರೆ, ಹೋಗೋಣ ಬಸವಣ್ಣವ್ರ ಹತ್ರ ಒಂದ್ ಕೆಲವೊಂದು ಕಂಪ್ಲೇಂಟ್ ಕೊಡ್ತಾರೆ. ಇದು ಹೋದ್ಸಲ ಹೇಳಿರ್ಬೇಕನ್ನ, ಬೇಡ ಜನಾಂಗದವರು ಬಿಜ್ಜಳನಿಗೆ ಹೋಗಿ ಕಂಪ್ಲೇಂಟ್ ಮಾಡ್ತಾರಂತೆ. ಇವ್ರು ಇಷ್ಟು ಜನರೆಲ್ಲ ಹೆಸರುಗಳನ್ನ ಹೇಳಿ, 24 ಶೈವ ಧರ್ಮೀಯರ ಹೆಸರುಗಳನ್ನ ಹೇಳಿ ಇವ್ರೆಲ್ಲರೂ ಬಸವಣ್ಣವ್ರ ಬಲ್ಲಿ ಹೋಗೋಣ, ಲಿಂಗ ಕಟ್ಕೊಂಬಣ, ನಾನು ಲಿಂಗಾಯತ ನೀನು ಲಿಂಗಾಯತ ಅಂತ ಅಂತಾರ. ಹೊಸ ಮಂದಿ ಕೂಡೋಣ, ಕೂಡಿ ಊಟ ಮಾಡ್ತಾರೆ ಇವರು, ಮತ್ ನಮಗ್ ಕೊಡ್ಬೇಕಾದಂತಹ ಪ್ರಸಾದನ ಕೊಡ್ತಾ ಇಲ್ಲ ಅಂತ ಅವರು ಕಂಪ್ಲೇಂಟ್ ಮಾಡ್ತಾರ. ಅಂದ್ರ ಬಸವಣ್ಣನವರ ಹಿಂದೆ ಎಲ್ಲಾ ಶೈವ ಶಾಖೆಯ ಜನ ಬಂದ್ರು, ಬಸವ ಧರ್ಮವನ್ನು ಸ್ವೀಕಾರ ಮಾಡಿಕೊಂಡ್ರು ಅಂತನ್ನುವಂತಹ ಮಾತಿಗೆ ಇದು ನಮಗೆ ಪಾಲ್ಕುರ್ಕೆ ಸೋಮನಾಥನ ಕಾವ್ಯದೊಳಗೆ ಬಸವ ಪುರಾಣದೊಳಗೆ ಸಿಗುವಂತಹ ಮಾತು. ಮತ್ತೆ ಇಲ್ಲಿ ನಮಗ ಗೋಸಾಯಿ ಒಂದು ಕುಟುಂಬ ಏನ್ ಪರಿಚಯ ಆಗಲಿಕತ್ತದ ನೋಡ್ರಿ, ಈ ಈ ಮಾತು ನಮಗ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದ. ಇದು ನಾರಾಯಣಪುರದ ವಿಶೇಷತೆ ರೀ. ಇದು ಕೊನೆಯದಾಗಿ ಇದು ಹಾಲಬಸವನ ಗುಡಿ ರೀ, ಇದು ನಾರಾಯಣಪುರದ ಹೊರಗಡೆ ಇರುವಂತದ್ದು. ಈ ಗೊಲತಿಯ ಪೌಡದ ಕತೆ ಕೇಳ್ತಿರಲ್ರಿ, ಹೆಣ್ಮಗಳು ಹಾಲು ಹೊತ್ಕೊಂಡು ಹೊಂಟಿದ್ಳು, ಕಾಲ್ಜಾರಿ ಬೀಳೋದ್ರೊಳಗಿದ್ರು, ಬಸವಣ್ಣವರು ಕಚೇರಿ ಒಳಗೆ ಕುಂತವ್ರೆ ಅವರು ಎತ್ತಿ ಕೈ ಎತ್ತಿ ಹಿಡಿದ್ರ ಅವರು. ಅವ್ರು ಕೇಳಿದಾಗ ಯಾಕೆ ಹಂಗ್ ಮಾಡ್ತೀರಿ ಅಂತ ಹೇಳಿ ಅಂದಾಗಿಲ್ಲ, ಒಬ್ಬ ಹೆಣ್ಮಗಳು ಬೀಳ್ತಾ ಇದ್ದಳು ಹಾಲಿನ ಕೊಡ ಇಟ್ಕೊಂಡು ಬರಕ್ಕೆ, ಆ ಹಾಲಿನ ಕೊಡ ಹಿಡಿದೆ ಅಂತ ಹೇಳಿದ್ರು. ಆ ಎಲ್ಲಿ ಆ ಹೆಣ್ಮಗಳು ಬರ್ತಾ ಇದ್ದಳು, ಎಲ್ಲಿ ಆಕಿನ ಕಾಲು ಜಾರಿತ್ತು ನೋಡ್ರಿ, ಆ ಕಾಲು ಜಾರಿದ ಜಗದೊಳಗೇನೆ ಈ ಸ್ಮಾರಕ ನಿರ್ಮಾಣ ಆಗಿದೆ ಅಂತ ಹೇಳ್ತಾರ. ಅದಕ್ಕಾಗಿ ಇದಕ್ಕೆ ಹಾಲು ಬಸವನ ಗುಡಿ ಅಂತ ಹೇಳಿ ಕರೀತಾರ. ಈ ಗುಡಿ ಒಳಗಿರುವಂತಹ ಹಾಲು ಬಸವನ ಮೂರ್ತಿ ನೀರು. ಇಷ್ಟು ನಮಗೆ ಶಿವಪುರ ಮತ್ತು ನಾರಾಯಣಪುರಕ್ಕೆ ಸಂಬಂಧಪಟ್ಟಂತಹ ಸ್ಮಾರಕಗಳ ಆ ಪರಿಚಯ ಇದು. ಇಲ್ಲಿಗೆ ಇವತ್ತಿನ ಈ ಉಪನ್ಯಾಸವನ್ನ ಮುಗಿಸೋಣ. ಕೇಳಿದಂತಹ ತಮ್ಮೆಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು, ನಮಸ್ಕಾರ. ವೀರಣ್ಣವರೇ, ಬಹಳ ಚೆನ್ನಾಗಿ ಇವತ್ತಿನ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಟ್ರಿ. ಈಗ ನೀವು ಸ್ಕ್ರೀನಿಂಗ್ ಸ್ಟಾಪ್ ಮಾಡ್ಬೋದ್ಬೇಕಾರೆ. ಈಗ ಬಹಳಷ್ಟು ಜನ ಇವತ್ತು ನೋಡಿ, ಇವತ್ತಿನ ದಿನ ಅಬ್ಸರ್ವ್ ಮಾಡಿದ್ರೆ ಬಹಳಷ್ಟು ಹೊಸಬರು ಆಸಕ್ತಿ ತಗೊಂಡು ಬಂದಿದ್ದಾರೆ. ಇದರಲ್ಲಿ ಕೆಲವು ಜನಗಳನ್ನ ನಾನು ಪರಿಚಯ ಮಾಡ್ಕೊಳ್ಬೇಕು. ಮತ್ತೆ ಇನ್ನೊಂದು ಏನು ನಾವು ಇದನ್ನ ಗಮನಿಸಬೇಕು ಅಂತ ಹೇಳಿದ್ರೆ, ಡಾಕ್ಟರ್ ವೀರಣ್ಣ ದಂಡೆಯವರು ಮತ್ತು ಅವರು ಡಾಕ್ಟರ್ ಜಯೇಶ್ ದಂಡೆಯವರು, ಇದು 9 ವರ್ಷದ ಹಿಂದೆ ಹೋಗಿರೋದು. ನೀವು ಅವರೆಲ್ಲ ಅವರ ಪಿಕ್ಚರ್ಗಳು ತೋರಿಸ್ಬೇಕಾದ್ರೆ ಅಲ್ಲಿ ಡೇಟ್ಗಳಿದಾವೆ, ಅದನ್ನ ವಾಚ್ ಮಾಡಿ. ಅವರು ಹಾಕಿದ್ದಾರೆ, ಅವ್ರು 9 ವರ್ಷದ ಹಿಂದೆ ಇದನ್ನ ಹೋಗಿ ಅವರು ಇದನ್ನ ಯಾವ ರೀತಿ ತಗೊಂಡೋದ್ರು ಅಂದ್ರೆ, ನಮಗೆ ಇವಾಗ ನಾವೇ ಅಲ್ಲಿ ಹೋಗಿದ್ರೆ ಈ ಸ್ಮಾರಕಗಳು ಏನು ಅಂತ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಯಾವುದೋ ಒಂದು ಹಳ್ಳಿ ಹಳೆ ಮನೆಗಳು ಹಳೆ ಮಠಗಳು ಅನ್ಕೊಂಡು, ಯಾಕಂದ್ರೆ ಅವ್ರ ಮಠ ಅಂತ ಹೇಳೋದು ನಮಗೆ ಅವ್ರ ಹಿಂದೆ ಅದು ಮಠ ಅಂತ ಗೊತ್ತಾಗುತ್ತೆ, ವಿನ ಅದರ ಒಂದು ರೂಪದಲ್ಲಿ ಕಾಣಿಸೋದೇ ಇಲ್ಲ ಆ ರೀತಿ. ಅದರಿಂದ ಬಹಳ ಇವರು ಹೇಳ್ತಿರೋ ಒಂದು ವಿಷಯಗಳನ್ನ ಅರ್ಥ ಮಾಡ್ಕೊಳೋದು, ನಾವು ಶರಣರ ಬಗ್ಗೆ ಆಸಕ್ತಿ ಇರುವಂತವ್ರು ಅರ್ಥ ಮಾಡ್ಕೊಂಡು ನೋಡಬೇಕು, ಆ ಭಾವನೆಗಳನ್ನ ಅನುಭವಿಸ್ಬೇಕು ಅಂದ್ರೆ ಇದನ್ನ ಕೇಳಿ ಇದನ್ನ ಅರ್ಥ ಮಾಡ್ಕೊಂಡು ತಿಳ್ಕೊಳೋದು ಬಹಳ ಮುಖ್ಯ ಆಗುತ್ತೆ. ನಿಜವಾಗ್ಲೂ ನಾವು ಬಹಳ ನಿಮಗೆ ಚಿರಋಣಿಯಾಗಿರ್ಬೇಕು ವೀರಣ್ಣವರೇ. ಇಂಥವೆಲ್ಲ ಒಂದು ಇತಿಹಾಸದ ಗರ್ಭದಲ್ಲಿ ಎಲ್ಲ ಕಳೆದು ಹೋಗುವಂತ ವಿಷಯಗಳನ್ನ ನೀವು ಹುಡುಕಿ ತಂದಿದ್ದೀರಾ. ನೀವು ಇದನ್ನು ಈ ಇಲ್ಲಿ ನೀವು ಹೇಳದಂಗೆ ಇದ್ರ ಬಗ್ಗೆ ಬಹಳಷ್ಟು ಕೆಲಸಗಳಾಗಬೇಕು. ಇಲ್ಲ ಅಂದ್ರೆ ನೋಡಿ, ನೀವೆಷ್ಟು ಶರಣರ ಹೆಸರು ಹೇಳಿದಂದ್ರೆ ಈ ಶರಣರ ಹೆಸರೆಲ್ಲ ನಾವು ಕೇಳಿದೀವಿ,
ಅದನ್ನ ಸ್ಮಾರಕಗಳ ಮೂಲಕ ಒಂದು ಹಳ್ಳಿಗಳಲ್ಲಿ ಈ ತರ ಸಣ್ಣ ಸಣ್ಣ ಸ್ಥಳಗಳಲ್ಲಿ ನಾವು ಕಾಣುವಂತ ಒಂದು ಅವಕಾಶ ಸಿಕ್ಕಿದ್ದು ನಮಗೆ ಬಹಳ ಸಂತೋಷ. ಇಲ್ಲಿ ಕೆಲವರು ನಮ್ಮ VSNA ವೀರೇಶ ಸಮಾಜದ ಸೆಕ್ರೆಟರಿಯವರು ಕಿರಣ್ ಬಾಬಲಾದಿಯವರು ಬಂದಿದ್ದಾರೆ, ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಕಿರಣ್ ಅವರೇ, ಒಂದ್ ನಿಮಿಷ ವಿಡಿಯೋದಲ್ಲಿ ಬರ್ತೀರಾ? ನಮ್ಮ ವೀರಶೈವ ಸಮಾಜದ ಕರೆಂಟ್ ಹಾಲಿ ಸೆಕ್ರೆಟರಿ ಅವರವರು ಬಹಳ ಅವರು ಬಂದಿದ್ದಾರೆ. ಮತ್ತೆ ನಮ್ಮ ಜೆ ಕಲ್ಮಠ್ ಅವರು ನಮ್ಮ ಬಹಳ ಹಿರಿಯ ಸದಸ್ಯರು. ಜೆ ಕಲ್ಮಠ್ ಅವರೇ, ನೀವು ಯಾರು ಪರಿಚಯ ಮಾಡ್ಕೊಳ ಸಾಧ್ಯ ಆದ್ರೆ ವಿಡಿಯೋದಲ್ಲಿ ಬನ್ನಿ, ಒಂದು ನಿಮಿಷ ನಾನು ನಮ್ಮ ಅಣ್ಣವರಿಗೆ ಪರಿಚಯ ಮಾಡಿಕೊಡ್ತೀನಿ. ಜೆ ಕಲ್ಮಠ್ ಅವರು ನಮ್ಮ ಬಹಳ ಹಿರಿಯ ನಮ್ಮ ವೀರಶೈವ ಸಮಾಜದ ಸದಸ್ಯರು. ಇಂಥ ವಿಷಯಗಳಲ್ಲಿ ಬಹಳ ಆಸಕ್ತಿ, ಬಹಳಷ್ಟು ನಮ್ಮ ವೀರಶೈವ ಮತ್ತೆ ಲಿಂಗಾಯತ ಧರ್ಮದ ಬಗ್ಗೆ ತಿಳ್ಕೊಂಡಿದ್ದಾರೆ. ಜೆ ಕಲ್ಮಠ್ ಅವರು ಒಂದೆರಡು ಮಾತು ಹೇಳ್ಬೋದು ಬೇಕಾದ್ರೆ. ನಮಸ್ಕಾರ ವೀರಣ್ಣ ದಂಡೆ ಅವರೇ. ನಮಸ್ಕಾರ. ನಿಮ್ಮ ಲೆಕ್ಚರ್ ಕೇಳಂತೂ ಬಹಳ ಎಷ್ಟು ಉತ್ಸಾಹ ಬಂದಿದೆ ಅಂತಂದ್ರೆ, ನಾನು ಇಂಡಿಯಾಗೂ ಮುಂದಿನ ಸಾರಿ ಬಂದಾಗ ನಿಮ್ಮ ಆ ಪ್ರದೇಶಗಳೆಲ್ಲ ನೋಡ್ಲೇಬೇಕು. ಮತ್ತು ಇದನ್ನ ಇಷ್ಟು ಆಸಕ್ತಿದಾಯಕವಾಗಿ ವಿವರಣೆ ಕೊಟ್ಟು ಎಷ್ಟು ಮನೋಜ್ಞವಾಗಿ ವಿವರಿಸಿ ನಮ್ಮನ್ನ 800-900 ವರ್ಷ ಹಿಂದಕ್ಕೆ ಕರ್ಕೊಂಡೋಗಿದ್ರೆ ಅಂತಂದ್ರೆ ಇಟ್ ಈಸ್ ರಿಯಲಿ ಅಮೇಝಿಂಗ್. ನನಗೆ ಮೈ ಎಲ್ಲ ಪುಲಕಿತವಾಗುತ್ತೆ ಅದನ್ನ ಕೇಳಿದ ತಕ್ಷಣ. ಥ್ಯಾಂಕ್ ಯು ವೆರಿ ಮಚ್ ಫಾರ್ ಗಿವಿಂಗ್ ಮೀ ಆಪರ್ಚುನಿಟಿ. ಚಂದ್ರಪ್ಪ ಗೌಡ್ರೆ, ನೀವು ಇದ್ದೀರಾ ವಿಡಿಯೋದಲ್ಲಿ? ಚಂದ್ರಪ್ಪ, ಮತ್ತೆ ಯಾರಾದ್ರೂ ನೀವು ಪರಿಚಯ ಮಾಡ್ಕೊಂಡಿದ್ರೆ ವಿಡಿಯೋದಲ್ಲಿ ಬರ್ಬೋದಮ್ಮ. ಅನುಪಮ ಪಾಟೀಲ್ ಅವರೇ, ಆಯ್ತು. ಗದ್ದೆ ಬಣ್ಣ, ಮತ್ತೆ ಪ್ರಶ್ನೆ ಉಂಟಾ ಅಣ್ಣವ್ರಿಗೆ? ಏನು ಪ್ರಶ್ನೆಗಳೇನಿಲ್ರಿ, ಬಟ್ ಬಹಳ ಚೆನ್ನಾಗಿ ಅದ್ರ ಡಿಸ್ಕ್ರಿಪ್ಷನ್ ಅದು ನೋಡಿದ್ರಿ. We are actually seeing that thing place annanga agutte nodre, bahala interesting, very interesting history and all the background, amazing it is. They have collected and farmed such actually itihasane re adu, itihasane idu, it is a history, itihasane adu, real history it is. That's very interesting bidre, great job madiddu, bahala uttama kelasa. Naan nimge heldangana naavu nodtirudu barenu tunuku, haudu ತೋರಿಸ್ತಾ ಹೋದ್ರೆ ನಿಮಗೆ ಅಸಾಧಾರಣವಾದಂತ ಕೆಲಸ ಮಾಡಿದ್ದಾರೆ ಅವರು. ಕೇಳಿರೋದ್ರಿಂದ ಅದರ ಅನುಭವ ನನಗಿದೆ. ವೀರಣ್ಣ ಅವರು, ಒಂದು ಸಣ್ಣ ಪ್ರಶ್ನೆ ಅಂದು, ಈ ನಾರಾಯಣಪುರ ಶಿವಪುರ ಅನ್ನೋದೆಲ್ಲ ಈಗಿನ ಹೆಸರ ಅಥವಾ ಹಿಂದೆನು ಇದು ಐತಿಹಾಸದಲ್ಲಿ ಅದೇ ಹೆಸರು ಇತ್ತ ಅಂತ ನನಗೆ ಕ್ವಶನ್ ಇರ್ಬೇಕು ಸರ್. ಅವೇ ಹೆಸರೇ ಇರ್ಬೇಕಲ್ಲ, ಏನು ಬದಲಾವಣೆ ಆಗುತ್ತೆ? ಅವೇ ಅವೇ ಹೆಸರಿಂದ ಅದ್ರಿ, ನಾರಾಯಣಪುರ ಅಂತ ಅವೇ ಹೆಸರೇ. ಯೋಚನೆ ಅವ ಹರಿಹರನ ಶಿವಪುರ ಅಂತ ಹೇಳಿ ಕರಿತಾನ್ರಿ. ಮುಸ್ಲಿಂ ಅವರು ಮುಸ್ಲಿಂ ಬಂದಾಗ ಬದಲಾವಣೆ ಚೇಂಜ್ ಮಾಡಿಲ್ಲ, ಚೇಂಜ್ ಮಾಡಿಲ್ಲ, ಚೇಂಜ್ ಆಗಿಲ್ಲ, ಅದೇನ್ ಚೇಂಜ್ ಆಗಿಲ್ಲ. ಆದ್ರ ಅವ್ರು ಮಾಡಿದ್ದೇನು ಅಂತಂದ್ರಿ, ಜನರಿಗೆ ಹೆದರ್ಸಿ ಆಳ್ಕೆ ಮಾಡ್ಬೇಕಲ್ರಿ ಅವರು. ಅವ್ರು ಹೆದರ್ಸ್ಲಿಕ್ಕೆ ಹುಡುಕಾಡಿದ್ದು ಅಂತಂದ್ರ ಈ 12ನೇ ಶತಮಾನದ ಶರಣರ ಗುಡಿ ಗುಂಡಾರಗಳನ್ನೇ ವಶಪಡಿಸ್ಕೊಳ್ಳೋದು. ವಶಪಡಿಸ್ಕೊಂಡಾಗ ಈ ದೊಡ್ಡ ಸಮಾಜ ಲಿಂಗಾಯತ ಸಮಾಜ ನೋಡ್ರಿ, ಇವ್ರು ಹೆದರ್ ಬಿಟ್ರ ಉಳಿದವರೆಲ್ಲ ಇವ್ರ ಅವಲಂಬನೆ ಆದವ್ ಸಣ್ಣ ಸಣ್ಣ ಸಮಾಜಗಳು ನೋಡ್ರಿ, ಕಂಬಾರು, ಕುಂಬಾರು, ಬಡಗೆರು, ಅಗಸರು ಇಂಥವ್ರೆಲ್ಲ ಅಂದ್ರೆ ಇಡೀ ಸಮಾಜನೇ ಹೆದರ್ತದ. ಅದೇ ಒಂದು ಟೆಕ್ನಿಕ್ ದಿಂದಲೇನೆ ನೂರಾರು ಸ್ಮಾರಕಗಳನ್ನ ಅವರು ವಶಪಡಿಸಿಕೊಂಡಾರ. ಮತ್ತೆ ಇವತ್ತಿಗೂ ಕೂಡ ಅವರ ಕೈಯೊಳಗೇನೆ ಅದಾವ್ರಿ ಅವು. ಕೆಲವೊಂದು ಕಡೆ ಕೆಲವೊಬ್ರು ಹೋರಾಟ ಮಾಡ್ಯಾರ, ಎಲ್ಲೋ ಒಂದ್ ಕಡೆ ಮಾತ್ರ ಹೋರಾಟ ಮಾಡಿ ವಶಪಡಿಸಿಕೊಂಡಿದ್ದು. ನಾವು ನೋಡಿದ ಈ 260 ಹಳ್ಳಿಗಳದೊಳಗ 650-700 ತನಕ ಸ್ಮಾರಕಗಳಲ್ಲಿ ಒಂದ್ ಸ್ಮಾರಕ ಮಾತ್ರ ಹೋರಾಡಿ ತಿರುಗಿ ತಗೊಂಡಿದ್ದು. ಇಲ್ಲಿ ಕಮಲಾಪುರದೊಳಗ ಒಂದು ಉದಾಹರಣೆ ಸಿಗ್ತಾರೆ ನಮ್ಗೆ, ಹೇಳ್ತೀನಿ ನಾ ನಿಮ್ಗೆ. ಅದು ಬಂದಾಗ ಆ ಶಂಕರ್ ಶೆಟ್ಟಿ ಪಾಟೀಲ್ರು ಅಂತ ಒಬ್ರು ಬಹಳ ಹಿರಿಯರು MLA ಇದ್ದರು ಒಂದ್ಸಲ, ಅವ್ರು ಮಾತ್ರ ಹೋರಾಟ ಮಾಡಿ ಒಂದು ಶಂಕರಲಿಂಗ ಅಂತ ಹೇಳಿ ಶಂಕರದಾಸಿಮಯ್ಯನ ಹೆಸರು ಕೇಳಿರ್ತಾವು. ಆ ಶಂಕರದಾಸಿಮಯ್ಯನ ಒಂದು ದೊಡ್ಡ ಸ್ಮಾರಕ ರೀ ಅದು. ಅದೆಲ್ಲ ಬದಲಾವಣೆ ಮಾಡಿ ಮಸೂತಿ ಮಾಡ್ದಂಗೆ ಮಾಡ್ಯಾರ ಅವರು. ಅಂದ್ರೂ ಅದನ್ನು ಅವ್ರು ಕೋರ್ಟ್ ಮೂಲಕನೇ ವಾಪಸ್ ತಗೊಂಡಾರ, ನ್ಯಾಯಾಲಯದೊಳಗೆ ಹೋರಾಡಿನೇ ವಾಪಸ್ ತಗೊಂಡಾರ. ಅದು ಒಂದೇ ಒಂದು ಉದಾಹರಣೆ ವಾಪಸ್ ತಗೊಂಡಿದ್ದು ಸಿಗ್ತದ್ರಿ ನಮಗೆ. ಉಳಿದು ಯಾವ ಊರೊಳಗೂ ಕೂಡ ಈ ರೀತಿ ಹೋರಾಟ ಮಾಡಿಲ್ಲ. ಮತ್ತು ಕೆಲವು ಕಡೆ ಹೋರಾಟ, ದೊಡ್ಡ ದೊಡ್ಡ ಜಮೀನ, ದೊಡ್ಡ ದೊಡ್ಡ ಮಂದಿರಗಳಿದ್ದು ಕೋರ್ಟ್ನೊಳಗೆ ಅದಾವ್ರಿ, ಅವು ಸುಪ್ರೀಂ ಕೋರ್ಟ್ ತನಕ ಹೋಗಿ ಅಲ್ಲೇನೆ ಬಿದ್ದ್ಬಿಟ್ಟವೆ, ಅಲ್ಲೇನೆ ಯಾವ ನಿರ್ಣಯ ಆಗಿಲ್ಲ.
ಇದು ನೋಡ್ರಿ, ಇದು ಒಕ್ಕಲಿಗನ ಮುದ್ದೆಯಿಂದ ಇದು ಸಹಿತ ಇನ್ನೂ ಕೋರ್ಟ್ ನೊಳಗದಾರೆ, ಅದು ಅದು ಸಹಿತ ನಿರ್ಣಯ ಆಗಿಲ್ರಿ. ಹಿಂಗ ವೀರಣ್ಣವ್ರೆ, ನಿಮಗೆ ನಮ್ಮ ಇನ್ನೊಬ್ಬ ಹಿರಿಯ ನಮ್ಮ ಚಂದ್ರಪ್ಪ ಗೌಡ್ರು ಅಂತ ನಮ್ಮ BMS ಕಾಲೇಜ್ ನಿವೃತ್ತ ಪ್ರೊಫೆಸರ್ ಅವರು, ಇಂಜಿನಿಯರಿಂಗ್ ಪ್ರೊಫೆಸರ್ ನಮ್ಮ ಜೊತೆ ಇತ್ತೀಚೆಗೆ ನೋಡಿ ಅವರು 80 ಮೇಲಿನ ವಯಸ್ಸಾಗಿದೆ ಅವರಿಗೆ. ನಮ್ಮ 2 ತಿಂಗಳಿಂದ ನಮ್ಮ ವೀರಶೈವ ಸಮಾಜದ ಲೈಫ್ ಮೆಂಬರ್ ಆದರು ಅವರು. ವಿಚಾರ ವೇದಿಕೆಗೆ ಅವರು ಎಷ್ಟು ಕನ್ನಡದಲ್ಲಿ ಸಾಹಿತ್ಯದಲ್ಲಿ ಅವರಿಗೆ ಒಂದು ಪರಿಣಿತಿ ಇದೆ ಅಂತ ಹೇಳಿದ್ರೆ, ಅವರು ಬರೆಯುವಂತಹ ಪೋಯಮ್ಸ್ ನಮಗೆ ಕಳಿಸ್ತಾ ಇರ್ತಾರೆ ನಮ್ಮ ಗುಂಪಿಗೆ, ಅದನ್ನು ಓದಿ ಅದನ್ನ 2 ಸಲ ಓದ್ಬೇಕಾತ ಅರ್ಥ ಮಾಡ್ಕೊಳ್ಳೋದಿಕ್ಕೆ, ಅಷ್ಟು ಸಂಕೀರ್ಣವಾಗಿ ಬರೀತಾರೆ ಕನ್ನಡದಲ್ಲಿ ಅವರು. ನೀವೊಂದೆರಡು ಮಾತು ಹೇಳಿ. ನಮಸ್ಕಾರ ವೀರಣ್ಣರಿಗೆ, ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ನಮಸ್ಕಾರ. ವೀರಣ್ಣವರ ಮಾತು ಮತ್ತು ವೀರಣ್ಣವರ ಸಂಶೋಧನೆಯನ್ನ ನಾವು ನೋಡ್ತಾ ಹೋದಾಗೆ ನನ್ನ ಬಾಲ್ಯದ ದೇವಸ್ಥಾನಗಳ ಸುತ್ತಲೂ ನಾನು ಸುತ್ತಾಡಿದ್ದೆಲ್ಲವೂ ನಮ್ಮ ಕಡೆ ನೆನಪಿಗೆ ಬರುತ್ತೆ. ಅದು ನಿಮ್ಮ ಒಂದು ಹೆಚ್ಚುಗಾರಿಕೆ. ಈ ಹೆಚ್ಚುಗಾರಿಕೆಯಲ್ಲಿ ನೀವು ಎಷ್ಟು ಆಳವಾಗಿ ಹೋಗಿದ್ದೀರಿ ಅಂದರೆ ಅದನ್ನು ನಾವು ಸಣ್ಣ ಅಕ್ಷರಗಳಲ್ಲಿ ಬರೆಯೋಕ್ಕಾಗೋದಿಲ್ಲ, ದೊಡ್ಡ ದೊಡ್ಡ ಅಕ್ಷರಗಳಲ್ಲಿನೇ ಮಾಡಿ ತೋರಿಸ್ಬೇಕಾಗಿ ಬರುತ್ತೆ. ಅದನ್ನು ಅನುಭವಿಸ್ಕೊಂಡು ನಾವು ನಿಮ್ಮ ಮುಂದೆ ಬಂದು ನಿಲ್ಲಬೇಕಾಗಿ ಬರುತ್ತೆ. ಇದು ನೀವು ಸಾಧಿಸ್ತಕ್ಕಂಥ ಸಾಧಿಸಿರುವ ಈ ವಿಚಾರ ನಮ್ಮ ಯುವಜನರಿಗಂತೂ ತುಂಬಾ ಅನುಕೂಲಕರವಾದದ್ದು. ಯಾಕೆಂದ್ರೆ ವೀರಶೈವರು ಸಾಧಾರಣ ಮನುಷ್ಯರಲ್ಲ, ಇವರು ಇವರು ತ್ಯಾಗ ಮೂರ್ತಿಗಳು. ಅದಕ್ಕೋಸ್ಕರನೇ ಅವರನ್ನು ಶರಣರು ಅಂತ ಕರೆದ್ಬಿಟ್ಟು ನಿಮ್ಮಂಥವ್ರನ್ನ ಅದಕ್ಕೆ ಮುಂದಾಳುಗಳನ್ನಾಗಿ ನಿಲ್ಲಿಸಿದ್ದಾರೆ. ಹೀಗಾಗಿ ಎಲ್ಲಿ ಹೋದ್ರೂ ಕರ್ನಾಟಕದಲ್ಲಿ ಆಗಲಿ ಆಂಧ್ರದಲ್ಲಿ ಆಗಲಿ ಎಲ್ಲ ಕಡೆನೂ ಈ ಮಠಗಳು ಹೆಚ್ಚಾಗಿ ಕಾಣ್ತಾ ಇದ್ದಾವೆ. ಅವು ಎಷ್ಟೋ ನೆಗ್ಲೆಕ್ಟ್ ಆಗಿ ಹೋಗ್ಬಿಟ್ಟಿದ್ದಾವೆ. ಅದರಿಂದ ನಿಮ್ಮ ಒಂದು ಕೊಡುಗೆ ಏನಿದೆ ಅದು ಬಹಳ ಅಪಾರವಾದದ್ದು. ನಿಮಗೆ ತುಂಬಾ ವಂದನೆಗಳು. ಆಮೇಲೆ ದೇವರು ನಿಮಗೆ ಎಲ್ಲ ರೀತಿಯ ಸುಖವನ್ನು ಕೊಡಲಿ ಅಂತ ನಾನು ಬೇಡ್ಕೊಳ್ತೀನಿ. ಎಲ್ಲರೂ ನಾವೆಲ್ಲರೂ ಬೇಡ್ಕೊಳ್ತೀವಿ ಅಂತ ತಾವು ಭಾವಿಸ್ಲೇಬೇಕು. ನಮಸ್ಕಾರ. ನಮಸ್ಕಾರ ವೀರಣ್ಣಯ್ಯ. ಹಂಗಾಗಿ ಈಗ ಬರೀ ಹಿರೇಮಠರು ಮಾತ್ರ ಒತ್ತಾಯ ಮಾಡ್ತಿರೋದಿಲ್ಲ ನೋಡಿ, ನನಗಿಂತ ಅನುಭವಸ್ಥರಾಗಿ ಜೀವನದಲ್ಲಿ ಎಲ್ಲರೂ ನೋಡಿರುವಂಥ ಎಲ್ಲ ಹಿರಿಯರು ನಿಮಗೆ ಮತ್ತೆ ಮತ್ತೆ ಒತ್ತಾಯ ಮಾಡ್ತಿದ್ದಾರೆ. ನಮಗೆ ಪ್ರತಿ ವಾರ ಬಂದು ನಮಗೆ ಇದೊಂದು ನಾವು ನಮಗೆ ಭಾಳ ಮನಸ್ಸಿಗೆ ಹತ್ತಿರ ಆಗುತ್ತೆ. ಯಾಕಂದರೆ ನೀವು ಯಾವುದೋ ಒಂದು ಊಹಾಪೋಹದ ಕಥೆ ಹೇಳ್ತಾ ಇಲ್ಲ, ನೀವು ಪ್ರತಿಯೊಂದಕ್ಕೂ ನೀವು ಪ್ರತ್ಯಕ್ಷ ಪ್ರಮಾಣಿಸಿ ನೋಡಿ ನೀವು ಅದ್ರ ಬಗ್ಗೆ ಹೇಳ್ತಾ ಇದ್ದೀರಾ. ಅದರಿಂದ ನಮಗೆ ಇದ್ರ ಬಗ್ಗೆ ಇನ್ನೂ ಕುತೂಹಲ ಭಾಳ ಇದೆ. ಪ್ರತಿ ವಾರ ಇದೇ ರೀತಿ ಬಂದು ನಮಗೆ ನೀವು ಈ ಒಂದು ಸದಾವಕಾಶ ಕೊಡಬೇಕು ಅಂತ ಎಲ್ಲರ ಪರವಾಗಿ ನಮ್ಮ ವೀರಶೈವ ಸಮಾಜದ ಎಲ್ಲ ಸದಸ್ಯರ ಪರವಾಗಿ ನಾನು ಕೇಳ್ಕೊಳ್ತೀನಿ. ಎಷ್ಟು ಜನ ಕೇಳ್ತಾರೆ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಕಡಿಮೆ ಜನ ಆದ್ರೂ ಎಷ್ಟು ಆಸಕ್ತಿಯಿಂದ ಕೇಳ್ತಾರೆ ಅನ್ನೋದು ಬಹಳ ಮುಖ್ಯ. ನೋಡಿ ಇವಾಗ ನೀವು ಎಂಥ ಒಂದು ಹಿರಿಯರ ಆಸಕ್ತಿನ ನೀವು ಕೆರಳಿಸಿದ್ದೀರಾ, ಆ ಕುತೂಹಲನ ನೀವು ಮೂಡಿಸಿದ್ದೀರಾ, ಅದು ಬಹಳ ಮುಖ್ಯ. ಅದನ್ನ ಕೇಳಿ. ಇನ್ನೇನಾದ್ರು ಪ್ರಶ್ನೆ ಇದ್ರೆ ವಿಜಯ್ ಅವರೇ, ಏನಾದ್ರು ಪ್ರಶ್ನೆ ಇದ್ರೆ ರಾಜೇಶ್ವರಿ ಅವರೇ ನೀವು ಕೇಳ್ಬೋದು, ಇಲ್ಲ ಅಂದ್ರೆ ಇವತ್ತು ನಾವು ಮುಗಿಸ್ತೀನಿ. ಹಿರೇಮಠ್ ಸರ್, ನಂದೊಂದು ಪ್ರಶ್ನೆ ಇದೆ. ಹಲೋ ಹೇಳಿ ಹೇಳಿ. ಈ ಒಕ್ಕಲಿಗ ಮುದ್ದಣ್ಣನವರ ಪ್ರಸ್ತಾಪ ಬಂತಿಲ್ಲಿ, ಒಕ್ಕಲಿಗರ ಮುದ್ದಣ್ಣನವರ ಜನ್ಮಸ್ಥಳದ ಬಗ್ಗೆ 2-3 ಊಹಾಪೋಹಗಳು. ಒಂದು ಮಂಡ್ಯದ ಹತ್ರ ಜೋಳದ ಹಾಳ ಅಂತ ಒಂದಿದೆ, ಇನ್ನೊಂದು ಬಿಜಾಪುರದಲ್ಲಿ ಬರುತ್ತೆ, ಇನ್ನೊಂದು ರಾಯಚೂರಲ್ಲಿ ಜೋಳದ ಹಡಗಿ ಅಂತ ಒಂದು ಊರು ಬರುತ್ತೆ. ಈ ಮೂರಲ್ಲಿ ಯಾವುದು ಸತ್ಯ ಅನ್ನೋದು ಇನ್ನ ನಿಶ್ಚಯ ಆಗಿಲ್ಲ. ಹಾಗಾಗಿ ನಮ್ ದಂಡೆ ಸಾಹೇಬ್ ಏನಾದ್ರೂ ಅದ್ರ ಮೇಲೆ ಬೆಳಕು ಚೆಲ್ತಾರ ಅಂತ. ಏ ನಮ್ ನಮ್ಕಿಂತ ನೀವು ಹೋಗ್ಬರಿ ಅವ ಮೂರು ಊರುಗಳಿಗೆ, ನೀವು ಹೋಗಿ ಬಂದು ನಮಗೆ ಹೇಳ್ರಿ ನೀವು ಯಾವ್ದು ಕರೆ ಅನ್ನಿಸ್ತದ, ಎಲ್ಲ ನಮ್ ಮೇಲೆ ಹಾಕ್ತಿರಕ. ವಿಜಯ್ ಕುಮಾರ್ ಅವ್ರಿಗೆ ಆಸಕ್ತಿ ಅದ, ನೀವು ಹೋಗಿ ಬರ್ಬೋದು ಟೈಮ್ ಮಾಡ್ಕೊಂಡು. ಆಯ್ತು ವಿಜಯ್ ಅವ್ರೆ, ನಿಮಗೆ ಒಂದು ಆಕ್ಷನ್ ಐಟಮ್ ಈ ಮೀಟಿಂಗ್ ಇಂದ, ಅದನ್ನು ಅದನ್ನ ನೋಡ್ಕೊಂಡು ಮುಂದಿನ ಮೀಟಿಂಗ್ ಅದ್ರ ಬಗ್ಗೆ ಪಿಕ್ಚರ್ ತೋರಿಸಿ ಹೇಳ್ಬೇಕು. ನಮ್ ಸಾಹೇಬರು ಪ್ರಸಾದ ಐತ್ ನಮ್ಗೆ, ರೆಸ್ಪಾನ್ಸಿಬಿಲಿಟಿ ಅಲ್ಲ. ಆಯ್ತು ಸರ್, ಬಹಳ ಅವರಿಗೆ ಎಲ್ಲರ ಪರವಾಗಿ ಮತ್ತೊಮ್ಮೆ ನಮಸ್ಕಾರ. ನಮಸ್ಕಾರ ನಮಸ್ಕಾರ ನಮಸ್ಕಾರ, ಮತ್ತೆ ಸಿಗೋಣ ಮುಂದಿನ ವಾರ. ಥ್ಯಾಂಕ್ ಯು, ವೆರಿ ಗುಡ್.